ಧನ್ಯವಾದಗಳು. ಕಳೆದ ಒಂದು ಮುಕ್ಕಾಲು ಗಂಟೆ ಬಹಳ ಸುದೀರ್ಘವಾಗಿ ಹಲವಾರು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಬಂಧುಗಳೇ, ಇಷ್ಟೊತ್ತು ಎಲ್ಲರೂ ಕೂಡ ಸಾವಧಾನದಿಂದ ಕೂತು ಕೇಳಿದ್ದೀರಾ. ಇನ್ನೊಂದು ಪ್ರಮುಖ ಘಟ್ಟಕ್ಕೆ ಬರ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಗೂಗಲ್ ಫಾರ್ಮ್ ಮೂಲಕ ಪ್ರಶ್ನೆಗಳನ್ನು ಕೇಳಿದ್ರಿ. ಆ ಪ್ರಶ್ನೆಗಳನ್ನು ನಿಮ್ಮ ಪರವಾಗಿ ಗೀತಾ ಅವರು ಈಗ ವೇದಿಕೆ ಮುಂಭಾಗ ಬಂದು ಕೇಳಲಿದ್ದಾರೆ. ಹಾಗೆ ದಯವಿಟ್ಟು ಒಂದು ಯಾರು ಕೂಡ ಅನ್ಯತಾ ಭಾವಿಸ್ಬಾರ್ದು. ಒಂದು 10-15 ನಿಮಿಷದ ನಂತರ ಊಟಕ್ಕೆ ತೆರಳೋಣ. ಪ್ರಶ್ನೆಗಳಾದಮೇಲೆ ವಂದನಾರ್ಪಣೆ ಇರುತ್ತೆ. ವಂದನಾರ್ಪಣೆ ಆದಮೇಲೆ ನಾವು ಸಿರಿಧಾನ್ಯದ ಭೋಜನಕ್ಕೆ ತೆರಳೋಣ ಅಂತ ಹೇಳ್ತಾ ಗೀತಾ ಅವ್ರ ಪ್ರಶ್ನೆಗಳನ್ನ ಕೇಳಬೇಕಾಗಿ ವಿನಂತಿ. ನಮಸ್ತೆ ಸರ್. ಸೊ ಇವಾಗ ಇಷ್ಟೊತ್ತು ನೀವು ಮಿಲೆಟ್ಸ್ ಬಗ್ಗೆ ಹಾಗೂ ಎಣ್ಣೆಗಳ ಬಗ್ಗೆ ತಿಳಿಸ್ಕೊಟ್ರಿ. ಈಗ ಎತ್ತಿನಗಾಣದ ಎಣ್ಣೆ ಹಾಗೂ ಈ ಇಲ್ಲಿನ ಜೀವನ ಶೈಲಿ ಜೀವನ ಪದ್ಧತಿ ಪ್ರಕಾರ ಯಾವ ಎಣ್ಣೆ ಬಳಸೋದು ಸೂಕ್ತ ಅಂತ ತಿಳಿಸ್ಕೊಡಿ ಸರ್. ನಿಮ್ಮ ಸುತ್ತಮುತ್ತಲು ಯಾವ ಎಣ್ಣೆ ಕಾಳುಗಳನ್ನು ಬೆಳೆಸ್ತಾರೋ ಅದೇ ನಿಮ್ಮ ಎಣ್ಣೆ. ಈಗ ಪಂಜಾಬ್ ಹೋಗ್ತೀರಾ, ಅಲ್ಲಿ ತಣ್ಣಗಿರುತ್ತೆ ಸಮಯ, ಅದರಲ್ಲಿ ಸಾಸಿವೆ ಬೆಳೆಸ್ತಾರೆ. ಸೊ ಸಾಸಿವೆ ಎಣ್ಣೆ ಅವರು ಬಳಸ್ತಾರೆ. ನಾವು ಸಾಸಿವೆ ಎಣ್ಣೆ ಬಳಸೋಕ್ಕಾಗೋದಿಲ್ಲ, ಯಾಕಂದರೆ ನಾವು ಸಾಸಿವೆ ಬೆಳೆಸೋಕ್ಕಾಗೋದಿಲ್ಲ. ಕಡಲೆಕಾಯಿ ಬೀಜ ಬೆಳೆಸ್ತೀವಿ, ಕೊಬ್ಬರಿ ಬರುತ್ತೆ, ನಮಗೆ ಕುಸುಬೆ ಬರುತ್ತೆ, ಎಳ್ಳು ಬರುತ್ತೆ, ಹುಚ್ಚೆಳ್ಳು ಬರುತ್ತೆ, ಇವೆಲ್ಲ ಅದಷ್ಟಕ್ಕವೇ ನ್ಯಾಚುರಲಾಗಿ ಬೆಳೆಯೋಂಥ ಎಣ್ಣೆ ಕಾಳುಗಳು. ಸೊ ಅದರ ಎಣ್ಣೆನೇ ನಾವು ಬಳಸಬೇಕು. ಇನ್ಫ್ಯಾಕ್ಟ್ ನಮ್ಮ ಅದೃಷ್ಟ ಏನು ಗೊತ್ತಾ, ದಕ್ಷಿಣ ಭಾರತ ದೇಶದಲ್ಲಿ ಮಿನಿಮಮ್ ಅಂದರೆ ಏನು 7-8 ಥರ ಎಣ್ಣೆಗಳನ್ನು ನಾವು ಬಳಸೋದಕ್ಕೆ ಸಾಧ್ಯ ಇದೆ. ಬೇರೆ ದೇಶಗಳಲ್ಲಿ ಇಷ್ಟು ವೈವಿಧ್ಯಮಯವಾದ ಎಣ್ಣೆ ಕಾಳುಗಳು ಸಿಗೋದು ಇಲ್ಲ, ಬೆಳೆಸೋಕ್ಕೂ ಆಗೋದು ಇಲ್ಲ. ಸೊ ನಿಮಗೆ ಈಗ ಕೇರಳಕ್ಕೆ ಹೋದರೆ ಅವರು ಕೊಬ್ಬರಿ ಎಣ್ಣೆಯಲ್ಲಿ ಮುಳುಗುತ್ತೇಳ್ತಾ ಇರ್ತಾರೆ, ಸ್ನಾನ ಮಾಡ್ತಾರೆ ಅವರು, ಅವ್ರಿಗೆ ಅಷ್ಟು ಸಿಗುತ್ತೆ. ಟುಪುಕ್ ಟುಪುಕ್ ಅಂತ ಬೀಳ್ತಾ ಇರ್ತಾರೆ, ಯಾಕೆಂದರೆ ಬ್ಯಾಕ್ ವಾಟರ್ಸಲ್ಲಿ ತೆಂಗಿನ ಗಿಡಗಳು ಬೆಳೀತವೆ. ಬಟ್ ನಮ್ಮ ದುರದೃಷ್ಟ ಏನಂದರೆ, ನಾವು ಕಣಿವೆ ಪ್ರದೇಶಗಳಲ್ಲೂ ತೆಂಗಿನ ಗಿಡಗಳನ್ನು ಬೆಳೆಸೋಕ್ಕೆ ಶುರು ಮಾಡಿದ್ವಿ, ವಿಚ್ ಇಸ್ ದ ಮೋಸ್ಟ್ ಅನ್ಸೈಂಟಿಫಿಕ್ ಥಿಂಗ್ ಟು ಡು. ಯಾಕಂದರೆ ತೆಂಗಿನಕಾಯಿಗಳು ಬ್ಯಾಕ್ ವಾಟರ್ಸ್ಲಿ ಅಂದರೆ ಉಪ್ಪು ನೀರು ಸಿಹಿ ನೀರು ಎರಡು ಮಿಕ್ಸ್ ಆಗಿರೋ ಅಂಥ ನೆಲದಲ್ಲಿ ಬೆಳೆಯೋ ಅಂಥ ಗಿಡಗಳು. ತಾಟಿ ನುಂಗು ಗಿಡಗಳು ಆ್ಯಕ್ಚುಲಿ ನದಿ ನೀರಿನ ತಡದಲ್ಲಿ ಬೆಳೆಯೋಂಥವು, ಅರ್ಥ ಆಗ್ತಾ ಇದೆಯಾ? ಸೊ ಆ ವ್ಯತ್ಯಾಸಗಳನ್ನು ಗಮನಿಸ್ಕೊಳ್ಳದೆ ನಾವು ಎಕನಾಮಿಕ್ ಕಡೆ ಹೋಗಿ ತೆಂಗಿನ ಗಿಡಗಳನ್ನು ಕಣಿವೆಗಳಲ್ಲಿ ಎಲ್ಲಿ ನದಿ ಏರುಗಳು ಶುರು ಆಗ್ತವೋ ಅಲ್ಲೆಲ್ಲ ಬೆಳೆಸ್ಕೊಂಡಿದ್ದೀವಿ, ಅದು ತಪ್ಪು. ಸೈಂಟಿಫಿಕ್ ಆಗಿ ಇಟ್ಸ್ ನಾಟ್ ಎ ಗುಡ್ ಥಿಂಗ್ ಟು ಡು. ಓಕೆ. ಸೊ ಬಟ್ ಎನಿವೇ, ತೆಂಗಿನಕಾಯಿ ತುಂಬ ಕಡೆ, ಯಾಕೆಂದರೆ ನಮ್ಮ ತೀರ ಪ್ರದೇಶಗಳಲ್ಲೆಲ್ಲ ಬ್ಯಾಕ್ ವಾಟರ್ಸ್ ಇರ್ತವೆ. ಇನ್ಫ್ಯಾಕ್ಟ್ ಇಂಡಿಯಾ ಈಸ್ ಬ್ಲೆಸ್ಡ್ ದಟ್ ವೇ ದಟ್ ವೀ ಹ್ಯಾವ್ ತೆಂಗಿನಕಾಯಿ ಎವ್ರಿವೇರ್ ಯು ಕ್ಯಾನ್ ಗ್ರೋ ಆ್ಯಂಡ್ ವೀ ಹ್ಯಾವ್ ಎನಫ್. ಇನ್ಫ್ಯಾಕ್ಟ್ 70 billion ಪೀಪಲ್ಗೆ ಬೇಕಾಗಿದ್ದ ತೆಂಗಿನಕಾಯಿ ನಮ್ಮ ದೇಶದಲ್ಲಿ ಒಂದೇ ಸಾಕಾಗುತ್ತೆ. ಆ್ಯಂಡ್ ತೆಂಗಿನಕಾಯಿ ತೆಂಗಿನ ಎಣ್ಣೆ ಈಸ್ ವಂಡರ್ಫುಲ್. ವಿ ಹ್ಯಾವ್ ಕ್ಯೂರ್ಡ್ ಥೈರಾಯ್ಡ್, ವಿ ಹ್ಯಾವ್ ಕ್ಯೂರ್ಡ್ ಲಕ್ವಾ, ವಿ ಹ್ಯಾವ್ ಕ್ಯೂರ್ಡ್ ಪಾರ್ಕಿನ್ಸನ್ಸ್, ವಿ ಹ್ಯಾವ್ ಕ್ಯೂರ್ಡ್ Type 1 diabetes. ತುಂಬ ಅದ್ಭುತವಾಗಿ ವಾಸಿಯಾಗುತ್ತೆ. ತೆಂಗಿನಕಾಯಿ ಎಣ್ಣೆ, ಕಡಲೆಕಾಯಿ ಎಣ್ಣೆ, ಎಳ್ಳೆಣ್ಣೆ ಕೊಟ್ಟರೆ ಸಾಕು, ತುಂಬ ತುಂಬ ಚೆನ್ನಾಗಿ. ಇನ್ನು ಮೊನ್ನೆ ಒಬ್ಬ ಹುಡುಗಿ ಬಂದ ಶೋಲಾಪುರಿಂದ, ನನ್ನನ್ನು ನೋಡೂ ಇಲ್ಲ ವೆನ್ ಶಿ ವಾಸ್ 8 years old. ಈಗ 11 years, 14 HbA1c ಇದ್ದಿದ್ದು ಎಣ್ಣೆಗಳನ್ನು ಕುಡಿಯೋಕ್ಕೆ ಶುರು ಮಾಡಿದ್ಲು. 3 ವಾರಕ್ಕೆ ಇನ್ಸುಲಿನ್ ನಿಲ್ಲಿಸ್ಬಿಟ್ರು, 3 weeks. ಅಂದರೆ ಆ ಹಾಳಾಗಿರೋ ಪ್ಯಾಂಕ್ರಿಯಸ್, ಮೇದುಜೀರಕ ಅಂಗ ಕೆಲಸ ಮಾಡೋಕ್ಕೆ ಶುರುವಾಯಿತು. ಯಾಕಂದರೆ ಪ್ಯಾಂಕ್ರಿಯಸ್ ಇಸ್ ಆ್ಯಕ್ಚುಲಿ ಮೇಡ್ ಆಫ್ ಕೊಬ್ಬು. ಸರಿಯಾದ ಕೊಬ್ಬು ಇಲ್ಲದೆ ಆ ಮಗುಗೆ ಈ ಗೊಂದಲ ಆಗಿದೆ. ಅಂದರೆ ಅವರ ಅಮ್ಮ ಅಪ್ಪ ಊಟ ಮಾಡ್ತಾ ಇದ್ದಾಗ ಗರ್ಭದಲ್ಲೇ ಈ ಎಣ್ಣೆಗಳ ಅವಕ ತವಕ ಆಗಿದೆ. ಸೊ ಆ ಮೇದುಕ ಜೀರಂಗ ಸರಿಯಾಗಿ ರೆಡಿಯಾಗಿಲ್ಲ, ಆ ಬೀಟಾ ಸೆಲ್ಸು ಇನ್ಸುಲಿನ್ ಪ್ರೊಡಕ್ಷನ್ನೇ ಸ್ಟಾಪ್ ಮಾಡಿಬಿಟ್ಟು, ಅದಕ್ಕೆ ಅವಳಿಗೆ Type 1 diabetes. ಓ, ಜೀನ್ಸ್ ಇಂದ ಆಗಿದೆ, ಅದನ್ನು ಕರೆಕ್ಟ್ ಮಾಡೋಣ, ಏನಂತೆ ಮಹಾ, ವಾಟ್ಸ್ ದ ಬಿಗ್ ಡೀಲ್? ಸೊ ಈ ಎಣ್ಣೆಗಳು, ಈ ಪ್ರೋಟೀನ್, ಸರಿಯಾದ ಪ್ರೋಟೀನ್ಗಳು ಈ ಎಳ್ಳಿನಲ್ಲಿ ತೆಂಗಿನಕಾಯಿನಲ್ಲಿ ಸಿಗೋದ್ರಿಂದ ಅವು ಆ ಹಾಳಾದ ಜೀನ್ಸನ್ನೇ ಸರಿ ಮಾಡೋದಕ್ಕೆ ಶುರು ಮಾಡುತ್ತೆ. ಸೊ ಅಬ್ಸಲ್ಯೂಟ್ಲಿ ನೋ ಪ್ರಾಬ್ಲಮ್, Type 1 diabetes ವಾಸಿ ಮಾಡಬಹುದು. ಈ ಮಾತು ಹೇಳಿದರೆ ಎಲ್ಲ ಡಾಕ್ಟರ್ಸ್ ವಿಲ್ ಬಿ ವೆರಿ ಆ್ಯಂಗ್ರಿ, ಹೌ ಕ್ಯಾನ್ ಯು ಡೂ ದ್ಯಾಟ್, ಇಟ್ ಈಸ್ ಇಂಪಾಸಿಬಲ್. ಏನಿಲ್ಲ, ನಾವು ಪ್ರೋಟೋಕಾಲ್ ತೊಗೊಳ್ರಿ, ಹಾರ್ಮೋನ್ ಇಂಬ್ಯಾಲೆನ್ಸ್ ಅಂತ ಪ್ರೋಟೋಕಾಲ್ ಇದೆ, ಅದನ್ನು ಬಳಸ್ರಿ,
ನೀವೇ ತಗೊಳ್ರಿ, 100 ಜನ ಟೈಪ್ 1 ಡಯಾಬಿಟೀಸು, 95 ಜನ ಆರಾಮಾಗಿ ವಾಸಿ ಆಗ್ತಾರೆ 6 ತಿಂಗಳಲ್ಲಿ. ನಿಮ್ಮ ಮಿಕ್ಕಿದ 5 ಜನಕ್ಕೆ ಬೇರೆ ತೊಂದರೆಗಳಿರ್ಬೋದು, ಅದನ್ನು ನೋಡಿಕೊಂಡು ಮಾಡ್ಕೊಬ. ಸೊ ಯು ಕ್ಯಾನ್ ಆಲ್ ಡೂ ದೀಸ್ ಎಕ್ಸ್ಪೆರಿಮೆಂಟ್ಸ್, ವೆರಿ ಸಿಂಪಲ್. ಎಣ್ಣೆಗಳ ಮಹತ್ವ ಅದು ಹೇಳಿದ್ರಿ, ಎಳ್ಳೆಣ್ಣೆ ಬಗ್ಗೆ, ಕೊಬ್ಬರಿ ಎಣ್ಣೆ, ಇನ್ಫ್ಯಾಕ್ಟ್ ಕುಸ್ಬೆ ಎಣ್ಣೆ ಈಸ್ ಆಲ್ಸೋ ಅನದರ್ ವಂಡರ್ಫುಲ್ ಆಯಿಲ್. ತುಂಬ ಕಣ್ಣಿಗೆ, ಕಣ್ಣಿನ ಸಮಸ್ಯೆಗಳು ಇಂಥವೆಲ್ಲ ಅಂದರೆ ಆ ಸೂಕ್ಷ್ಮವಾಗಿದ್ದ ರಕ್ತ ನಾಳಗಳಲ್ಲಿದ್ದ ಕೊಳಕುಗಳನ್ನು ಕ್ಲೀನ್ ಮಾಡ್ತಾರೆ. ಸೊ ನೀವು ಅಡುಗೆಯಲ್ಲಿ ಒಂದು ವಾರ ಕುಸ್ಬೆ ಎಣ್ಣೆ ಬಳಸ್ರಿ, ಅಥವಾ ದೇರ್ ಆರ್ ಸಮ್ ಪರ್ಟಿಕ್ಯುಲರ್ ಡಿಶಸ್. ನೀವು ಉತ್ತರ ಕರ್ನಾಟಕಕ್ಕೆ ಹೋದರೆ ಕುಸ್ಬೆ ಸುಗ್ಗಿ ಅಂತ ಮಾಡ್ತಾರೆ, ಅವರು ಕುಸ್ಬೆಯನ್ನು ನೆನೆಸ್ತಾರೆ ತುಂಬ ಹೊತ್ತು, ನೆನೆಸಿ ರುಬ್ಬಿದ್ರೆ ಅದು ಒಂಥರ ಹಾಲು ಥರ ಬರುತ್ತೆ, ಅದರಲ್ಲಿ ಎಣ್ಣೆ ಇರುತ್ತೆ, ಕಾರ್ಬೋಹೈಡ್ರೇಟ್ ಇರುತ್ತೆ, ಅದರಿಂದ ಜೋಳದ ಹಿಟ್ಟಿಗೆ ಹಾಕಿ ಮುದ್ದೆ ಥರ ಮಾಡಿ ತಾಟಿ ಬೆಲ್ಲ ಹಾಕಿ ಸಿಹಿ ಮಾಡ್ತಾರೆ. ಅದನ್ನು ವಾರಕ್ಕೆ 2 ಲಡ್ಡು ತಿಂದರೆ ಸಾಕು, ನಿಮಗೆ ಆರೋಗ್ಯ ಬರೋಕ್ಕೆ ಶುರು. ಈ ಥರ ಅದ್ಭುತವಾದ ಅಡುಗೆ ಪದ್ಧತಿಗಳು ನಮ್ಮ ಆಯಾ ಜಾಗಗಳಲ್ಲಿ ಇವೆ, ಅವನ್ನೆಲ್ಲ ಕಳ್ಕೊಂಬಿಟ್ಟಿದ್ದೀವಿ ನಾವು. ಸೊ ವಿ ನೀಡ್ ಟು ಬ್ರಿಂಗ್ ಬ್ಯಾಕ್ ಆಲ್ ದಿಸ್ ಹಳೆ ಸಂಪ್ರದಾಯಗಳಲ್ಲಿ ಇದ್ದ ವೈಜ್ಞಾನಿಕತೆಯನ್ನು ನಾವು ಹುಡುಕಬೇಕೇ ಹೊರತು ಈ ಮ್ಯಾಕ್ಡೊನಾಲ್ಡು, ಪಿಜ್ಜಾ ಹಟ್ಟು, ಡಾಮಿನೋಸ್ ಹಿಂದೆ ಹೋಗಬಾರ್ದು. ಥ್ಯಾಂಕ್ ಯು ಸರ್. ನೆಕ್ಸ್ಟ್ ಕ್ವೆಶನ್. ಫೀಮೇಲ್ ಏಜ್ಡ್ 47, ಸಫರಿಂಗ್ ಫ್ರಮ್ ಗೌಟಿ ಆರ್ಥ್ರೈಟಿಸ್, ಡಿಸ್ಕ್ ಬಲ್ಜ್ ಅಟ್ L4 and L5, ರೇಡಿಯೇಟಿಂಗ್ ಟು ಲೋವರ್ ಲಿಮ್ಸ್, ಸಿವಿಯರ್ ಲೆಫ್ಟ್ ಲೆಗ್ ಆ್ಯಂಕಲ್ ಪೇನ್, ಫೀಲಿಂಗ್ ಮೆಂಟಲಿ ಲೋ ಬಿಕಾಸ್ ಆಫ್ ದಿಸ್ ಕಂಡೀಷನ್. ಗೌಟ್ ಇಲ್ಲಿ ಬೇಸಿಕಲಿ ಯೂರಿಕ್ ಆ್ಯಸಿಡ್ ಇಸ್ ದ ಪ್ರಾಬ್ಲಮ್, ಅಂದರೆ ಹೆಚ್ಚಾಗಿ ಅವರು ಪ್ರೋಟೀನ್ ಸೇವನೆ ಮಾಡ್ತಾ ಇರೋದ್ರಿಂದ ಬಂದಿರೋದು. ಅಂದರೆ ಬೇಳೆಕಾಳು ಆಗಲಿ, ಮೊಟ್ಟೆ ಮಾಂಸ ಆಗಲಿ ಜಾಸ್ತಿ ತಿಂದರೆ ಈ ಗೊಂದಲಗಾರ ಆಗುತ್ತೆ. L4 L3 ಪ್ರೋಟೋಕಾಲ್ ಇದೆ, ಡೈರೆಕ್ಟಾಗಿ ನೀವು ಆ ಪ್ರೋಟೋಕಾಲನ್ನು ಬಳಸ್ಬೋದು. ಬಟ್ ಮುಖ್ಯವಾಗಿ ತಿನ್ನಬಾರದ್ದು ಅಂತ ಪಟ್ಟಿ ಮಾಡಿದ್ವಿ, 10ನೇ ಪೇಜಲ್ಲಿ ಪುಸ್ತಕದಲ್ಲಿ ಇದೆ ಅಮ್ಮ, ತಿನ್ನಬೇಕು ತಿನ್ನಬಾರದು ಅಂತ. ಆ ತಿನ್ನಬಾರದನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡಿದ್ರೇ ಸಾಕು, ನಿಮಗೆ ಆರೋಗ್ಯ ವಾಪಸ್ ಬರೋಕ್ಕೆ ಶುರು ಆಗುತ್ತೆ. ಸೊ ಏನು ತಿನ್ನಬೇಕು, ಇದನ್ನು ತಿನ್ನಬೇಕು, ಪಟ್ಟಿಯಲ್ಲಿ ಮಾಡಿದ್ವಿ, ಮಾಡಿರಿ. ಇನ್ಫ್ಯಾಕ್ಟ್ ಇಟ್ ಈಸ್ ನಾಟ್ ದಿಸ್ ಪ್ರಾಬ್ಲಮ್, ಅವ್ರಿಗೆ ಆಗಿರೋದು ಯೂರಿಕ್ ಆ್ಯಸಿಡ್ ಹೆಚ್ಚಾಗ್ತಾ ಇದೆ, ಆ ಗೌಟ್ ಅಂತಾರೆ ಅದನ್ನು. ಯೂರಿಕ್ ಆ್ಯಸಿಡ್ ಹೆಚ್ಚಾಗ್ತಾ ಇದ್ದಂಗೆ ಎಲ್ಲ ರುಮೆಟಿಸಮು, ಆರ್ಥ್ರೈಟಿಸು, ಈ ಬೋನ್ಸ್ ಆ ಜಾಗಗಳಲ್ಲಿ ಹೋಗಿ ಸೇರ್ಕೊಳ್ಳೋದು, ಈ ಗೊಂದಲಗಳೆಲ್ಲ ಒಂದೊಂದಕ್ಕೊಂದೊಂದು ಹೆಸರಿಡ್ತಾ ಹೋಗ್ತಾರೆ. ರಕ್ತದಲ್ಲಿ ಯಾವಾಗ ಯೂರಿಕ್ ಆ್ಯಸಿಡು ಅಥವಾ ಕ್ರಿಯಾಟಿನಿನ್ ಹೆಚ್ಚಾಗಕ್ಕೆ ಶುರು ಆಗುತ್ತೆ, ರಕ್ತ ಪ್ರಸಾರ ನಿಮ್ಮ ತಲೆಯಲ್ಲಿ ಕಮ್ಮಿ ಆಗ್ತಾ ಬರುತ್ತೆ, ಆ ಸೂಕ್ಷ್ಮ ರಕ್ತನಾಳಗಳಲ್ಲಿ ಪ್ರಸಾರ ಸರಿಯಾಗದಿರೋದ್ರಿಂದ ನಿಮಗೆ ಆ ಎನರ್ಜಿ ಬೇಕಾಗಿದ್ದ ಗ್ಲೂಕೋಸ್ ಸರಿಯಾಗಿ ಸಿಗಲಿಲ್ಲ ಅಂದರೆ ನರನಾಡಿಗಳು ಡಿಪ್ರೆಷನ್ನು ಇದು ಅದು ಶುರು ಆಗುತ್ತೆ. ಅಲ್ಲಿದ್ದ ಪಿಟ್ವಿಟರಿ ಗ್ಲ್ಯಾಂಡ್ಗೆ ರಕ್ತ ಪ್ರಸಾರ ಕಮ್ಮಿ ಆಗೋಕ್ಕೆ ಶುರು ಆಗಿದ್ರೆ ಇನ್ನು ಆತ್ಮಹತ್ಯೆ ಮಾಡ್ಕೋಬೇಕು ಅನ್ನೋ ಅಂಥ ಸ್ಥಿತಿಗೆ ಹೋಗ್ತೀರ ನೀವು. ಇನ್ಸ್ಟೆಡ್ ಆಫ್ ಕಷಾಯ ಲೀವ್ಸ್, ಇಸ್ ದೇರ್ ಎನಿ ಪೌಡರ್ ಕಷಾಯ ಅವೈಲಬಲ್ ಇನ್ ಮಾರ್ಕೆಟ್? ಐ ಆಮ್ ಡಯಾಬಿಟಿಕ್. ಮಾರ್ನಿಂಗ್ ಇಫ್ ಐ ಟೇಕ್ ಜೀನಿ ಕಂಪನಿ ಗಂಜಿ ವಿತ್ ಪಾಮ್ ಜಾಗರಿ, ಇಸ್ ಇಟ್ ಓಕೆ? ಮೈ HbA1c ಇಸ್ 10.3. ನೋ, ತುಂಬ ಜಾಸ್ತಿ ಏನಿಲ್ಲ, ನೀವು ತಲೆ ಕೆಡಿಸ್ಕೋಬೇಕಾಗಿಲ್ಲ. 2 ದಿವಸ ಈ ಸಿರಿಧಾನ್ಯ ಊಟ ಮಾಡಿಕೊಂಡು ಅಂಬಲಿ ಮಾಡಿಕೊಂಡು ಕುಡಿದ್ರೆ ನಿಮ್ಮದು ಕಾಯಿಲೆ ವಾಸಿಯಾಗತ್ತೆ. ಕಷಾಯಗಳು ತಾಜಾ ಎಲೆಗಳಿಂದಾನೇ ಸಾಧ್ಯ, ಡ್ರೈ ಮಾಡಿದರೆ ಅದರಲ್ಲಿದ್ದ ಸೂಕ್ಷ್ಮಜೀವಿಗಳ ಆ ಶರೀರದ ಅವಶೇಷಗಳು ಮಾಯ ಆಗ್ತವೆ. ಸೊ ಅದು ಅತಿ ಮುಖ್ಯ. ಸೊ ಕಷಾಯ ಅನ್ನೋದು ತಾಜಾಗಿ ಮಾಡಬೇಕು. ನಿಮಗೆ 3-4 ಥರ ಕಷಾಯದಿಂದ ಉಪಯೋಗ ಆಗುತ್ತೆ. ಸೊ ತಾಜಾ ಎಲೆಗಳು ನಮ್ಮ ಬೆಂಗಳೂರಲ್ಲಿ ಈಗ ತುಂಬ ನರ್ಸರಿಗಳಲ್ಲಿ ನಮ್ಮ ಪುಸ್ತಕದಲ್ಲಿದ್ದ ಎಲೆಗಳದ್ದು ನಿಮಗೆ ಸಿಗುತ್ತೆ. ನೀವು ಅಪಾರ್ಟ್ಮೆಂಟಲ್ಲಿ ಜೀವನ ಮಾಡ್ತಾಯಿದ್ರೂ ಒಂದು 5-6 ಪಾಟ್ ತೊಗೊಂಬನ್ರಿ. ನಿಮಗೆ ಬೇಕಾಗಿದ್ದ ಆ ಕಷಾಯಗಳದ್ದು ಒಂದು 10-10 ಗಿಡಗಳನ್ನು ತೊಗೊಂಬಂದ್ಬಿಡ್ರಿ, ಸಣ್ಣದ ಈ ಥರ ನರ್ಸರಿಯಲ್ಲಿ ಸಿಗುತ್ತೆ. ಸೊ ಈಗ ಕೊಟ್ಟರಲ್ಲ ನಮಗೆ, ಅಮೃತ ಬಳ್ಳಿ ಕೊಟ್ಟರು, ಅದು ನೀವು 2 ಎಲೆ ಸಾಕು. ಸೊ 14 ಎಲೆ ಇದ್ದ ಗಿಡ ತಂದರೆ ನಿಮಗೆ 1 ವಾರ ಮುಗಿದೋಗುತ್ತೆ. ಅದನ್ನು ಗಿಡ ಹಾಗೆ ಇರುತ್ತೆ, ಇನ್ನೂ ಬೇರೆ ಬೇರೆ ಕಷಾಯ ಇರುತ್ತೆ, ಅಷ್ಟೊತ್ತಿಗೆ ಇದು ಮತ್ತೆ ಎಲೆಗಳನ್ನು ಬಿಡುತ್ತೆ. ಸೊ ನೀವು 2-3 ಗಿಡಗಳನ್ನು ತಂದು ಮನೆಯಲ್ಲಿ ಇಟ್ಕೊಂಡ್ರೆ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಈ ಕಷಾಯಗಳನ್ನು ಪೌಡ್ರಾಗಿ ಪರಿವರ್ತನೆ ಮಾಡ್ತೀವಿ ಅನ್ನೋದು ಸರಿಯಾದ ಕ್ರಮ ಅಲ್ಲ. ಹಾಂ, ಎನಿವೆ ಕಷಾಯಗಳು ಅಂದರೆ ನಾವು ಆಲ್ಮೋಸ್ಟ್ ಪುಸ್ತಕದಲ್ಲಿ ನೀವು
ಜಾಲಾಡಿದರೆ 60-80 ಕಷಾಯಗಳನ್ನು ನಾವು ಪ್ರಾಯೋಗಿಕವಾಗಿ ತುಂಬ ರೀತಿ ಕಾಯಿಲೆಗಳ ಮೇಲೆ ಕೆಲಸ ಮಾಡಿದ್ದೀವಿ. ಸೊ ಆಯಾ ಕಾಯಿಲೆಗೆ ಏನೇನು ಕಷಾಯ ಬೇಕು ಅಂತ ಪಟ್ಟಿ ಮಾಡಿದ್ವಿ. ಜನ್ರಲ್ ಆಗಿ ಎಲ್ಲರೂ ಮಾಡಬೇಕಾಗಿದ್ದು ಸಪ್ತಪತ್ರ ಕಷಾಯ ಅಂತ. ಹೆಂಗು ಈಗ ಶುರುವಾಗಿದೆ ಬಿಸಿಲು ಕಾಲದಿಂದ ಮಳೆಗಾಲ ಬಂದಾಗ ಈ ಸಾಂಕ್ರಾಮಿಕ ರೋಗಗಳು ಇನ್ಕ್ಲೂಡಿಂಗ್ ದ ಸೋ ಕಾಲ್ಡ್ ಕೊರೋನಾ, ಡೆಂಗು, ಪಂಗು ಇವೆಲ್ಲನೂ ಒಟ್ಟಿಗೆ ಕಟ್ಟಿಬಿಟ್ಟು ಬುತ್ತಿ ಕಟ್ಟಿಬಿಟ್ಟು ಬಿಸಾಕ್ಬೋದು ನೀವು ಈ 7 ಕಷಾಯಗಳು ಕುಡಿದ್ರೆ. ಗರಿಕೆ, ತುಳಸಿ, ಅಮೃತ ಬಳ್ಳಿ, ಬಿಲ್ವ, ಹೊಂಗೆ, ಬೇವು, ಅರಳಿ, ಈ 7 ಕಷಾಯಗಳನ್ನು ನೀವು ಅಭ್ಯಾಸ ಮಾಡಿಕೊಂಡ್ರೆ ಆಲ್ಮೋಸ್ಟ್ 90% ಆಫ್ ಕಾಯಿಲೆಗಳು ನಿಮ್ಮ ಹತ್ರ ಬರೋದಿಲ್ಲ. ಸಾಂಕ್ರಾಮಿಕ ರೋಗಗಳೇ ಅಲ್ಲ, ಹಾರ್ಮೋನ್ ಇಂಬ್ಯಾಲೆನ್ಸ್. ಮೊನ್ನೆ ಆ ಹುಡುಗಿ ಮುಟ್ಟು ನಿಲ್ತಾ ಇಲ್ಲ ಅಂದರೆ ಅರಳಿ ಎಲೆ ಕಷಾಯ ಕುಡಿದ್ರೆ 4 ದಿವಸಕ್ಕೆ ಸ್ಟೆರಾಯ್ಡ್ಸ್ ಕೊಟ್ಟರು ನಿಲ್ಲದೇ ಇರೋವಂಥ ಮುಟ್ಟಿನ ಸಮಸ್ಯೆ ಬಗೆಹರಿಯುತ್ತೆ. ಪರ್ಮನೆಂಟಾಗಿ ಆ ಪ್ರಾಬ್ಲಮ್ ಸಾಲ್ವ್ ಆಕಂದರೆ ಪೂರ್ತಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಪ್ರೋಟೋಕಾಲನ್ನು ನೀವು 6 ತಿಂಗಳು ಬಳಸಿ ಎಲ್ಲ ಸರಿ ಹೋಗ್ತಾ ಬರುತ್ತೆ. ಸೊ ಈ ರೀತಿ ಕಷಾಯಗಳು ಅನ್ನೋದು ನಮ್ಮ ಆರೋಗ್ಯಕ್ಕೆ ಆ ಮೇಲ್ಪದರದಲ್ಲಿ ಅಂದರೆ ದಿಢೀರಂಥ ತೊಂದರೆ ಆದಾಗ ಅಕ್ಯೂಟ್ ಕಂಡೀಷನ್ಸಿಂದ ಹೊರಗಡೆ ಬರೋದಕ್ಕೂ ಉಪಯೋಗ ಆಗುತ್ತೆ. ಸೊ ಇದನ್ನು ಬೆಳೆಸೋದು, ಅದರ ಬಳಕೆ ಬಗ್ಗೆ ಪ್ರಜ್ಞಾಪೂರ್ವಕವಾಗಿ ವಿಚಾರವನ್ನು ನಮ್ಮ ಮುಂದಿನ ಪೀಳಿಗೆಗಳಿಗೆ ತಿಳಿಸೋದು ಅತಿ ಮುಖ್ಯ ಅಂತ ನಾನು ಭಾವಿಸ್ತೀನಿ. ಅದರ ಮೇಲೆ ನಮ್ಮ ಸಂಪ್ರದಾಯಗಳು ತುಂಬಿವೆ. ಮನೆಯಲ್ಲಿ ತುಳಸಿ ಗಿಡ ಇಲ್ಲದೆ ಮನೆ ಇರಬಾರ್ದು, ಮುಂದಿನ ಪ್ರಾಂಗಣದಲ್ಲಿ ಪಾರಿಜಾತ ಗಿಡ ಇರಬೇಕು. ಪಾರಿಜಾತ ಗಿಡ ಅಂದರೆ ಏನು ಅಂದ್ಕೊಂಡಿದ್ದೀರಾ? ಕ್ಯಾನ್ಸರ್ ಸಮೇತ ನಿಮ್ಮ ದೇಹದಿಂದ ದೂರ ಮಾಡುತ್ತೆ. ಅಂದರೆ ಪಾರಿಜಾತ ಗಿಡ ಕೆಳಗಡೆ ಹನುಮಂತ ಕೂತ್ಕೊಂಡು ಧ್ಯಾನ ಮಾಡ್ತಾನೆ, ಹಂಗೆ ಅರಳಿ ಮರ ಕೆಳಗಡೆ ಬುದ್ಧ ಕೂತ್ಕೊಂಡು ಧ್ಯಾನ ಮಾಡ್ತಾನೆ. ಇನ್ಫ್ಯಾಕ್ಟ್ ಇದು ಏನಂತಾರೆ, ಅರಳಿ ಮರ ಇನ್ನೊಂದು ಮರ ದಕ್ಷಿಣಾಮೂರ್ತಿ ಧ್ಯಾನ ಮಾಡೋದು ಆಳದ ಮರ. ಫೈಕಸ್ ರೆಲಿಜಿಯೋಸ ಈಸ್ ಅರಳಿ ಮರ, ಫೈಕಸ್ ಬೆಂಗಲೆನ್ಸಿಸ್ ಈಸ್ ಆಳದ ಮರ. ಸೊ ಈ ರೀತಿ ಪ್ರತಿಯೊಂದು ಮರ ಗಿಡ ಬಳ್ಳಿಗೂ ನಮ್ಮ ಪುರಾಣಗಳಲ್ಲಿ ನಮ್ಮ ವಿಚಾರಗಳಲ್ಲಿ ಒಂದು ಆದ್ಯತೆ ನೀಡಿದೆ. ಯಾಕಂದರೆ ಆದ್ದರಿಂದ ಆಗತಕ್ಕಂಥ ವೈಜ್ಞಾನಿಕವಾಗಿ ಪ್ರತಿ ಜೀವಿಗೆ ಒಳ್ಳೆಯದಾಗತ್ತೆ ಅನ್ನೋದನ್ನು ನಮ್ಮ ಹಿರಿಯರು ಕಂಡುಹಿಡಿದು ಆ ರೀತಿ ಹೇಳಿಕೊಂಡು ಬಂದಿದ್ದಾರೆ. ಇನ್ಫ್ಯಾಕ್ಟ್ ಎಲೆ, ವೀಳ್ಯದೆಲೆ, ವೀಳ್ಯದೆಲೆ ಅದ್ಭುತವಾದದ್ದು. ಆ್ಯಕ್ಚುಲಿ ನಮ್ಮ ಜೀರ್ಣ ಪ್ರಕ್ರಿಯೆಗೆ ಅತಿ ಅದ್ಭುತವಾದದ್ದು ಆ ವೀಳ್ಯದ ಎಲೆ. ಕಷಾಯ ಆಗಲಿ ಅಥವಾ ಪಾನಕ ಆಗಲಿ, ಸ್ವಲ್ಪ ವೀಳ್ಯದೆಲೆಗೆ ಬೆಲ್ಲ ಹಾಕ್ಕೊಂಡು ಜ್ಯೂಸ್ ಥರ ಮಾಡಿಕೊಂಡು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಒಂದು 20 ದಿವಸ ಕುಡೀರಿ, ನೀವು ರ್ಯಾಂಟ್ಯಾಕ್ ಬಳಸೋದನ್ನು ಬಿಟ್ಬಿಡ್ಬೋದು. ಅದು ಈ ಥರ ತುಂಬ ಇದೆ. ಹಾಂ, ಸೊ ಒಂದಕ್ಕೊಂದು ಗಂಟಿದೆ. ಇದೆಲ್ಲ ಅತಿ ಅದ್ಭುತವಾದ ವಿಷಯಗಳು. ಇನ್ಫ್ಯಾಕ್ಟ್ ವೀಳ್ಯದೆಲೆ ತುಂಬ ತುಂಬ ಒಳ್ಳೆಯದು. ಅದ್ರ ಕೆಳಗಡೆ ಕೆಲವು ಸೂಕ್ಷ್ಮ ಜೀವಿಗಳಿರ್ತವೆ. ಇನ್ಫ್ಯಾಕ್ಟ್ ದೇ ಆ್ಯಕ್ಚುಲಿ ಗಿವ್ ಎನರ್ಜಿ ಟು ಯುವರ್ ಲಿವರ್. ಲಿವರ್ ಸಿರೋಸಿಸನ್ನು ನಾನು ಹಂಗೆ ನೆಲನಲ್ಲಿ ಅಂತ ನೋಡಿದೆ, ಅಲ್ಲಿ ಬರ್ತಾ ಇದ್ದಾಗ ನೆಲನಲ್ಲಿ ಅಂತ ಇದೆ. ಇನ್ಫ್ಯಾಕ್ಟ್ ವಿ ಹ್ಯಾವ್ ಕ್ಯೂರ್ಡ್ ಮೆನಿ ಲಿವರ್ ಪ್ರಾಬ್ಲಮ್ಸ್. ಫ್ಯಾಟಿ ಲಿವರ್ ಈಸ್ ನೌ ಲೈಕ್ ವೈಲ್ಡ್ ಫೈರ್ ಎಲ್ಲ ದೇಶಗಳಲ್ಲಿ. ಫ್ಯಾಟಿ ಲಿವರ್, ಫ್ಯಾಟಿ ಲಿವರ್ ನಮ್ಮ ದೇಶದಲ್ಲೂ ಫ್ಯಾಟಿ ಲಿವರ್ ಪರ್ಸೆಂಟೇಜ್ನ ಈಗ 40% ತಲುಪ್ತಾ ಇದೆ ರೋಗ ಇಡೀ ಮಾನವ ಜಾತಿಯಲ್ಲಿ. ಸೊ ಆ ನೆಲನಲ್ಲಿ ನಮ್ಮ ವೀಳ್ಯದೆಲೆ ಮತ್ತು ಹೊಂಗೆ ಎಲೆ ಮತ್ತು ಅವರಿಕೆ ಎಲೆ ಇವೆಲ್ಲ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ ನಮ್ಮ ಹಿರಿಯರು. ಯಾವ ಯಾವ ಅಂಗದಲ್ಲಿ ಯಾವ ಯಾವ ಗೊಂದಲಗಳಿಗೆ ಯಾವ ಯಾವ ಎಲೆ ಕಷಾಯ ಬೇಕು ಅಂತ. ಆದರೆ ಮೋಸ ಏನಾಗಿದೆ ಅಂದರೆ ಇದನ್ನು ಪ್ರಾಡಕ್ಟಾಗಿ ಹೆಂಗೆ ಕನ್ವರ್ಟ್ ಮಾಡಬೇಕು ಅಂತ ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ಚೂರ್ಣ ಮಾಡಿ ಮಾರಾಟ ಮಾಡೋಕ್ಕೆ ಹೊರಟಿದ್ದಾರೆ ನಮ್ಮವರೀಗ. ದಟ್ಸ್ ನಾಟ್ ರೈಟ್. ಈ ಪ್ಲಾಸ್ಟಿಕ್ ಡಬ್ಬದಲ್ಲಿ ಯಾವ್ಯಾವ ಪ್ರಾಡಕ್ಟಾಗಿ ಕನ್ವರ್ಟ್ ಮಾಡ್ತಿರೋ ಅದು ಕೆಲಸನೇ ಮಾಡೋದಿಲ್ಲ ಆ್ಯಕ್ಚುಲಿ ಸರಿಯಾಗಿ. ಸೊ ಆ ನೇಚರ್ಗೆ ಸಂಬಂಧ ಇರಬೇಕು. ನಾವು ಆ ಎಲೆಯನ್ನು ಮುಟ್ಟಬೇಕು, ಆ ಬಳ್ಳಿಯನ್ನು ನೋಡಬೇಕು. ಇವೆಲ್ಲ ಇಟ್ಸ್ ಎನ್ ಆರ್ಗ್ಯಾನಿಕ್ ಲಿವಿಂಗ್ ಅಂತೀನಿ ನಾನು. ಯು ಲಿವ್ ಆಸ್ ಎ ಹೋಲ್. ಸೊ ಅಮೃತ ಬಳ್ಳಿ ಅಂದರೆ ಅದನ್ನು ಕಂಡಿಡಿಯುವಂಥ ಒಂದು ಪ್ರಜ್ಞೆನೂ ಇರಬೇಕು. ಇದು ಅಮೃತ ಬಳ್ಳಿನ, ಇದು ವೀಳ್ಯದೆಲೆ ನಾನು. ಸೊ ವಿ ಹ್ಯಾವ್ ಗೋಯಿಂಗ್ ಅವೇ ಆ್ಯಂಡ್ ದಟ್ಸ್ ವಾಟ್ ಅರ್ಬನೈಸೇಷನ್ ಡಸ್ ಫಾರ್ ಯು. ಸೊ ಸುತ್ತಮುತ್ತಲು ಸ್ವಲ್ಪ ಗಿಡ ಬಳ್ಳಿ ಮರ ಇದ್ದರೆ ನಿಮಗೆ
ಪ್ರಜ್ಞಾಪೂರ್ವಕವಾಗಿ ಇಲ್ಲದೆ ಇದ್ರೂ ನ್ಯಾಚುರಲ್ ಆಗಿ ಸ್ವಲ್ಪ ಬಲ ಬರುತ್ತೆ. ಸಾಂಕ್ರಾಮಿಕ ರೋಗಗಳು ಯಾವುದು ನಿಮ್ಮ ಸುತ್ತಮುತ್ತಲು ಬರೋದಿಲ್ಲ. ಈಗ ಹಳ್ಳಿಗಳಲ್ಲೂ ಗಿಡ ಮರ ಬಳ್ಳಿಗಳನ್ನು ನಾಶ ಮಾಡಕ್ಕೆ ಹೊರಟಿದ್ದೀವಿ. ದಟ್ ಈಸ್ ದ ಸ್ಯಾಡ್ ಸ್ಟೋರಿ. ಖಾದರ್ ಸರ್ ಹೇಳಿರೋದು, ಭಾಳಷ್ಟು ಗಿಡದ ಎಲೆಗಳು ಆಚೆ ಡಿಸ್ಪ್ಲೇ ಮಾಡಿದ್ದೀವಿ, ಒಂದು ಸರ್ತಿ ನೋಡಿ. ಎಷ್ಟೊಂದು ಜನಕ್ಕೆ ಒಂದಿಷ್ಟು ಎಲೆಗಳು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಕರೆ ಮಾಡಿದಾಗ ಹೇಳಿರ್ತೀರಾ, ಅದನ್ನು ಡಿಸ್ಪ್ಲೇ ಮಾಡಿದ್ವಿ. ಮತ್ತು ಈಗ ಸಾರಿ ಹೇಳಿರೋಂಥ ಆಲ್ಮೋಸ್ಟ್ 99% ಎಲ್ಲ ಗಿಡಗಳು ಧನ್ವಂತರಿ ವನ ಅಂತಿದೆ ಜ್ಞಾನಭಾರತಿ ಕ್ಯಾಂಪಸ್ ಹತ್ರ, ಅಲ್ಲಿ ಹೋಗಿ ನೀವು ತೊಗೊಬೋದು. ಮತ್ತು ಯೋಗೇಶ್ ಸ್ವಲ್ಪ ಎಫರ್ಟ್ ಹಾಕಿ ಒಂದಿಷ್ಟು ಗಿಡಗಳು ತಂದಿದ್ದಾರೆ, ಬಂದಿರೋರು ಎಲ್ಲರೂ ಹೋಗಬೇಕಿದ್ರೆ ಒಂದೊಂದು ಗಿಡಗಳನ್ನ ತೊಗೊಂಡು ಹೋಗ್ಬೋದು. ಆ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಹುಲಿಮಾವ್ ಹತ್ರನೂ ಒಂದು ನರ್ಸರಿ ಇದೆ ಅಂತ, ಹುಲಿಮಾವ್ ಹತ್ರ ಅಲ್ಲೂ. ಬೆಂಗಳೂರಲ್ಲಿ ತುಂಬ ನರ್ಸರಿಗಳೀಗ ನಾವು ಬಂದು ಹೇಳೋದಕ್ಕೆ ಶುರು ಮಾಡಿದ ಮೇಲೆ ಕೊಡ್ತಾ ಇದ್ದಾರೆ ನರ್ಸರಿಯಲ್ಲಿ. ಸೊ ನಾವು ಎಲ್ಲ ಆ್ಯಕ್ಚುಲಿ ಮುಂಬೈ, ಡೆಲ್ಲಿ ಎಲ್ಲ ಕಡೆ ಹೋಗಿ ಈ ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದೀವಿ. ಹೈದರಾಬಾದಲ್ಲಿ ಪ್ರಗತಿ ರಿಸಾರ್ಟ್ಸ್ ಅಂತ ಒಂದಿದೆ, ಅಲ್ಲಿ ಅದ್ಭುತವಾಗಿ ಇನ್ಫ್ಯಾಕ್ಟ್ 40 ಎಕರೆ ಈ ನರ್ಸರಿ ನಾವೇ ಶುರು ಮಾಡಿದ್ವಿ. ಅಂದರೆ ನಾನಲ್ಲ, ನಮ್ಮ ಫ್ರೆಂಡು ಜಿ ಬೇಕಿ ರಾವ್ ಅಂತ ಇದ್ದಾರೆ ಪ್ರೊಫೆಸರ್, ಅದ್ಭುತವಾದ ಮನುಷ್ಯ. ನೀವು ಅಲ್ಲಿಗೆ ಹೋಗಿ ಒಂದು ಸತಿ ನೋಡ್ಕೊಂಬಿಡ್ರಿ, ತುಂಬ ಅದ್ಭುತವಾಗಿ 40 ಎಕರ್ಸ್ ಎಲ್ಲ ನಮ್ಮ ಸಂಪ್ರದಾಯಗಳಿಗೆ ಬೇಕಾಗಿದ್ದ ಎಲ್ಲ ಗಿಡಗಳು, ರಾಶಿವನ, ನಕ್ಷತ್ರವನ ಎಲ್ಲ ಮಾಡಿದೆ. ಅದ್ಭುತವಾಗಿದೆ, ನಿಮಗೆ ಬೇಕಾದ ಗಿಡಗಳೆಲ್ಲ ಅಲ್ಲಿ ಸಿಗ್ತವೆ. ತುಂಬ ನರ್ಸರಿಗಳು ನಮ್ಮ ಮೈಸೂರಲ್ಲಿ, ಚಂದನವನ ಅಂತ ಇದೆ, ಡೆಕ್ಕನ್ ನರ್ಸರಿ ಅಂತ ಇದೆ, ಎಲ್ಲ ಮಾಡ್ತಾ ಇದ್ದಾರೆ. ನಾವೆಲ್ಲ ಪ್ರಜ್ಞಾಪೂರ್ವಕವಾಗಿ ಕೆಲಸ ಮಾಡಬೇಕು. ಸಂಘ ಸಂಸ್ಥೆಗಳು ಇದ್ರ ಬಗ್ಗೆ ಗಮನ ಕೊಡಬೇಕು, ಇದ್ರ ಬಗ್ಗೆ ಮಾತಾಡಬೇಕು. ನಾವು ಡಯಾಬಿಟೀಸ್ ಹೆಂಗೆ ವಾಸಿ ಮಾಡಬೇಕು, ಟ್ಯಾಬ್ಲೆಟ್ ಹೆಂಗೆ ತಗೋಬೇಕು, ಇನ್ಸುಲಿನ್ ಹೆಂಗೆ ಚುಚ್ಕೋಬೇಕು, ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಹೊರತು ನ್ಯಾಚುರಲಾಗಿ ಹೆಂಗೆ ಜೀವನ ಮಾಡಬೇಕು, ರೋಗ ಇಲ್ಲದೆ ಹೆಂಗೆ ಜೀವನ ಮಾಡಬೇಕು ಅನ್ನೋದ್ರ ಬಗ್ಗೆ ಜಾಸ್ತಿ ಜಾಸ್ತಿ ಚರ್ಚೆ ಆಗಬೇಕು. My father is diagnosed with carcinoma esophagus stage 3. He is on complete liquid diet and unable to take solid food. Request your appointment for the same. Appointment nan kodakagodilla, neeve tagobeku. Now every 2 months we give appointments. Sarvajanikara ellaru phone madabodu 9448561472, 9480193445, every even month last Sunday. ಅಂದರೆ June 30th, ದೆನ್ ಅಗೇನ್ ಆಗಸ್ಟ್ ಲಾಸ್ಟ್ ಸಂಡೇ, ಅಗೈನ್ ಅಕ್ಟೋಬರ್ ಲಾಸ್ಟ್ ಸಂಡೇ. ಆ ರೀತಿ ಪ್ರತಿ ಲಾಸ್ಟ್ ಸಂಡೇ ಆಫ್ ಈವನ್ ಮಂತ್, ಫೆಬ್ರವರಿ, ಏಪ್ರಿಲ್ ಆ ಥರ ನೀವು ಫೋನ್ ಮಾಡಿ ಬೆಳಗ್ಗೆ 8-10 ಗಂಟೆಗೆ ಅಪಾಯಿಂಟ್ಮೆಂಟ್ಸ್ ಕೊಡ್ತೀವಿ. ವಿ ಕಂಡಕ್ಟ್ ಕ್ಯಾನ್ಸರ್ ಕ್ಲಾಸ್, ಅಂದರೆ ಇದೇ ಥರ 4 ಗಂಟೆ 2.5 ಗಂಟೆ ಡಿಸ್ಕಷನ್ ಇರುತ್ತೆ. ಕ್ಯಾನ್ಸರ್ ಬಗ್ಗೆ ಪೂರ್ತಿ ವಿವರಣೆ ಕೊಡ್ತೀವಿ, ಹೇಗೆ ಶುರು ಆಗ್ತದೆ, ಏನು ಅದನ್ನು ವಾಸಿ ಮಾಡ್ಕೊಳ್ಳೋದಕ್ಕೆ ಬೇಕಾಗಿದ್ದ ನ್ಯಾಚುರಲ್ ಕ್ರಮಗಳೇನು. ಅಲ್ಪ ಸ್ವಲ್ಪ ನಮ್ಮ ಮಗಳು ಹೋಮಿಯೋಪತಿ ಡಾಕ್ಟ್ರು, ಕಳೆದ 10 ವರ್ಷದಿಂದ ಒಂದು ಒಳ್ಳೆಯ ಔಷಧಿ ಸಿಸ್ಟಮನ್ನು ಡೆವಲಪ್ ಮಾಡಿದ್ದಾಳೆ ಅವಳು, ಅದನ್ನು ಕೊಡ್ತಾವೆ. ಸೊ ಅಪಾಯಿಂಟ್ಮೆಂಟ್ ತೊಗೊಂಡು ಬರ್ಬೋದು, ಇಲ್ಲ ಆ ಪ್ರೋಟೋಕಾಲ್ ಲಿಸ್ಟ್ ನೋಡಿಕೊಂಡು ನಿಮ್ಮ ಕ್ಯಾನ್ಸರದ್ದನ್ನು ಫಾಲೋ ಮಾಡೋಕ್ಕೆ ಶುರು ಮಾಡಿರಿ. ತುಂಬ ಅದ್ಭುತಗಳು ನಡೆದಿವೆ, ಅದ್ಭುತ ಅಂತ ಹೇಳಬಾರ್ದು, ಇಟ್ ಕ್ಯಾನ್ ಹ್ಯಾಪನ್ ಟು ಎನಿ ಒನ್ ಆ್ಯಂಡ್ ಎವ್ರಿ ಒನ್. ಬಟ್ ಜನಕ್ಕೆ ಎಲ್ಲ ಬೇಸರ ಮಾಡಿಕೊಂಡು ಏನು ಕೆಲಸ ಮಾಡ್ತಾ ಇಲ್ಲ ಅನ್ನೋರು ನಮ್ಮ ಹತ್ರ ವಾಸಿ ಮಾಡ್ಕೋತಾ ಇದ್ದಾರೆ. ಆ್ಯಂಡ್ ದ ಪ್ರೋಟೋಕಾಲ್ಸ್ ಹ್ಯಾವ್ ಹೆಲ್ಪ್. ಇನ್ಫ್ಯಾಕ್ಟ್ ಮೊನ್ನೆ ಅಮೆರಿಕಾದಿಂದ ಒಂದು ಹೋಲ್ 20 ಪೀಪಲ್ ಹ್ಯಾವ್ ಕಮ್, ದೇ ಹ್ಯಾವ್ ಕ್ಯೂರ್ಡ್ ದೇರ್ ಬೇಬೀಸ್ ಬ್ಲಡ್ ಕ್ಯಾನ್ಸರ್. ನನ್ನ ಹತ್ರ ಬಂದೇ ಇಲ್ಲ, ಬರೀ ನನ್ನ ವಿಡಿಯೋಸು ಆ ಪ್ರೋಟೋಕಾಲ್ ನೋಡಿಕೊಂಡು ವಾಸಿ ಮಾಡಿಕೊಂಡು, ದೇ ಜಸ್ಟ್ ಕೇಮ್ ಟು ಸೇ ಥ್ಯಾಂಕ್ಸ್. ಸೊ ಇದೆಲ್ಲ ನಡೀತಾ ಇದೆ. ಪ್ಲೀಸ್ ರೀಡ್ ದ ಬುಕ್, ಫಾಲೋ ದ ಪ್ರೋಟೋಕಾಲ್ಸ್ ಇನ್ ಸೇ. ಆ್ಯಂಡ್ ಬ್ಯಾಂಗ್ಳೂರಲ್ಲಿ ಎಲ್ಲ ಮಾಡ್ಕೋಬೋದು, ದೋ ವಿ ಆರ್ ಇನ್ ಅನ್ ಅರ್ಬನ್ ಏರಿಯಾ ವಿ ಸ್ಟಿಲ್ ಹ್ಯಾವ್ ನಾಟ್ ಲಾಸ್ಟ್ ದ ಟ್ರೆಡಿಷನಲ್ ಥಿಂಗ್ಸ್ ಕಂಪ್ಲೀಟ್ಲಿ. ಸೊ ಪ್ರಯತ್ನ ಮಾಡಿರಿ, ತುಂಬ ತುಂಬ ತೊಂದರೆಗಳನ್ನು ಬಗೆಹರಿಸ್ಕೋಬೋದು. ನನ್ನ ಅಪಾಯಿಂಟ್ಮೆಂಟ್ ಈಸ್ ನಾಟ್ ಎ ವೆರಿ ಇಂಪಾರ್ಟೆಂಟ್ ಸ್ಟಫ್, ವಾಟ್ ಯು ಡೂ ಇನ್ ಯುವರ್ ಕಿಚನ್ ಈಸ್ ಮೋರ್ ಇಂಪಾರ್ಟೆಂಟ್. ಆಡಿಯನ್ಸ್ಗೆ ಯಾರಿಗಾದರೂ ಕ್ವೆಶನ್ಸ್ ಇದ್ದರೆ ಕೇಳ್ಬೋದು. ನಮಸ್ತೆ ಸರ್, ನಮ್ಮ ಅಣ್ಣವ್ರಿಗೂ 5 ವರ್ಷದ ಹಿಂದೆ
ಸ್ವಲ್ಪ ಅಲರ್ಜಿ ಆಗ್ತಾಯಿತ್ತು ಎರಡೆರಡು ಮಂತಿಗೆ. ಆವಾಗ ಆಯುರ್ವೇದಿಕ್ ಡಾಕ್ಟರ್ ಹತ್ರ ಹೋದರು. ನಂತರ ಅಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಹೆಪಟೈಟಿಸ್ ಲಾಸ್ ಆಫ್ ಹೆಪಟೈಟಿಸ್ ಸ್ಟಾರ್ಟ್ ಆಯಿತು. ನಂತರ ಸ್ಲೋಲಿ ಆಮೇಲೆ ಇದು ಇಂಗ್ಲೀಷ್ ಮೆಡಿಸಿನ್ಗೆ ಬಂದಾಗ ಆವಾಗ ಗೊತ್ತಾಯಿತು ಅವ್ರಿಗೆ ನೋಟೋಕಾರ್ಡಲ್ಲಿ ಟಿ ಬಿ ಆಗಿದೆ ಅಂತ, ಲೋವರ್ ಪಾರ್ಟು. ಆವಾಗ ಅಲ್ಲಿ ಆಪ್ರೇಷನ್ ಆಯಿತು. ಆಪ್ರೇಷನ್ ಆದಮೇಲೆ ಅವ್ರಿಗೆ ನಡೆಯೋಕ್ಕಾಗ್ತಿರಲ್ಲ, ಒಂದು 6 ತಿಂಗಳು ಕೆಲಸ ಬಿಟ್ಟರು. ನಂತರ ಏನಾಯಿತು ಅಂದರೆ ಮತ್ತೆ ಆಯುರ್ವೇದಿಕ್ ಡಾಕ್ಟರ್ ಹತ್ರ ಹೋದರು. ಆವಾಗ ಸ್ವಲ್ಪ ಮಸಾಜ್ ಆ ಥರ ಏನೋ ಪ್ರೊಸೆಸ್ ಮಾಡಿ ಸ್ವಲ್ಪ ಸರಿ ಹೋಯಿತು. ನಂತರ ನಿಮ್ಮ ಇದನ್ನು ನೋಡಿ ಪ್ರತಿ 2 ದಿವಸ ಪ್ರತಿ ಒಂದೊಂದು ಇದನ್ನು ಚೇಂಜ್ ಮಾಡ್ತಾ ಏನು ಮಾಡ್ತಾ ಲಾಸ್ಟ್ ಒನ್ ಆರ್ ಟೂ ಇಯರಿಂದ ತೊಗೊಳ್ತಿದ್ದಾರೆ. ಬಟ್ ಅವ್ರಿಗೆ ಲಾಸ್ ಆಫ್ ಇದು ಸ್ಟಮಕ್ ಪೇನ್ ಇದೆ, ಲಾಸ್ ಆಫ್ ಹೆಪಟೈಟ್ ಇದೆ. ಇದೇ ಥರ ಆಗಿ ಬಾಡಿ ವೆಯ್ಟ್ ಲಾಸ್ ಆಗಿದೆ ಮತ್ತು ಬಾಡಿ ಸ್ಟ್ರೆಂತ್ ಇಲ್ಲ. ಅವರು ಕೂಡ ಈ ಯೋಗದ ಮುಖಾಂತರ ಸೂರ್ಯಕ್ರಿಯಾ ಮಾಡ್ತಾಯಿದ್ದಾರೆ, ಸೂರ್ಯಕ್ರಿಯಾ ಸೈಕಲ್ಗಳನ್ನ ಜಾಸ್ತಿ ಮಾಡ್ತಾ ಇದ್ದಾರೆ, ಈ ಥರ ಏನೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಟ್ ರಿಸಲ್ಟ್ಸ್ ಬರ್ತಾ ಇಲ್ಲ. ಅವ್ರ ಅಂಬಲಿ ಕುಡಿತಾ ಇಲ್ಲ ಅಂಬಲಿ. ಗಟ್ ಮೈಕ್ರೋಬ್ಸ್ ಆರ್ ದ ಒನ್ಸ್ ವಿಚ್ ವಿಲ್ ಡೂ ದ ಮ್ಯಾಜಿಕ್. ಸೊ ಅಂಬಲಿ ಪ್ರೋಟೋಕಾಲ್, ಪ್ರತಿಯೊಬ್ಬರು ಅಂಬಲಿ ಕುಡಿಯಲೇಬೇಕು. ಎಸ್ ಸರ್. ಮಿನಿಮಮ್ 6 ವೀಕ್ಸ್ 3 ಹೊತ್ತು ಅಂಬಲಿ ಕುಡಿದ್ರೆ ಥಿಂಗ್ಸ್ ವಿಲ್. ಈ ಅಂಬಲಿ ಅಂತಂದ್ರೆ ಯಾವ ಕಾಂಬಿನೇಷನ್ ಸರ್? ಅಲ್ಲೇ ಪುಸ್ತಕದಲ್ಲಿ ಎಲ್ಲ ಬರ್ದಿ, ಪ್ರೋಟೋಕಾಲ್ ಪ್ರಕಾರ ಮಾಡಬೇಕು. ಈ ಪುಸ್ತಕ ಆನ್ಲೈನಲ್ಲಿ ಫ್ರೀಯಾಗಿ ಸಿಗುತ್ತೆ, ಯಾರೇ ನಮ್ಗೆ ವಾಟ್ಸಪ್ ಮಾಡಿದ್ರು ನಿಮಗೆ ಫಾರ್ವರ್ಡ್ ಮಾಡ್ತೀವಿ, ಫ್ರೀಯಾಗಿ ಸಿಗುತ್ತೆ. ಇದು ನನಗೆ ಆನ್ಲೈನಲ್ಲಿ ಓದ್ಕೊಳ್ಳೋಕ್ಕಾಗೋದಿಲ್ಲ ಅಂದವರು ಹಾರ್ಡ್ ಕಾಪಿನೂ ಇದೆ, ಯು ಕ್ಯಾನ್ ಪರ್ಚೇಸ್. ಮಿಲೆಟ್ ಮ್ಯಾಜಿಕ್ ಡಾಕ್ಟರ್ ಸರಳ ಅಂತ ಒಂದು ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ ಇದೆ. ಮಿಲೆಟ್ ಮ್ಯಾಜಿಕ್ ಅಂತ ಎಲ್ಲ ಅಂಬರಿ ಹೆಂಗೆ ಮಾಡೋದು, ಇಡ್ಲಿ ಹೆಂಗೆ ಮಾಡೋದು, ಬೇಳೆಕಾಳು ಇಲ್ಲದೆ ಇಡ್ಲಿ ಹೆಂಗೆ ಮಾಡೋದು ಫಾರ್ ಕಿಡ್ನಿ ಪೇಷಂಟ್ಸ್, ಆ ಥರ ಎಲ್ಲ ವಿಡಿಯೋಸು ಹಾಕಿದ್ದಾರೆ. ಸೊ ಜಸ್ಟ್ ಫಾಲೋ ದಟ್. ನಮಸ್ಕಾರ, ನನ್ನ ಹೆಸರು ವೇಣುಗೋಪಾಲ್. ನಮ್ಮ ತಾಯಿಗೆ ಟಿಬಿಗೆ ಒಂದು ಪ್ರೋಟೋಕಾಲ್ ಇದೆ, ದೇರ್ ಇಸ್ ಎ ಪ್ರೋಟೋಕಾಲ್ ಫಾರ್ ಟಿಬಿ. ಸರ್, ನಮ್ಮ ತಾಯಿಗೆ 80 ಇಯರ್ಸ್, ಅವ್ರಿಗೆ ಥೈರಾಯ್ಡ್ ಆಪ್ರೇಟೆಡ್ ಆಗೋಗಿದೆ. ಈಗ ನೀವು ಹೇಳ್ದಂಗೆ ಯೂಟ್ಯೂಬ್ಸಲ್ಲಿ ನೋಡ್ಕೊಂಡು ನಾನು ಕೋಕೋನೆಟ್ 2 ಸ್ಪೂನ್ಸ್, ಸ್ಯಾಫಲ್ ಆಯಿಲ್ 2 ಸ್ಪೂನ್ಸ್, ಇದು ಪರ್ಮನೆಂಟಾ ಇಲ್ಲ? ಪರ್ಮನೆಂಟ್ ಏನಲ್ಲ, ಆ್ಯಕ್ಚುಲಿ ಆಯಿಲು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಕುಡೀರಿ ಅನ್ನೋದು ರೋಗ ಇದ್ದವರಿಗೆ. ಓಕೆ, ಒನ್ಸ್ ಯು ಆರ್ ಡನ್ ವಿತ್ ದ ಪ್ರಾಬ್ಲಮ್, ಯು ಜಸ್ಟ್ ಯೂಸ್ ದ ಸೇಮ್ ಆಯಿಲ್ಸ್ ಇನ್ ಯುವರ್ ಅಡುಗೆ ಮನೆಯಲ್ಲಿ. ಸ್ವಲ್ಪ ಕಿಕ್ ಸ್ಟಾರ್ಟ್ ಆಗೋದಕ್ಕೆ ಖಾಲಿ ಹೊಟ್ಟೆಯಲ್ಲಿ ಎಣ್ಣೆ ಕುಡಿಯೋದ್ರಿಂದ ಅದು ಪಚನ ಆಗದೇನೆ ಎಲ್ಲಿ ಎಲ್ಲಿ ಹೋಗಬೇಕೋ ಅಲ್ಲಿಗೆ ಹೋಗೋದಕ್ಕೆ ಒಂದು ಸಾಧ್ಯತೆ ಇರುತ್ತೆ. ಹಾಗೋಗಿದ್ರೆ ನೀವು ಪೂರ್ತಿ ಥೈರಾಯ್ಡ್ಗಳನ್ನ ತೆಗೆದುಬಿಟ್ಟಿದ್ರೆ ಪರ್ಮನೆಂಟ್ ಅಂತಲೇ ಹೇಳಬೇಕು. ಈಗ ಥೈರಾಯ್ಡ್ ಗ್ಲ್ಯಾಂಡ್ ಉಳಿಸಿಕೊಂಡು ಅಲ್ಲಿ ಇದೆ ಆದರೂ ಕೆಲಸ ಮಾಡ್ತಾ ಇಲ್ಲ, ಟಿ ಎಸ್ ಎಚ್ ಏರುಪೇರ್ ಆಗ್ತಾ ಇದೆ ಅನ್ನೋರಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಥೈರಾಯ್ಡ್ ಪ್ರೋಟೋಕಾಲನ್ನು ಬಳಸಿ ವಾಸಿ ಆದಮೇಲೆ ಎಣ್ಣೆ ಅಂದರೆ ಜನ್ರಲಿ 1 ಆರ್ 2 ಇಯರ್ಸ್ ಮಾಡಬೇಕಾಗತ್ತೆ. ಆಮೇಲೆ ಇಟ್ಸ್ ನಾಟ್ ನೆಸೆಸರಿ ಯು ಡ್ರಿಂಕ್ ಆಯಿಲ್ಸ್ ಎವ್ರಿ ಡೇ. ಓಕೆ, ಸೊ ರೋಗ ಇದ್ದವ್ರಿಗೆ ಆ ಪ್ರೋಟೋಕಾಲಲ್ಲಿ ಸೂಚನೆ ಮಾಡಿದ್ದವರು ಮಾತ್ರ ಆಯಿಲ್ ಕುಡಿಬೇಕು. ಅದು ನರರ ರೋಗ ಇರೋರು, ಪಾರ್ಕಿನ್ಸನ್ಸ್ ಇರೋರು ಜನರಲಿ 2-3 ಇಯರ್ಸ್ ಮಾಡಬೇಕಾಗತ್ತೆ, ಅಷ್ಟು ಮಿನಿಮಮ್ ಮಾಡಬೇಕು. ಆಪರೇಟೆಡ್ ಅವ್ರಿಗೆ ಇನ್ನು ಮಾಡ್ತಾನೆ ಇರಬೇಕನ್ಸುತ್ತೆ, ಬಟ್ ಆರಾಮಂತೂ ಆಗತ್ತೆ, ಆರಾಮಂತೂ ಆಗತ್ತೆ. ಬಟ್ ಎದ್ದುಗಾಣದ ಎಣ್ಣೆ ಅತಿ ಮುಖ್ಯ. ಈಗ ಏನಂತಾರೆ ಕೋಲ್ಡ್ ಪ್ರೆಸ್ಡ್ ಅಂತ ಮಿಷಿನ್ ಎಲ್ಲ ಹಾಕಿ ರುಬ್ಬಿ ಕೊಡ್ತಾ ಇದ್ದಾರೆ, ಅದೆಲ್ಲ ದೇ ಆರ್ ಬೆಟರ್ ದೆನ್ ಯುವರ್ ಪ್ಲಾಸ್ಟಿಕ್ ಎಣ್ಣೆ, ಒಪ್ಕೋತೀನಿ, ಬಟ್ ದೇ ಕೆನಾಟ್ ಕಂಪೇರ್ ಟು ಎದ್ದುಗಾಣದ ಎಣ್ಣೆಗೆ ಅಜಗಜ ಅಂತರ ವ್ಯತ್ಯಾಸ. ಇಫ್ ದೇಸೀರಿ ಎದ್ದುಗಾಣದ ಎಣ್ಣೆಗಳು 1000 ಮಾರ್ಕ್ಸ್ ಕೊಟ್ಟರೆ ಈ ಕೋಲ್ಡ್ ಪ್ರೆಸ್ಡು 50 ಮಾರ್ಕ್ಸ್ ಆ್ಯಂಡ್ ಈ ಪ್ಲಾಸ್ಟಿಕ್ ಎಣ್ಣೆ -1000. ಅವೆಲ್ಲ ಸೇಮ್ ಪ್ರಾಸೆಸ್ ಇಸ್ ನಾಟ್, ಎದ್ದುಗಾಣದ ಎಣ್ಣೆ ಥರ ಅಲ್ಲ ಅದು. ನಥಿಂಗ್ ಕಂಪೇರ್ ಟು ಎದ್ದುಗಾಣ. ಎಂದು ಯಾಕಂದರೆ ಅಲ್ಲಿ ಸ್ಟ್ಯಾಂಡರ್ಡ್ ಟೆಂಪರೇಚರ್ ಆ್ಯಂಡ್ ಪ್ರೆಷರ್, ಅಂದರೆ ಅಲ್ಲಿ ಟೆಂಪರೇಚರ್ ಹೆಚ್ಚು ಕಿಚ್ಚು ಮಾಡೋದಿಲ್ಲ, ಬೇರೆ ಪ್ರಾಸೆಸ್ಸಲ್ಲಿ ಎರಡೂ ಹೆಚ್ಚು ಕಮ್ಮಿ ಆಗುತ್ತೆ, ಎರಡೂ ಹೆಚ್ಚು ಕಮ್ಮಿ ಆಗುತ್ತೆ. ಎದ್ದುಗಾಣದ್ದೆ ಅದು ನಿಧಾನವಾಗಿ ಓಡುತ್ತೆ, ಬರೀ ಪ್ರೆಷರ್ ಮಾತ್ರ ಇರುತ್ತೆ, ಟೆಂಪರೇಚರ್ ಏರೋದೇ ಇಲ್ಲ ಅಲ್ಲಿ, 0. ಆ ಎದ್ದು ಗಾಣ ಡಿಸೈನ್ ಹಂಗಿರುತ್ತೆ. ಆ್ಯಂಡ್ ಅದೇ ಎದ್ದು ನೀವು ಮೆಷಿನ್ ಹಾಕಿ ರೋಬೋ ಎದ್ದನ್ನು ಹಾಕಿ 20 ಟೈಮ್ ರೊಟೇಟ್ ಮಾಡಿದರೆ ಪರ್ ಮಿನಿಟು ಎಣ್ಣೆ ಜಾಸ್ತಿ ಬರುತ್ತೆ, ಯಾಕೆಂದರೆ ಅಲ್ಲಿ ಪ್ರೆಷರ್ ಟೆಂಪರೇಚರ್ ಎರಡು ಜಾಸ್ತಿ ಆಗಿರುತ್ತೆ. ಈವನ್ ದ್ಯಾಟ್ ಈಸ್ ನಾಟ್ ರೈಟ್.
ತುಂಬ ಜನ ಈಗ ನೋ ವಿ ಹ್ಯಾವ್ ರೆಡ್ಯೂಸ್ ದ ಆರ್ ಪಿ ಎಮ್ ಮಿಷಿನ್ ನಮ್ಮದು ಡಿಸೈನ್ ಮಾಡಿದ್ದೀವಿ ಅಂತಾರೆ. ಎನಿಥಿಂಗ್ ಮಿಷಿನ್ ಈಸ್ ಗಾನ್. ಅದೇ ಕುಟ್ಕೊಂಡು ತಿನ್ನೋದು, ಮಿಕ್ಸಿಯಲ್ಲಿ ಹಾಕೋದು ಚಟ್ನಿ, ಸೇಮ್ ಇಂಗ್ರೀಡಿಯೆಂಟ್ಸ್ ಮಾಡ್ರಿ ನೀವು. ಇನ್ಫ್ಯಾಕ್ಟ್ ನಾವು ದೋಸೆ ಹಾಕ್ಕೊಳ್ಳೋದು ಮಿಕ್ಸಿಯಲ್ಲಿ ಹಾಕಿ ದೋಸೆ ಹಿಟ್ಟು ಮಾಡೋದು, ರುಬ್ಬೋದು, ಅಜಗಜ ಅಂತರ ವ್ಯತ್ಯಾಸ ಇರುತ್ತೆ ಟೇಸ್ಟಲ್ಲಿ ಅಲ್ವಾ. ಆ್ಯಕ್ಚುಲಿ ಬೆಳಗ್ಗೆ ಎದ್ದು ದೋಸೆ ತಿಂದು ಬಂದಿದ್ದೀನಿ, ನಾನೇ ರುಬ್ಬಿದ್ದೀನಿ ರಾತ್ರಿ ಕೂತ್ಕೊಂಡು. ಕ್ಯಾನ್ ಸಿರಿರಾನಿಯ ಲೈಫ್ ಸ್ಟೈಲ್ ಮ್ಯಾನೇಜ್ ಆರ್ ಕ್ಯೂರ್ ಕ್ರಾನಿಕ್ ಬ್ರೀತಿಂಗ್ ಇಶ್ಯೂಸ್ ಲೈಕ್ ಎಂಫಿಸೆಮಾ, ಕ್ರಾನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್, ಎ ಕಂಡೀಷನ್ ವಿಚ್ ಡ್ಯಾಮೇಜಸ್ ಆಲ್ವಿಯಲೈ ಇನ್ ಲಂಗ್ಸ್? ಆ್ಯಕ್ಚುಲಿ ವಾಟ್ ಈಸ್ ಎಂಫಿಸೆಮಾ? ಇಟ್ಸ್ ಆಲ್ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ. ಎಕ್ಸಸ್ ಆಫ್ ಕಾರ್ಬನ್ ಡೈಆಕ್ಸೈಡ್ ಇನ್ ಯುವರ್ ಬ್ಲಡ್, ವಾಟ್ ಡಸ್ ದಟ್ ಮೀನ್? ದಟ್ ಮೀನ್ಸ್ ಯುವರ್ ಲಂಗ್ಸ್ ಆರ್ ನಾಟ್ ಏಬಲ್ ಟು ಎಕ್ಸ್ಚೇಂಜ್ ಕಾರ್ಬನ್ ಡೈಆಕ್ಸೈಡ್ ವಿತ್ ಆಕ್ಸಿಜನ್. ವಾಟ್ ಡಸ್ ದಟ್ ಮೀನ್? ನ್ಯೂಮೋನಿಕ್ ಕಂಡೀಷನ್ಸ್, ಲಂಗ್ ಇನ್ಫೆಕ್ಷನ್ಸ್. ಸೊ ತುಂಬ ಸಿಂಪಲಾಗಿ ನಾವನ್ನೇ ಅಂಬಲಿ ಕುಡಿಯಿರಿ, ಕಾರ್ಬನ್ ಡೈಆಕ್ಸೈಡ್ ಕಾನ್ಸಂಟ್ರೇಷನ್ ಕಮ್ಮಿ ಆಗುತ್ತೆ, ಯು ವಿಲ್ ಬಿ ಫೈನ್ ಇನ್ ಮ್ಯಾಟರ್ ಆಫ್ 3 ವೀಕ್ಸ್. ಪುಸ್ತಕದಲ್ಲಿ ಪ್ರೋಟೋಕಾಲ್ ಇದೆ ಅಮ್ಮ, ನೋ ಪ್ರಾಬ್ಲಮ್ಸ್ ಅಟ್ ಆಲ್. ದೀಸ್ ಆರ್ ಆಲ್ ಅನ್ನೆಸೆಸರಿ ಟರ್ಮಿನಾಲಜೀಸ್, ಎಲ್ಲ ಬಳಸ್ತಾರೆ, ತುಂಬ ಸಿಂಪಲ್ ಇವೆಲ್ಲನೂ. ನಾವು ಹಲೋ ಕಾರ್ಯಕ್ರಮ ಶುರುವಾದಾಗಲೇ ನಾವು ಶುರು ಮಾಡಿದ್ರಿ ಹಾಲಿನ ಬಗ್ಗೆ. ಈಗ ಇಲ್ಲಿ ನಮ್ಮ ಜೀವನದಲ್ಲಿ ಹಾಲು ಇಲ್ಲದಲೇ ಜೀವನನೇ ಶುರು ಆಗಲ್ಲ ಪ್ರತಿದಿನ. ಹಾಗಾಗಿ ನಾವು ಈ ಪ್ಯಾಶ್ಚರೈಸ್ ಮಾಡಿರ್ತಕ್ಕಂಥ ಹಾಲನ್ನ ಉಪಯೋಗಿಸೋದು ತಪ್ಪ ಅಂತ ಅಂದಮೇಲೆ, ನ್ಯಾಚುರಲ್ಲಾಗಿ ನಾವು ಯಾವುದೇ ಮಿಕ್ಸ್ ಇಲ್ಲದಲೇ ನ್ಯಾಚುರಲ್ಲಾಗಿ ಯೂಸ್ ಮಾಡೋ ಹಾಲಿನಲ್ಲಿ ನಮಗೆ ಒಳ್ಳೆಯದಾಗುತ್ತೆ, ಅದನ್ನು ನಾವು ಪ್ರತಿನಿತ್ಯ ಬಳಸ್ಬೋದಾ? ಇಲ್ಲ, ನ್ಯಾಚುರಲ್ ಹಾಲು ಇಲ್ಲವೇ ಇಲ್ವಲ್ಲಪ್ಪ, ಎಲ್ಲಿದೆ ಹಾಲು? ಈಗ 1000 ಹಸುಗಳು ಮಕ್ಕಳನ್ನು ಹಾಕಿದ್ದಾರೆ ಅಂತ, ಕರುಗಳನ್ನು ಹಾಕಿದ್ದೇವೆ ಅಂತ ಇಟ್ಕೊಳ್ಳಿ. 1000 ಹಸುಗಳು ನ್ಯಾಚುರಲಾಗಿ ಕರುಗಳನ್ನು ಹಾಕಬೇಕಂದ್ರೆ ನಿಮಗೆ 10,000 ಹಸುಗಳು ಬೇಕು. 10,000 ಹಸುಗಳನ್ನು ನಾವು ನಿಭಾಯಿಸಬೇಕು ಅಂದರೆ ಅದು ಎಷ್ಟು ವ್ಯವಸ್ಥೆ ಮಾಡಬೇಕು ಹೇಳ್ರಿ. ಈಗ ನೀವು ನ್ಯಾಚುರಲ್ ಹಾಲು ನ್ಯಾಚುರಲ್ ಹಾಲು ಅಂತಿದ್ದೀರ, ಎಲ್ಲಿದೆ ನ್ಯಾಚುರಲ್ ಹಾಲು? ಐ ವಾಂಟ್ ಟು ಸೀ ದಟ್. ಈಗ ದೇಸಿ ಹಸುಗಳಿಗೂ IVF ಮಾಡೇ ಕರುಗಳನ್ನು ಓಡಿಸ್ತಾ ಇರೋದು ಅಲ್ವಾ. ಸೊ ಇಷ್ಟು ಜನಕ್ಕೆ ಬೇಕಾಗಿರೋ ಹಾಲನ್ನು ಎಲ್ಲಿಂದ ತರ್ತೀರಾ? ಇಟ್ ಈಸ್ ಅಬ್ಸಲ್ಯೂಟ್ಲಿ ಅನ್ಯಾಚುರಲ್ ಸಿಸ್ಟಮ್ ದಟ್ ಯು ಆರ್ ಲುಕಿಂಗ್ ಫಾರ್. ನಿಮಗೆ ಹಾಲು ಬೇಕಾ? ರಾಗಿ ಹಾಲು 7 ಬಿಲಿಯನ್ ಕಿಡ್ಸ್ಗಲ್ಲ, 70 ಬಿಲಿಯನ್ ಕಿಡ್ಸ್ಗೆ ರೆಡಿ ಮಾಡ್ಬೋದು ನಾವು. ಬರೀ ಭಾರತ ದೇಶ ಅಲೋನ್ ಕ್ಯಾನ್ ಪ್ರೊಡ್ಯೂಸ್ ದಟ್ ಮಚ್ ರಾಗಿ ಆ್ಯಂಡ್ ಪ್ರೊವೈಡ್ ಮಿಲ್ಕ್ ಫಾರ್ ಎವ್ರಿ ಒನ್. ತೆಂಗಿನಕಾಯಿ ಹಾಲು, ದೇ ಆರ್ 1,000 times ಸಸ್ಟೈನಬಲ್ ಆ್ಯಂಡ್ ಈಸಿ ಟು ಗೆಟ್. ಬಟ್ ಇಟ್ ಇಸ್ ಬಿಕಾಸ್ ಆಫ್ ಎಕನಾಮಿಕ್ಸ್ ಆ್ಯಂಡ್ ಟೆಕ್ನಾಲಜಿ ನೀವೆಲ್ಲರೂ ಹಾಲು ಹಾಲು ಅಂತ ಇದ್ದೀರಾ. ದಟ್ಸ್ ಯು ಆರ್ ಡ್ರಿಂಕಿಂಗ್ ಕೆಮಿಕಲ್ಸ್. ಆ್ಯಂಡ್ ಯಾಕೆ ಇದು ಅರ್ಥ ಆಗ್ತಾ ಇಲ್ಲ ಜನರಿಗೆ? ನನಗಂತೂ ಅರ್ಥ ಆಗಲ್ಲ. ಆ್ಯಕ್ಚುಲಿ ನನಗೆ ಅರ್ಥ ಆಗಲ್ಲ ಇದು, ನಾನು ತುಂಬ ಗೊತ್ತಿದೆ ಅಂತ ಅನ್ಕೋತೀನಿ. ಬಟ್ ವೈ ಪೀಪಲ್ ಆರ್ ಫಾಲಿಂಗ್ ಪ್ರೇ ಟು ದಿಸ್ ಮಾಯಾ? ದಿಸ್ ಇಸ್ ಕಾರ್ಪೊರೇಟ್ ಮಾಯಾ ಅಷ್ಟೇ. ದಿಸ್ ಇಸ್ ದ ಪ್ರಾಬ್ಲಮ್. ವೇರ್ ಡು ಯು ಗೆಟ್ ಮಿಲ್ಕ್, ಸೋ ಮಚ್ ಮಿಲ್ಕ್? ಐ ವಾಂಟ್ ಟು ನೋ ವೇರ್ ಡು ಯು ಗೆಟ್. ಈಗ 10 ಹಸುಗಳು ನಿಮ್ಮ ಹತ್ರ ಇದ್ದರೆ ಒಂದೋ ಎರಡೋ ಕರು ಹಾಕ್ತವೆ. ನಾನು ಐ ಟೋಲ್ಡ್ ಯು ಆ ಬಿಗ್ಗರ್ ನಂಬರ್ಸ್. 1 ಹಸು ಆ ಕರುಗೆ ಹಾಲು ಕುಡಿಸಿದ್ರೆ ಓಕೆ, ಹಾಲು ಹಾಲಾದ್ದು ಕುಡಿಯೋಣ ಅಂತ ಇಟ್ಕೊಳ್ಳೋಣ. ಏನೋ ಒಂದು ಕಾರಣಕ್ಕೆ ನಮ್ಮ ಮನೆಯಲ್ಲಿ ಹಸು ಇದೆ, ನಮ್ಮ ಹಾಲು ನಾವು ಕುಡಿತೀವಿ ಅಂತ ಇಟ್ಕೊಳ್ಳೋಣ, ನಮ್ಮದು ಅಂತ ಹೇಳಿಕೊಂಡು. ಎಷ್ಟು ಹಾಲು ಬರುತ್ತೆ? 1 ಲೀಟರ್ ಹಾಲು ಕೊಡುತ್ತಾ ಅದು? ಅದರಲ್ಲಿ ಕರುಗೆ ಕುಡಿಸಿದ್ರೆ 1.25 ಲೀಟರ್ ಅದು ಕುಡಿದ್ಬಿಟ್ರೆ ಇನ್ನು 1/2 ಲೀಟರ್ ಮಿಕ್ಕತ್ತೆ ನಿಮಗೆ. ಆ 1/2 ಲೀಟರ್ ಯಾರಿಗೆ ಸಾಕಾಗುತ್ತೆ? ಈವನ್ ಇಫ್ ಐ ಗ್ರ್ಯಾಂಟ್ ದಟ್ ಮಿಲ್ಕ್ ಈಸ್ ಗುಡ್ ಯು ಡ್ರಿಂಕ್ ಅಂತ ಅಂದ್ಕೊಳ್ಳಿ, ಬಟ್ ಹಸು ಹಾಲು ಕಾಂಪೋಸಿಷನ್ನು ಪೌಷ್ಟಿಕಾಂಶಗಳು, ಆ ಹಸು ಕರು 6 ತಿಂಗಳಲ್ಲಿ ಇಷ್ಟು ದೊಡ್ಡದಾಗಿ ಬೆಳೆಯುತ್ತೆ, ನಿಮ್ಮ ಮಗು ಅಷ್ಟು ಬೆಳೆಯಲ್ಲ. ದಟ್ ಮೀನ್ಸ್ ವಿ ಆರ್ ಕಾನ್ಷಿಯಸ್ಲಿ ಪ್ರೊವೈಡಿಂಗ್ ಸಮಥಿಂಗ್ ಡಿಫರೆಂಟ್ ದ್ಯಾನ್ ವಾಟ್ ದ ಬೇಬಿ ನೀಡ್ಸ್.
ಆರ್ ವಾಟ್ ಯು ನೀಡ್. ಯು ಡೋಂಟ್ ಹ್ಯಾವ್ ಎನಿ ಪ್ರೋಟೀನ್ ಡೈಜೆಸ್ಟಿಂಗ್ ಎನ್ಝೈಮ್ಸ್ ಬೇಸಿಕಲಿ. ಅದು ನಾವು ಸಸ್ಯ ಪ್ರೋಟೀನ್ಗಳನ್ನು ಡಿವೈಡ್ ಮಾಡೋದು, ಕೆಲವು ಬಾಂಡ್ಸ್ ಅದರಲ್ಲಿದ್ದರೆ ಅದನ್ನು ಮಾತ್ರ ಡಿವೈಡ್ ಮಾಡ್ತೀವಿ, ಮಿಕ್ಕಿದ್ದು ಹಾಗೆ ಇರ್ತವೆ. ಸೊ ದಿಸ್ ಈಸ್ ದ ಪ್ರಾಬ್ಲಮ್. ಆ್ಯಂಡ್ ದೇರ್ ಈಸ್ ಮಿಲ್ಕ್, ಎನಫ್ ಮಿಲ್ಕ್, ಪ್ಲ್ಯಾಂಟ್ ಮಿಲ್ಕ್. ಆ್ಯಕ್ಚುಲಿ ಸಜ್ಜೆ ಹಾಲು, ಸಜ್ಜೆ ಇದೆಯಲ್ಲ ಪರ್ಲ್ ಮಿಲೆಟ್ ಅಂತ, ಅದು ಅದ್ಭುತವಾದ ಹಾಲು. ಅದು ಲ್ಯಾಕ್ಟೋಜೆನಿಸಿಸ್ ಅಂದರೆ ಬಾಣಂತರಿಗೆ ಹಾಲು ಬರ್ತಾ ಇಲ್ಲ ಅಂದರೆ ಆ ಹಾಲನ್ನು ಉತ್ಪಾದನೆ ಮಾಡಬೇಕಾಗಿದ್ದ ಅಂಶಗಳನ್ನು ಇದು ಹೊಂದಿಕೊಡತ್ತೆ. ಸೊ ನಾವು ಪುಸ್ತಕದಲ್ಲಿ ಬರೆದಿದ್ದೀವಿ, ಬಾಣಂತರು ಸಜ್ಜೆಯನ್ನು ಕಡ್ಡಾಯವಾಗಿ ತಿನ್ನರಿ, ಇವೆಲ್ಲ ನಾವು ಪ್ರಯೋಗಗಳನ್ನು ಮಾಡಿದ್ದೀವಿ. ಸೊ ನಿಮಗೆ ಬಾಡಿ ಬಿಲ್ಡರ್ ಆಗಬೇಕು ಅಂದರೆ ಬನ್ನಿರಿ, ನಾನು ಹೇಳ್ಕೊಡ್ತೀನಿ. ಯಾವ ಕಾಯಿಲೆ ಇಲ್ಲದೆ, ಇನ್ಫ್ಯಾಕ್ಟ್ ಆಲ್ಮೋಸ್ಟ್ ಆಲ್ ಜಿಮ್ ಗೋವರ್ಸ್ ಸ್ಪರ್ಮ್ ಕೌಂಟ್ ಈಸ್ ಕಮಿಂಗ್ ಡೌನ್. ದಿಸ್ ಈಸ್ 100%. ನಿಮ್ಮ ಸ್ಪರ್ಮ್ ಕೌಂಟ್ ಆ್ಯಂಡ್ ಹೆಲ್ತ್ ಕರೆಕ್ಟಾಗಿ ಇಟ್ಟುಕೊಂಡು ನೀವು ನಿಮ್ಮ ದೃಢಕಾಯವನ್ನು ಮಾಡಬೇಕಾ, ಬನ್ನಿ, ಊಟದನ್ನು ಇದನ್ನು ಮಾಡಿ, ಮಿಲ್ಲೆಟ್ಸ್ ತಿನ್ನಿ, ಹಾಲು, ಎಸ್ಪೆಷಲಿ ಹುಚ್ಚೆಳ್ಳು ಹಾಲು ಮಾಡಿಕೊಂಡು ಕುಡೀರಿ, ಮತ್ತು ಹೆಸರುಕಾಳು ಅದರನ್ನು ಹಾಲು ಮಾಡಿಕೊಂಡು ಕುಡೀರಿ, ತುಂಬ ದಾರುಢ್ಯ ಬರುತ್ತೆ. ಐ ಮೀನ್ ಯು ಕ್ಯಾನ್ ಬಿಲ್ಡ್ ದ ಸೇಮ್ ಕೈಂಡ್ ಆಫ್ ಮಸಲ್ ಮಸ್ಕ್ಯುಲರ್ ಸ್ಟ್ರೆಸ್. ಸಿ, ಮಸಲ್ಸ್ ಬಿಲ್ಡ್ ಆಗೋದು ನಿಮ್ಮ ಸಾಧನೆಯಿಂದ, ನಿಮ್ಮ ಸಾಧನೆಯಿಂದ. ಈಗ ಇನ್ಫ್ಯಾಕ್ಟ್ ನಾನು ನಾಳೆಯಿಂದ 3 ವಾರ ಜಿಮ್ಮಿಗೆ ಬರ್ದೇ ಗಟ್ಟಿಯಾಗಿ ಕಾಣ್ಬೋದು. ಅದೇನಿದೆ, ಇಟ್ಸ್ ನಾಟ್ ಎ ಬಿಗ್ ಥಿಂಗ್, ಇಟ್ಸ್ ನಾಟ್ ಎ ಬಿಗ್ ಥಿಂಗ್. ಪ್ಲೀಸ್ ಸ್ವಿಚ್ ಟು ದ ರೈಟ್ ಫುಡ್ ಸೊ ದಟ್ ಯು ಕ್ಯಾನ್ ಡೂ ಯುವರ್ ಜಿಮ್, ಬಿ ಹೆಲ್ತಿ ಆ್ಯಂಡ್ ಸಸ್ಟೈನಬಲ್ ಫುಡ್ ಲಿವಿಂಗ್ ಕಂಡೀಷನ್ಸನ್ನು ಎನ್ಕರೇಜ್ ಮಾಡಿದಂಗೆ ಆಗುತ್ತೆ. ಸರ್ ನಮಸ್ತೆ, ನನ್ನ ಹೆಸರು ಶ್ರೀವತ್ಸ ಅಂತ. ನಾನು ನಿಮ್ಮಲ್ಲಿ 2021 ಕನ್ಸಲ್ಟ್ ಮಾಡ್ತಾ ಇದ್ದೆ. ನೀವು ಸಜೆಸ್ಟ್ ಮಾಡಿರುವಂಥ ಸಿರಿಧಾನ್ಯ ಮೆಥಡ್ಸು, ಆಯಿಲ್ಸು, ಹಾಗೆ ಕಷಾಯಗಳು ಅದನ್ನೆಲ್ಲ ಅಡಾಪ್ಟ್ ಮಾಡ್ಕೊಂಡು ಬಂದಿದ್ದೀನಿ. ನಾನು ನಿಮ್ಮಲ್ಲಿ ಫಸ್ಟ್ ಬಂದಾಗ ನನಗೆ ಡಯಾಬಿಟೀಸ್ 8.5 ಇತ್ತು, ಆ್ಯಂಡ್ ಇಟ್ ಹ್ಯಾಸ್ ಬಿನ್ ರೆಡ್ಯೂಸ್ ಟು ಬಿಲೋ 6 ಅಟ್ ಸಮ್ ಪಾಯಿಂಟ್ ಇನ್ ಟೈಮ್ ಬೈ ಅಡಾಪ್ಟಿಂಗ್ ಆಲ್ ಯುವರ್ ದಿಸ್ ಥಿಂಗ್. ಸರ್, ಡಯಾಬಿಟೀಸ್ ಅನ್ನೋದು ರೋಗ ಇಲ್ಲ, ಇಟ್ಸ್ ಆ್ಯಕ್ಚುಲಿ ನಮ್ಮ ಬುದ್ಧಿಮಾಂದ್ಯತನ ಅಷ್ಟೇ. ಇಟ್ಸ್ ಜಸ್ಟ್ ವಿಲ್ ಡಿಸಪಿಯರ್ ಇನ್ ನೋ ಟೈಮ್. 3 ತಿಂಗಳಲ್ಲಿ ಲಕ್ಷಾಂತರ ಜನ ವಾಸಿ ಮಾಡ್ಕೋತಾ ಇದ್ದಾರೆ. ಸೊ ಡಯಾಬಿಟೀಸ್ ಈಸ್ ನಾಟ್ ಎ ಡಿಸೀಸ್ ಅಟ್ ಆಲ್, ಇಟ್ಸ್ ಜಸ್ಟ್ ದ ಫುಡ್ ಬೀಯಿಂಗ್ ರಾಂಗ್ ಅಂತೆ, ಇನ್ನೇನಿಲ್ಲ. ಬಟ್ ಇಷ್ಟು ಮಧ್ಯೆ ಒಂದು ಸಮಸ್ಯೆ ನಾನು ಎದುರಿಸಿದ್ದೀನಿ, ಏನು ಅಂದರೆ ಈ ಮಿಲೆಟ್ ನಾನು ಉಪಯೋಗಿಸ್ತಾ ಇರುವಾಗ ಮಧ್ಯದಲ್ಲಿ ಒಂದ್ಸತಿ ಫುಡ್ ಪಾಯ್ಸನಿಂಗ್ ಥರ ಆಗಿ ಮಿಲೆಟ್ನಲ್ಲಿ ಫಂಗಸ್ ಇನ್ಫೆಕ್ಷನ್ ಇತ್ತು ಅಂತ ನನಗೆ ಡಾಕ್ಟರ್ಸ್ ಹೇಳಿದ್ರು. ಅದು ಹೇಗೆ ಮಿಟಿಗೇಟ್ ಮಾಡಬೇಕು? ಯಾವುದೇ ಧಾನ್ಯಕ್ಕೆ ಆಗ್ಬೋದು, ಅದು ಬೆಳೆಸೋವಾಗ ಅವರು ಸರಿಯಾಗಿ ಒಣಗಿಸಲಿಲ್ಲ ಅಂದರೆ ಫಂಗಸ್ ಇನ್ಫೆಕ್ಷನ್ ಆಗುತ್ತೆ. ಅದು ಫುಡ್ ಇನ್ಫೆಕ್ಷನ್, ಇಟ್ಸ್ ನಾಟ್ ಜಸ್ಟ್ ಮಿಲೆಟ್, ಫಾರ್ ಎನಿ ಫುಡ್. ಇನ್ಫ್ಯಾಕ್ಟ್ ದೇರ್ ಆರ್ ಫುಡ್ ಇನ್ಫೆಕ್ಷನ್ನಿಂದ ಈಗಲೂ ಬೆಂಗಳೂರಲ್ಲಿ ಪ್ರತಿ ದಿವಸ 800 ಜನ ಸಾಯ್ತಾ ಇದ್ದಾರೆ. ಬಟ್ ಅದನ್ನು ರೆಕಗ್ನೈಸ್ ಮಾಡೋದು ಹೇಗೆ ಅಂತ ಸರ್, ಬಿಕಾಸ್ ನಾನು 3 ಸತಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಬೇಕಾಗಿ ಬಂತು. ಅಂದರೆ ನೀವು ಸತಿ ಕೂಡ ನನಗೆ ಅದು ಫುಡ್ಡಿಂದ ಆಗಿದ್ದು ಅನ್ನೋದು ಗೊತ್ತಾಗಲಿಲ್ಲ. ಆ ಶಾಪನ್ನ ಬದಲಾವಣೆ ಮಾಡಿ, ಆ ಶಾಪ್ ಹತ್ರ ಹೋಗಬೇಡಿ, ಬೇರೆ ಶಾಪಿಂದ ತರಿಸ್ಕೊಳ್ಳಿ. ಯಾಕೆಂದ್ರೆ ಅವನು ಏನೋ ತಪ್ಪು ಮಾಡ್ತಾ ಇದ್ದಾನೆ, ಈ ವಿಷಯ ಗೊತ್ತಿರೋದಿಲ್ಲ. ನೀವು ಅದನ್ನ ಹೇಗೆ ಮಿಟಿಗೇಟ್ ಮಾಡಬೇಕು ಅನ್ನೋ ಮೆಥಡ್ನ ನಮಗೆ ಹೇಳಿದ್ರೆ ಅದರಿಂದ ನಾವು ಹೇಗೆ ಇದೊಂದು ಕಾರಣದಿಂದ ಈಗ 2 ವಾರದ ಕೆಳಗೆ ಇನ್ನೊಬ್ರು ಕೇಸ್ಗೂ ಕೂಡ ಕೇಳಿದೆ, ನನ್ನ ಹೋಮಿಯೋಪತಿ ಡಾಕ್ಟರ್ ಮೂಲಕ ಇನ್ನೊಂದು ಕೇಸ್ ಕೇಳಿದೆ. ಅಲ್ಲ, ದೇರ್ ಇಸ್ ಒನ್ ಜನರಲ್ ಯೂನಿವರ್ಸಲ್ ಸೊಲ್ಯೂಷನ್ ಫಾರ್ ದಿಸ್. ಮೆಂತ್ಯ ಕಾಳು ಇದೆಯಲ್ಲ, ಅದನ್ನು ಪೌಡರ್ ಮಾಡಿ ನಿಮಗೆ ಆ ಥರ ಅನುಮಾನ ಬಂದ ಪದಾರ್ಥಗಳಲ್ಲಿ ನೀವು 1-2 ಚಮಚ ಹಾಕಿ ಅಡುಗೆ ಮಾಡ್ಕೊಂಡು ತಿಂದರೆ ತೊಂದರೆ ಆಗಲ್ಲ. ಈ ಥರದ ಏನಾದ್ರು ಮಿಟಿಗೇಷನ್ ಮೆಥಡ್ಸ್ ದಯವಿಟ್ಟು ಇದ್ರೆ ಹೇಳಬೇಕು ಅಂತ, ಅದು ರಿಕ್ವೆಸ್ಟ್ ನಾನು. ಇನ್ನೇನು ಅಷ್ಟೇ, ಅದನ್ನ ಕೇಳಬೇಕು. ಅದೇ ಮೆಂತ್ಯ ಕಾಳು ಪೌಡರು ಅಥವಾ ಅಡುಗೆ ಮಾಡೋವಾಗ ಅದನ್ನು ಬಳಸಿದ್ರೆ, ಈಗ ನಿಮಗೆ ಆ ಶಾಪಿಂದ ಏನೋ ತಂದಿದ್ದೀರಾ, ಅದು ಆರ್ಕ ಆಗಬೇಕಾಗಿಲ್ಲ, ನವಣೆ ಆಗಬೇಕಾಗಿಲ್ಲ, ಹೆಸರುಕಾಳು ಯಾವುದಾದ್ರೂ ಗೊತ್ತಿರಲಿ, ನಿಮಗೆ ಗೊತ್ತಿಲ್ಲದೆ ಇರಲಿ, ಅಡುಗೆ ಮಾಡೋವಾಗ ಅಥವಾ ಆ್ಯಕ್ಚುಲಿ ಇನ್ನೊಂದು ಕೆಲಸ ಮಾಡ್ಬೋದು, ಜೀರಿಗೆ ಮೆಂತ್ಯ ಜಜ್ಜಿಬಿಟ್ಟು ಪುಡಿ ಮಾಡಿ ಇಟ್ಕೊಳ್ರಿ, ಊಟ ಮಾಡೋ ಆದಮೇಲೆ 1-10 ನಿಮಿಷ ಆದಮೇಲೆ 1 ಕಷಾಯ ಮಾಡ್ಕೊಂಡು ಕುಡೀರಿ ಡೈಲಿ, ಅದು ಅಭ್ಯಾಸ ಮಾಡ್ಕೊಳ್ಳಿ.
ಇನ್ಫೆಕ್ಷನ್ಸ್ ಆಗೋದಿಲ್ಲ ನಿಮಗೆ, ಫುಡ್ ಇನ್ಫೆಕ್ಷನ್ಸ್ ಆಗೋದಿಲ್ಲ. ಸೊ ಜನ್ರಲಾಗಿ ನಾನು ಏನು ಮಾಡ್ತೀನಿ ಅಂದರೆ, ಹೊರಗಡೆ ಹೋದಾಗ ಏನಾದರೂ ತಿಂದು ಮನೆಗೆ ಹೋದ ತಕ್ಷಣವೇ ಒಂದು ಮೆಂತ್ಯ ಕಷಾಯ ಕುಡಿದ್ಬಿಡ್ತೀನಿ. ಬಟ್ ಅಫ್ಕೋರ್ಸ್ ನಾನೀಗ ಹೊರಗಡೆ ತಿನ್ನೋದು ಆಲ್ಮೋಸ್ಟ್ ಜೀರೋ ಆಗಿದೆ. ಖಾದರ್ ಸರ್, ಎಷ್ಟು ಪ್ರೋಟೋಕಾಲ್ ಅವ್ರು ಬರೆದಿರೋ ಪ್ರೋಟೋಕಾಲ್ ಫಾಲೋ ಮಾಡ್ತಾರೆ ಅಂದರೆ, ಫ್ಲೈಟಲ್ಲಿ ಹೋಗ್ಬೇಕಿದ್ರೆ ಸಿರಿಧಾನ್ಯನ ಬಾಟ್ಲಲ್ಲಿ ತೊಗೊಂಡೋಗಿ ನೆನೆಸ್ಕೊಂಡು ತೊಗೊಂಡೋಗಿ ಅಲ್ಲಿ ಬೇರೆ ಕಂಟ್ರಿಲಿ ಅಡುಗೆ ಮಾಡ್ತಾರೆ ಅಂತಲೂ ಕೂಡ ಕೇಳಿದ್ದೀನಿ. ಮಾಡಬೇಕು ಅಂದರೆ ಭಾಳಷ್ಟು ದಾರಿಗಳಿದೆ. ನನ್ನ ಮನಸ್ಸಲ್ಲೇ ಬ್ಲಾಕ್ ಮಾಡ್ಕೊಂಡ್ರೆ ಅದು ನಾವು ಇಂಪ್ಲಿಮೆಂಟ್ ಮಾಡೋಕ್ಕಾಗೋದಿಲ್ಲ. ಅವರೇ ಅದಕ್ಕೆ ಕ್ಲಾಸಿಕಲ್ ಎಕ್ಸಾಂಪಲ್. ಇನ್ಫ್ಯಾಕ್ಟ್ ನಾವು ಅಮೆರಿಕಾಕ್ಕೆ ಹೋಗಬೇಕಂದ್ರೆ ಅಲ್ಲಿ 20 ಗಂಟೆ ಪ್ರಯಾಣ ಅಂದರೆ ಒಟ್ಟಾರೆ 30-36 ಗಂಟೆ ನಾವು. ಸೊ ನಾವು ಆರ್ಕ ಪೂರಿ ಮಾಡಿಕೊಂಡು ಆ ಥರ ಹಸಿ ಕ್ಯಾರೆಟು ಆನಿಯನ್ನು ಪ್ಯಾಕ್ ಮಾಡ್ಕೊಂಡು ಹೋದರೆ ಆ ಪೂರಿ ಒಳಗಡೆ ಹಾಕ್ಕೊಂಡು ತಿನ್ಕೊಂಡ್ರೆ 2-3 ರೌಂಡು ಸರಿ ಹೋಗುತ್ತೆ. ಸೊ ಏನೋ ಒಂದು ಟ್ರಿಕ್ ಮಾಡಿಕೊಂಡು ಹೋಗಬೇಕು. ಬಟ್ ಈಗ ಸ್ವಲ್ಪ ಕಮ್ಮಿ ಆಗಿದೆ ತೊಂದರೆ. ಎಲ್ಲಿಗೋದರೂ ರಾಗಿ ಇಡ್ಲಿ ನವಣೆ ಕಿಚಡಿ ಎಲ್ಲ ಸಿಗ್ತಾ ಇದೆ, ತುಂಬ ಹೋಟೆಲ್ಗಳು ಮಾಡ್ತಾ ಇವೆ. ಬೆಂಗಳೂರಲ್ಲಿ ಈಗ ಶುರು ಆಗಿದೆ. ಮೊನ್ನೆ ಕೇಳ್ಬತ್ತೆ ಬೆಂಗಳೂರು ಜಯನಗರ 7th ಬ್ಲಾಕಲ್ಲಿ ಈಗ ಸಣ್ಣ ಮಳಿಗೆಗಳು, ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಮಾಡೋದಲ್ಲ, ಸಣ್ಣ ಪುಟ್ಟ. ಆ್ಯಕ್ಚುಲಿ ರೋಡ್ ಮೇಲೆ ಬಂಡಿ ಅಲ್ಲಿ ನವಣೆ ಇಡ್ಲಿ ಆ ಹಂಗಾದಾಗ ನಮ್ಮ ಸಮಾಜ ಉದ್ಧಾರ ಆಗುತ್ತೆ. ಏ RO ಫಿಲ್ಟರ್ ವಾಟರ್ ಬಳಸಬೇಡಿ, ಅದರಲ್ಲಿ TDS ಆಲ್ಮೋಸ್ಟ್ ಜೀರೋ ಮಾಡಿಬಿಡ್ತಾರೆ ಅವರು. ಈಗ ಮೊನ್ನೆ ನಾವು ಈಗ 20 ವರ್ಷದಿಂದ ಈ ಮಾತು ಹೇಳ್ತಾ ಇದ್ದೀವಿ. ಈಗೀಗ ರೀಸೆಂಟಾಗಿ RO ಮಿಷಿನ್ಸ್ TDS ಅಡ್ಜಸ್ಟ್ ಮಾಡೋದು ಬರ್ತಾ ಇವೆ, ಮುಂಚೆ ಬರ್ತಾ ಇರಲಿಲ್ಲ. TDS ಅಂದರೆ ಟೋಟಲ್ ಡಿಸಾಲ್ವಬಲ್ ಸಾಲಿಡ್ಸ್ ಅಂತ. TDS ವ್ಯಾಲ್ಯೂ 100-200 ಮಧ್ಯದಲ್ಲಿ ಇರಬೇಕು ನಿಮ್ಮ ನೀರಿಂದು. ಜಾಸ್ತಿ ಇರಬಾರ್ದು, ಕಮ್ಮಿ ಇರಬಾರ್ದು. ಕಮ್ಮಿ ಇದ್ದರೆ ಏನಾಗುತ್ತೆ ಅಂದರೆ ನಿಮ್ಮ ಜೀವಕೋಶ ಒಳಗಡೆಯಿಂದ ಸಾಲ್ಟ್ಸ್ ಹೊರಗಡೆ ಬಂದುಬಿಡ್ತದೆ. ನೀವು ನೀರು 2 ಲೀಟರ್ ಕುಡಿದ್ರೆ ಆ ನೀರಲ್ಲಿ ಸಾಲ್ಟ್ಸ್ ಇಲ್ಲದೇ ಇರೋದರಿಂದ ನಿಮ್ಮ ಜೀವಕೋಶದಲ್ಲಿ ಇದ್ದ ಸಾಲ್ಟ್ ಹೊರಗಡೆ ಬಂದುಬಿಡ್ತವೆ. ಸೊ ಯುವರ್ ಸಾಲ್ಟ್ ಇಂಬ್ಯಾಲೆನ್ಸ್ ಆಗಿ ತೊಂದರೆಗಳಾಗ್ತವೆ ಓವರ್ ಎ ಪೀರಿಯಡ್ ಆಫ್ ಟೈಮ್. ಒಂದೇ ದಿವಸದಲ್ಲಿ ಆಗತ್ತೆ ಅಂತ ಹೇಳ್ತಾ ಇಲ್ಲ. ಸೊ ನೀವು RO ವಾಟರ್ ಬಳಸಿದ್ರೂ ಆ TDS ಚೆಕ್ ಮಾಡಿಸ್ಕೊಂಡು ಬಳಸ್ರಿ. RO ವಾಟರಲ್ಲಿ TDS 30 ಕಮ್ಮಿ ಇದೆ ಅಂದರೆ ಮತ್ತೆ ಹೊರಗಡೆ ಹೋಗಿ ಎಲ್ಲಾದರೂ ಒಂದಿಷ್ಟು ನಾರ್ಮಲ್ ನೀರು ತಂದು ಮಿಕ್ಸ್ ಮಾಡಿ ಅದು 100-200 ಕೆಳಗಡೆ ಬರ್ತಾ ಇದೆ ಅನ್ನೋ ಒಂದು ಕಡ್ಡಾಯ ಮಾಡಿಕೊಂಡ ಮೇಲೆ ಆ ನೀರನ್ನು ಬಳಸಿ. ಇಲ್ಲ ಸುಮ್ಮನೆ ವಾಟರ್ ಬೆಂಗಳೂರು ನೀರಲ್ಲಿ ಸಿಗುತ್ತಲ್ಲಮ್ಮ, ಅದು ತಗೊಂಡು ಬಂದು ಕಾಪರ್ ಪ್ಲೇಟ್ ಇಟ್ಟು ಬಳಸಿದ್ರೆ ಸೆಟ್ ಆಗುತ್ತೆ. ಹಾಂ, ಮಡಿಕೆಗಾಗಿ ಕಾಪರ್ ಪ್ಲೇಟ್ ಹಾಕೋದು ಬೆಸ್ಟ್ ಮೆಥಡ್. ಯಾಕಂದರೆ ಮಡಿಕೆಯಲ್ಲಿ TDS ಕರೆಕ್ಟ್ ಆಗೋಕ್ಕೆ ಶುರು ಆಗುತ್ತೆ ಕೆಲವು ದಿವಸ ಆದಮೇಲೆ. ಬಿಕಾಸ್ ಇಟ್ ಈಸ್ ಮಣ್ಣಲ್ವಾ, ಕೆಲವು ಡಿಪಾಸಿಟ್ ಆಗುತ್ತೆ, ಕೆಲವು ಕಾಪರ್ ಪ್ಲೇಟ್ ಹಾಕಿದಾಗ ಇನ್ನೂ ಚೆನ್ನಾಗಿ. ಬಟ್ ಅಫ್ಕೋರ್ಸ್ TDS 800-700 ಈ ಥರ ಬೋರ್ ವಾಟರನ್ನು ನಾವು ಶುದ್ಧ ಮಾಡೋಕ್ಕಾಗೋದಿಲ್ಲ, ಅದಕ್ಕೆ RO ಬೇಕು, ಒಪ್ಕೋತೀನಿ. ಸೊ RO ಮಾಡಿದ ಮೇಲೆ ನೀವು ಅಡ್ಜಸ್ಟ್ ಮಾಡಿ. ಈ ಅರ್ಬನ್ ಏರಿಯಾಸಲ್ಲಿ ತೊಂದರೆ ಇದೇನೆ ನೋಡು. ಎಷ್ಟು ದಿವಸ ಅಂತ ಕಾವೇರಿ ನೀರು ಬರುತ್ತೆ ನಿಮಗೆ? ಬೋರ್ ನೀರೇ ಗತಿ. ನಿಮಗೆ ಕಾವೇರಿಯಲ್ಲಿ ನೀರಿಲ್ಲ ನಿಮಗೆ ಬರೋದಕ್ಕೆ ಈಗ. ಹಾಂ, ಅದೂ ಒಂದು ಮಾತು. ಸೊ ನಿಮ್ಮ ಮನಸ್ಸು ಇದರ ಮೇಲೆ ಪ್ರಜ್ಞೆ ಬಂದರೆ ಸ್ಲೋಲಿ ಯು ವಿಲ್ ಫೈಂಡ್ ದ ಸೊಲ್ಯೂಷನ್. ನಮಸ್ತೆ ಸರ್. ಬೆಳ ಸರ್, 4 ವರ್ಷದಿಂದ ಫುಲ್ಲು ಸಿರಿಧಾನ್ಯಗಳು ಉಪಯೋಗಿಸ್ಕೊಂಡು, ಮಡಕೆ ನೀರು ಉಪಯೋಗಿಸ್ಕೊಂಡು, ಅಂಡೆ ಇದ್ರದ್ದೆಲ್ಲ ನಾನು ಆಯಿಲ್ಲು ಎಲ್ಲ ಫುಲ್ ಚೇಂಜ್ ಮಾಡ್ಕೊಂಡಿದ್ದೀವಿ. ಆದರೆ ನನಗೆ ಮುಖದಲ್ಲಿ ಸ್ವಲ್ಪ ಬಂಗು ಬರ್ತಾ ಇದೆ. ಬಂಗು ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಆಗಿರೋದಮ್ಮ ಅದು. ನೀವು ಹಾರ್ಮೋನ್ ಪ್ರೋಟೋಕಾಲ್ ಮಾಡಿ, ಮತ್ತು ಆಲೋವೀರಾ ಅಂತ ಗೊತ್ತಲ್ವಾ ನಮ್ಮ, ಅದು ಮತ್ತು ಮೆಂತ್ಯ ಮತ್ತು ಅರ್ಶಿನ, ಮೂರು ಪೇಸ್ಟ್ ಮಾಡಿಕೊಂಡು ರಾತ್ರಿ ಹಚ್ಕೊಂಡು ಮಲ್ಕೊಳ್ಳಿ, ಬೆಳಗ್ಗೆ ಸ್ನಾನ ಮಾಡ್ಕೊಳ್ಳಿ. ಓವರ್ ಎ ಪೀರಿಯಡ್ ಆಫ್ 6 ಮಂತ್ಸ್ ಇಟ್ ವಿಲ್ ಬಿ ಆಲ್ ರೈಟ್. ಬಟ್ ಹಾರ್ಮೋನ್ ಇಂಬ್ಯಾಲೆನ್ಸ್ ಅನ್ನೋ ಪ್ರೋಟೋಕಾಲು ಕಡ್ಡಾಯವಾಗಿ ಆ ಕಷಾಯ ಎಣ್ಣೆ ಅದೆಲ್ಲ ಬಳಸಿದ್ರೆ 6 ತಿಂಗಳಲ್ಲಿ ಸರಿ ಹೋಗುತ್ತೆ.
ಸರ್. ಮತ್ತೆ ಇನ್ನೊಂದು ನನ್ನ ತಂಗಿ ಪಾಪು ನಾಲ್ಕು ವರ್ಷ ಇದ್ದಾನೆ, ಅವನಿಗೆ ಸರಿಯಾಗಿ ಮಾತು ಬರ್ತಾ ಇಲ್ಲ, ಹೇಳಿದ್ದೆಲ್ಲ ಅರ್ಥ ಮಾಡ್ಕೊತಾನೆ, ಪ್ರೊನೌನ್ಸಿಯೇಷನ್ ಇಲ್ಲ, ನೀಟಾಗಿ ಪುಸ್ತಕದಲ್ಲಿ 96 ಐ ಥಿಂಕ್ ದ ಪ್ರೋಟೋಕಾಲ್ ನಂಬರ್ ಬುದ್ಧಿಮಾನ್ಯ ಮಕ್ಕಳು ಅಂತ ವಿಕಲಾಂಗಲು, ಅದರಲ್ಲಿ ಈ ವಿಕಲಾಂಗಲು ಅನ್ನೋದು ವಾಯ್ಸ್ ಬರದೇ ಇರೋದು, ಮಾತಾಡೋಕ್ಕೆ ಸರಿಯಾಗಿ ಆಗದೇ ಇರೋದು, ಅದನ್ನು ಇನ್ಕ್ಲೂಡ್ ಆಗುತ್ತೆ. ಆ ಪ್ರೋಟೋಕಾಲನ್ನು ಬಳಸಿ. ಓಕೆ ಸರ್, ಥ್ಯಾಂಕ್ ಯು. ಎಸ್ಪೆಷಲಿ ಎಣ್ಣೆಗಳೇ ಬೇಕು ಸರ್. ಹುಚ್ಚೆಳ್ಳು ಎಣ್ಣೆ ಯಾವ ಎಣ್ಣೆ ಕುಡಿಸ್ಬೋದು ಸರ್ ಮಗು? ಅಲ್ಲಿ ಪಟ್ಟಿಯಲ್ಲಿ ಮೂರು ಎಣ್ಣೆಯನ್ನು ಕೊಟ್ಟಿದ್ದೀವಿ. ಓಕೆ. ಕೊಬ್ಬರಿ ಎಣ್ಣೆ, ಹುಚ್ಚೆಳ್ಳೆಣ್ಣೆ. ಹುಚ್ಚೆಳ್ಳೆಣ್ಣೆ ತುಂಬ ಮುಖ್ಯ. ಬೆಳಗ್ಗೆನೆ ಎದ್ದು ಖಾಲಿ ಹೊಟ್ಟೆ ಕುಡಿಸಿ. ಹಾಂ, ಖಾಲಿ ಹೊಟ್ಟೆಗೆ 3 ಚಮಚ ಕುಡಿಸಿ, ಆಮೇಲೆ ಕಷಾಯ ಅದೆಲ್ಲ ಮಾಡಿ. ಓಕೆ ಸರ್. ಈ ದಪ್ಪಗಿರೋರು ಸಣ್ಣಗಾಗಬೇಕು ಅಂದರೆ ಈ ದಾರಿ ದ ಮೋಸ್ಟ್ ಹೆಲ್ತಿ ಆ್ಯಂಡ್ ಬೆಸ್ಟ್. ಎರಡು ಅಂಶಗಳು ನೆನೆಸಬೇಕು. ನೆನೆಸದೆ ಅಡುಗೆ ಮಾಡೋದನ್ನು ಕಲ್ತ್ಕೋಬೇಡಿ. ಕುಕ್ಕರಲ್ಲಿ ಹಾಕಿ ಪುಸ್ ಪುಸ್ ಅಂತ ಕೂಗಿಸೋದು, ಆ ಕುಕ್ಕರ್ನ ಬಿಸಾಕಿದ್ರೆ ಒಳ್ಳೆಯದು. ಹಾಂ, ವರ್ಸ್ಟ್ ಥಿಂಗ್ ದಟ್ ಹಸ್ ಹ್ಯಾಪನ್ ಟು ಇಂಡಿಯನ್ ಕಿಚನ್ ಈಸ್ ಕುಕ್ಕರ್. ಕುಕ್ಕರಲ್ಲಿ ಏನಾಗುತ್ತೆ, ಟೆಂಪ್ರೇಚರು ಜಾಸ್ತಿ ಆಗುತ್ತೆ, ಪ್ರೆಷರು ಜಾಸ್ತಿ ಆಗುತ್ತೆ. ಸೊ ನೀವು ತಿಂತಾ ಇರೋದೆಲ್ಲ ಹಾಳಾಗಿದ್ದ ಮೆಟೀರಿಯಲ್ ಅಷ್ಟೇ. ನಿಮ್ಗೆ ಬೇಗ ಅಡುಗೆ ಆಗುತ್ತೆ ಅನ್ನೋದೊಂದು ಬಿಟ್ಟರೆ ಆ್ಯಕ್ಚುಲಿ ಬೇಗ ಅಡುಗೆ ಏನೂ ಆಗಲ್ಲ. ಸಿರಿಧಾನ್ಯದ್ದು ನೀವು 10 ನಿಮಿಷದಲ್ಲೇ ಅನ್ನ ರೆಡಿ ಮಾಡ್ಬೋದು, ರಾತ್ರಿ ನೆನೆಸಿ ಇಟ್ಬಿಟ್ರೆ. ಆ್ಯಕ್ಚುಲಿ ನಾವು ವಿಡಿಯೋದಲ್ಲಿ ಹಾಕಿದ್ದೀವಿ, ಮಣ್ಣಿನ ಮಡಿಕೆಯಲ್ಲಿ ಸಣ್ಣ ಬಿದಿರು ಬುಟ್ಟಿ ಹಾಕಿ ಅಕ್ಕಿ ಅದರಲ್ಲಿ ಹಾಕಿ ನೀರಿಂದ ಅಬೆಯಿಂದ ಬೇಯಿಸಿದ್ರೆ ಆ ಅನ್ನ ರೆಡಿ ಆಗುತ್ತೆ ನೋಡ್ರಿ. ಅದು ಎಷ್ಟು ರುಚಿಯಾಗಿರುತ್ತೆ, ಎಷ್ಟು ಪೌಷ್ಟಿಕಾಂಶಗಳು ಇರುತ್ತೆ. ವಿದಿನ್ 3 ವೀಕ್ಸ್ ನಿಮಗೆ ರೋಗಗಳು ವಾಸಿಯಾಗೋಕ್ಕೆ ಶುರು ಆಗುತ್ತೆ. ಸೊ ಇವೆಲ್ಲ ನಾವು ನಿಮ್ಗೆ ಬೇಕಾಗಿದ್ದ ಎಲ್ಲ ಇನ್ಫಾರ್ಮೇಷನ್ನು ವೀಡಿಯೋಸ್ ಹಾಕಿದ್ದೀವಿ ಅಥವಾ ಪುಸ್ತಕ ಬರೆದಿದ್ದೀವಿ ಅಥವಾ ಲೆಕ್ಚರ್ಸಲ್ಲಿ ಹೇಳ್ತಾ ಇದ್ದೀನಿ. ಸ್ವಲ್ಪ ಗಮನ ಇಟ್ಟು ನೋಡ್ರಿ, ನೆನೆಸೋದು ಅತಿ ಮುಖ್ಯ. ಈಗ ತುಂಬ ಜನ ಕುಕ್ಕರಲ್ಲಿ ಹಾಕಿ ಅನ್ನ ಮಾಡಿಕೊಂಡು ತಿಂದಿದ್ದೀವಿ ಸರ್, ಹೊಟ್ಟೆ ನೋವು ಬಂತು, ಬಿಸಿ ಆಯಿತು, ಹೀಟ್ ಆಯಿತು ಅಂತಾರೆ. ಅದನ್ನು ಅಡುಗೆ ಮಾಡೋ ವಿಧಾನ ಕಲ್ತ್ಕೋಬೇಕು ನೀವು. ನೆನೆಸದೆ ಸಿರಿಧಾನ್ಯ ಊಟ ಮಾಡೋಂಗಿಲ್ಲ, ನೆನೆಸಲೇಬೇಕು. ಹಿಟ್ಟು ಮಾಡಿದ್ರೂ, ರೊಟ್ಟಿ ಮಾಡ್ಕೋತೀವಿ ಅಂದ್ರೂ ಹಿಟ್ಟು ಕಲಸಿ 2 ಗಂಟೆ ಇಟ್ಟಿದ ಮೇಲೆ ನೀವು 2 ರೊಟ್ಟಿ ಮಾಡ್ಕೋಬೇಕು. ಸುಮ್ಮನೆ ಗೋಧಿ ಹಿಟ್ಟು ತಂದು ಮಿಕ್ಸ್ ಮಾಡಿ ತಪ್ಪ ತಪ್ಪ ಅಂತ ರೊಟ್ಟಿ ಮಾಡ್ಕೊಂಡು ತಿಂದರೆ ಆಗೋದಿಲ್ಲ, ದಟ್ಸ್ ನಾಟ್ ರೈಟ್. ಸೊ ನೆನೆಸೋದು ಅತಿ ಮುಖ್ಯ, ಯಾಕಂದರೆ ನಾರು ನೀರನ್ನು ಹೀರಿಕೊಂಡು ವಿಕಸನಗೊಂಡ ಮೇಲೆ ನಿಮಗೆ ಒಳ್ಳೆಯದಾಗೋದು. ಸೊ ಇದು ಸೈನ್ಸ್ ಆಫ್ ಫೈಬರ್. ದೇರ್ ಆರ್ ನೋ 2 ಥಿಂಗ್ಸ್ ಅಬೌಟ್ ಇಟ್. ಇದಕ್ಕೆ ಶಾರ್ಟ್ಕಟ್ ಹುಡುಕೋಕೆ ಹೋಗಬೇಡಿ. ಬಿಸಿ ನೀರೆಲ್ಲ ಹಾಕ್ತೀವಿ, 5 ನಿಮಿಷ ನೆನೆಸ್ತೀವಿ, ಅಲ್ಲ ನಾನ್ ಸೆನ್ಸ್. ಬಿಸಿ ನೀರು 5 ನಿಮಿಷಕ್ಕೆ ತಣ್ಣೀರಾಗತ್ತೆ. ಸೊ ನೀವೇನು ಬಿಸಿ ನೀರಲ್ಲಿ ನೆನೆಸ್ತಾ ಇಲ್ಲ ಅದು. ಸೊ ದೀಸ್ ಆರ್ ಆಲ್ ಥಿಂಗ್ಸ್ ಯು ಗಾಟ್ ಟು ಫಾಲೋ ಸರ್ಟನ್ ಥಿಂಗ್ಸ್. ಆ್ಯಂಡ್ ಅಡುಗೆ ಮನೆಯಲ್ಲಿ ಸ್ಪೆಂಡ್ ಟೈಮ್ ಮಾಡಿರಿ, ನಾಟ್ ಆನ್ ಯುವರ್ TV ಮುಂದೆ ಫೋನು ಜೊತೆ ಟೈಮ್ ಕಳೆಯೋದು ಬಿಟ್ಬಿಡಿ. ಚಟ್ನಿ ರುಬ್ಬಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮಿಕ್ಸಲ್ಲಿ ಹಾಕಿದ್ರೆ 2 ನಿಮಿಷಕ್ಕೆ ಆಗುತ್ತೆ ಅಂತಾರೆ. ಓಕೆ, ಯಾರಾದರೂ 8 ಜನ ಬಂದರೆ ಅವ್ರಿಗೆ ಹಂಗೆ ಮಾಡಿಕೊಡ್ರಿ, ನೀವು ಮಾತ್ರ ರುಬ್ಕೊಂಡು ತಿನ್ನಿರಿ. ಕ್ಯಾನ್ ವಿ ಗಿವ್ ಮಿಲೆಟ್ಸ್ ಟು ಕಿಡ್ಸ್ ಏಜ್ 3 ಇಯರ್ಸ್? ಯಾ, 6 ಮಂತ್ಸ್ ಹುಡುಗನಿಗೆಯಿಂದ ಶುರು ಮಾಡ್ಬೋದು ನೀವು, ಏನು ತೊಂದರೆ ಇಲ್ಲ. 108 ವಯಸ್ಸಿದ್ದ ಮುದುಕರು ತಿನ್ಬೋದು. ಬಟ್ ಅಂಬಲಿ ಕುಡಿಯಿರಿ ಡೈಲಿ 1 ಹೊತ್ತು. ಅಂಬಲಿ ಈಸ್ ಯುವರ್ ಡಾಕ್ಟರ್ ವಿದಿನ್. ಆ ಸೂಕ್ಷ್ಮಜೀವಿಗಳನ್ನು ನಾವು ಬೆಳೆಸ್ತಾ ಇರಬೇಕು. ಅಂಬಲಿ ಅಂಬಲಿ ಇಲ್ಲದೆ ಊಟ ಮಾಡಬೇಕು. ಒಂದು ಅಂಬಲಿ ಕುಡಿದು 1-5 ನಿಮಿಷ ಆದಮೇಲೆ ಊಟ ಮಾಡಿರಿ, ತುಂಬ ಚೆನ್ನಾಗಿರುತ್ತೆ. ಇನ್ಫ್ಯಾಕ್ಟ್ ಅಂಬಲಿ ಕುಡಿತಾ ಇದ್ದರೆ ಇನ್ಫೆಕ್ಷನ್ಸೇ ಆಗೋದಿಲ್ಲ. ಫಂಗಲ್ ಇನ್ಫೆಕ್ಷನ್ ಇದ್ದು ಅದು ಯಾ ನಥಿಂಗ್ ವಿಲ್ ಹ್ಯಾಪನ್ ಟು ಯು. ಸರ್, ನನ್ನ ಹೆಸರು ಸವಿತಾ ಅಂತ. ನಾನು ಆರುಡಿಲಿ ಹಳ್ಳಿಯಲ್ಲಿರೋದು. ನಾನು ಈ ಸ್ವಸಹಾಯ ಆರುಡಿ ದೊಡ್ಡಬಳ್ಳಾಪುರ ತಾಲೂಕು. ನಾನು ಸ್ವಸಹಾಯ ಸಂಘದಿಂದ ಈ ಥರ ಲೋನ್ ತಗೊಂಡು ಸಿರಿಧಾನ್ಯಗಳನ್ನ ಮಾಲ್ಟು ಮತ್ತು ಇದು ಗಂಜಿ ಪೌಡರ್ ಮಾಡ್ತಾ ಇದ್ದೀನಿ. ಎಲ್ಲ ಸಪ್ರೇಟ್ ಫಸ್ಟು ಒಂದು ಸತಿ ನೀವು ಜೈನ್ ಕಾಲೇಜಲ್ಲಿ ಸಿಕ್ಕಿ ನನಗೆ ಹೇಳಿದ್ರಿ, ಮಿಕ್ಸ್ ಮಾಡಬೇಡಿ ಸಪ್ರೇಟ್ ಮಾಡಿ ಅಂತೇಳಿ. ಈಗ ಸಪ್ರೇಟ್ ಮಾಡ್ತಾ ಇಲ್ಲ, ಎಲ್ಲ ಸಿಂಗಲ್ ಸಿಂಗಲೇ ಮಾಡ್ತಾ ಇದ್ದೀನಿ. ಮೆಂತ್ಯ ಅದಕ್ಕೆ ಆ್ಯಡ್ ಮಾಡ್ಬೋದಾ ಬೇಡವ? ಇಲ್ಲಮ್ಮ, ಆ್ಯಕ್ಚುಲಿ ಮೆಂತ್ಯ ಆ್ಯಡ್ ಮಾಡಿ ಕೆಲವರಿಗೆ ಸ್ವಲ್ಪ ಕಹಿ ಬರುತ್ತೆ ಅಂತಾರೆ. ಅದೇ ನಿಮಗೆ ಗೊತ್ತಾದರೆ, ಇದ್ರ ತಿಂದಿದ್ದಾಗ ಫುಡ್ ಇನ್ಫೆಕ್ಷನ್ ಆಯಿತು ಅಂತ ಅನಿಸಿದ್ರೆ ಮಾತ್ರ ಆ್ಯಡ್ ಮಾಡ್ಕೊಳ್ಳಿ. ಬಟ್ ಇನ್ ಜನ್ರಲ್ ಮೆಂತ್ಯ ಬಳಸೋದು ಒಳ್ಳೇದು.
ಹಾಕ್ಬೇಡಿ, ಏನೋ ಮೆಂತ್ಯ ಚಟ್ನಿನ ಆ ತರದ್ ಏನಾದ್ರೂ ಮಾಡಿ ಕೊಡ್ರಿ. ಅಲ್ಲಲ್ಲ, ಪೌಡರ್ ಎಲ್ಲ ಮಾಡ್ತೀನಲ್ಲ, ಮಿಲಿಟ್ಸ್ ಪೌಡರ್, ಅದಕ್ಕೆ ಹಾಕ್ಬೋದಾ ಅಂತ. ಅದು ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು, ಸೊ ಐ ಕೆನಾಟ್ ಟೆಲ್ ಯು ದಟ್ ಅಂಡ್ ಸ್ಪಾಯ್ಲ್ ಯುವರ್ ಬಿಸ್ನೆಸ್. ಬಟ್ ಬಾಯಿಂದ ಹೇಳ್ರಿ ಅವ್ರು. ಸಿ, ಇಟ್ ಈಸ್ ದಿ ಇನ್ಫಾರ್ಮೇಶನ್ ದಟ್ ಈಸ್ ಮೋರ್ ಇಂಪಾರ್ಟೆಂಟ್. ಹಾ, ಅವ್ರಿಗೆ ಹೇಳ್ಕೊಡಿ ಇದು ಮಾಡ್ರಪ್ಪ ಅಂತ. ಏನು ಇಲ್ಲ, ಮೆಂತ್ಯ ತುಂಬ ಒಳ್ಳೆಯದು, ಜಾಸ್ತಿ ಬಳಸಬಾರ್ದು, ಜಾಸ್ತಿ ಬಳಸಬಾರ್ದು. ಒಂದು ಚಮಚ ಎರಡು ಚಮಚ ಮೆಂತ್ಯ ಹಿಂಗು ಅದು ನೀವು ನೋಡ್ಕೊಳ್ಳಮ್ಮ ನಿಮ್ಮ. ಹಾಂ, ಯಾ ಕೆ ಜಿಗೆ 50 ಗ್ರಾಮ್, ಓಕೆ ಓಕೆ. ಬಟ್ ನಿಮಗೆ ಕಾಸ್ಟ್ ಜಾಸ್ತಿ ಆಗುತ್ತೆ, ಮೆಂತ್ಯ ಏನು ಚೀಪಲ್ಲ, ತುಂಬ ಒಳ್ಳೇದಾಗಬೇಕು ಹೇಳ್ರಿ, ಅವರೇ ಮಾಡ್ಕೊತಾರೆ. ಎಸ್ ಎಸ್. ಸೊ ಬೇಸ್ಡ್ ಆನ್ ದ ಪ್ರಾಡಕ್ಟ್, ಇನ್ನೊಂದು ಪದಾರ್ಥನೂ ಇದೆ ಮೆಂತ್ಯ ಥರನೇ ಒಳ್ಳೇದು ಮಾಡೋದು, ಇದು ವಾಮ್ ಅಂತಾರಲ್ಲ, ವಾಮ್ ಬೀಜ, ಅಜ್ವೈನ್, ಅಜ್ವೈನ್ ಅದು ತುಂಬ ಒಳ್ಳೆಯದು. ಇನ್ಫ್ಯಾಕ್ಟ್ ನಮ್ಮ ಹಳೇ ಸಂಪ್ರದಾಯ ಅಲ್ವಾ, ಮಕ್ಕಳು ಅಳ್ತಾ ಇದ್ರೆ ಏನೂ ಗೊತ್ತಿಲ್ಲ ಅಂದರೆ ವಾಮ್ ವಾಟರ್ ಹಾಕಿದ್ರೆ ಸ್ವಲ್ಪ ಅಂತಾರೆ ಅಲ್ವಾ. ಆ್ಯಂಡ್ 99% ಅದು ಕೆಲಸ ಮಾಡುತ್ತೆ. ದಟ್ಸ್ ಬಿಕಾಸ್ ಆಫ್ ಎನಿ ಕೈಂಡ್ ಆಫ್ ಇನ್ಫೆಕ್ಷನ್ಸ್ ಜನರಲಿ ಆರ್ ಟೇಕನ್ ಕೇರ್ ಆಫ್. ವಾಮು, ಮೆಂತ್ಯ, ಮೆಂತ್ಯ ಈಸ್ ಮಚ್ ಮೋರ್ ಈಸಿ ಟು ಗೆಟ್ ಅಲ್ವಾ, ಮೆಂತ್ಯ ಈಸ್ ತುಂಬ ಈಸಿಯಾಗಿ. ಬೇಸ್ಡ್ ಆನ್ ದ ಪ್ರೋಟೋಕಾಲ್ ಸಜೆಸ್ಟೆಡ್ ಕ್ಯಾನ್ ವಿ ಪ್ರಿಪೇರ್ ರೆಡಿ ಟು ಈಟ್ ಫುಡ್? ಈ ರೆಡಿ ಟು ಈಟ್ ಇದು ತುಂಬ ಕೆಟ್ಟ ಅಭ್ಯಾಸ ನೋಡಿ. ರೆಡಿ ಟು ಈಟ್ ತಾನೇ ಕಿಚನಲ್ಲಿ ಮಾಡೋದು, ಎಲ್ಲ ಪ್ಯಾಕೇಜ್ ಮಾಡಿ ಮೈಕ್ರೋವೇವ್ ಹಾಕ್ಕೊಂಡು ತಿನ್ಬೋದಾ ಅಂತ ಇವ್ರು ಕೇಳ್ತಾ ಇದ್ದಾರೆ. ಐ ಆಮ್ ನಾಟ್ ಸಬ್ಸ್ಕ್ರೈಬಿಂಗ್ ಟು ದಿಸ್ ಹ್ಯಾಬಿಟ್. ಎಲ್ಲರೂ ಅಡುಗೆ ಮಾಡಿಕೊಂಡು ತಿನ್ನ್ರಿ. ಈ ಪ್ರಾಸೆಸ್ಡ್ ಫುಡ್ಡು ರೆಡಿ ಟು ಈಟು ಈಸ್ ಎ ಹಾರಿಬಲ್ ಥಿಂಗ್, ಡೋಂಟ್ ಈವನ್ ಥಿಂಕ್ ಆಫ್ ಇಟ್ ಅಕಾರ್ಡಿಂಗ್ ಟು ಮಿ. ಹರಿಓಂ ಮಹೋದಯ, ನಿಮಗೆ ಪ್ರಣಾಮಗಳು. ಒಂದು, ನಾನು ಉತ್ತರ ಕರ್ನಾಟಕದವಳು. ಸಾಮಾನ್ಯವಾಗಿ ಈ ಸಿರಿಧಾನ್ಯಗಳನ್ನು ತುಂಬ ಉಷ್ಣತೆ ಅಥವಾ ಉಷ್ಣ ವಿಚಾರಗಳನ್ನು ಕೊಡುವಂಥದ್ದು ಅಂತ ಹೇಳ್ತಾರೆ, ಇದನ್ನು ಹೇಗೆ ಮಿಟಿಗೇಟ್? ಅದಕ್ಕೆ ಸಮಾಧಾನ ಹೇಳಿದ್ದೀನಲ್ಲಮ್ಮ, ನೆನೆಸಿ ಅಡುಗೆ ಮಾಡಿದರೆ ಯಾವುದು ಉಷ್ಣ ಇಲ್ಲ. ಇನ್ಫ್ಯಾಕ್ಟ್ ದಿಸ್ ಬ್ಯಾಲೆನ್ಸ್, ಉಷ್ಣ ಆಗ ಅವ್ರಿಗೆ ತಂಪು ಮಾಡುತ್ತೆ, ತಂಪಾಗಿರೋರಿಗೆ ಉಷ್ಣತೆ ಕೊಡುತ್ತೆ, ಅದು ಅಡುಗೆ ಮಾಡುವ ವಿಧಾನದಲ್ಲಿ ಗೊತ್ತಾಗತ್ತೆ ನಿಮಗೆ. ಸೊ 8 ಗಂಟೆ ನೆನೆಸಿ ಯಾವುದೇ ಧಾನ್ಯದ್ದು ಅಡುಗೆ ಮಾಡಿರಿ, ಯಾವ ತೊಂದರೆಯೂ ಆಗೋದಿಲ್ಲ ನಿಮಗೆ. ಇನ್ಫ್ಯಾಕ್ಟ್ ಬೇಳೆಕಾಳನ್ನು ನೀವು ನೆನೆಸ್ಬೇಕು. ನೆನೆಸ್ದೆ ಈ ಕುಕ್ಕರ್ ಬಂದ ಮೇಲೆ ಎಲ್ಲರೂ ಪುಸ್ ಪುಸ್ ಅಂತ ಕೂಗಿಸ್ಕೊಂಡು ಬೆಂದಿದೆ ಅಂದ್ಕೊಂಡು ತಿಂತಾ ಇದ್ದೀರಾ, ರೋಗ ಅದು, ರೋಗ. ಈಗ ಇಟ್ ಈಸ್ ಜಸ್ಟ್ ಲೈಕ್ ದಿಸ್, ನಿಮಗೆ ಬಿ ಪಿ ಬಂದಿದೆ ಅಂತ ಡಾಕ್ಟರ್ ಹತ್ರ ಹೋದರೆ ಟ್ಯಾಬ್ಲೆಟ್ ಕೊಡ್ತಾನೆ, ಎಷ್ಟು ದಿವಸ? ಲೈಫ್ ಲಾಂಗ್ ಅಂತಾನೆ. ನೀವು ಲೈಫ್ ಲಾಂಗ್ ತಗೋತಾ ಇದ್ದೀರಾ. ಮೆಷರ್ ಮಾಡಿದರೆ ಬಿ ಪಿ 120/80 ತೋರಿಸುತ್ತೆ, ಬಟ್ ನಿಜವಾಗ್ಲೂ ಅಲ್ಲಿ ಇಲ್ಲ, 120/80 ಇಲ್ಲ, ನಿಮ್ಮ ಮಿಷಿನ್ಗೆ ಅದು ತೋರಿಸ್ತಾ ಇದೆ, ಒಳಗಡೆ ಏನೋ ನಡೀತಾ ಇದೆ, ಅದು ಬೇರೆ ವಿಷಯ. ಹಂಗೇನೆ ನೀವು ಯೋಚನೆ ಮಾಡಿ, ಅಡುಗೆ ಮಾಡೋವಾಗ ಕರೆಕ್ಟಾಗಿ ಅಡುಗೆ ಮಾಡಿಕೊಂಡು ತಿಂದರೆ ಸರಿ ಇರುತ್ತೆ. ನೀವು ಕುಕ್ಕರಲ್ಲಿ ಬೇಯಿಸ್ಕೊಂಡು ರುಚಿಯಾಗಿದೆ ಅಂದ್ಕೊಂಡು ಅಭ್ಯಾಸ ಮಾಡಿಕೊಂಡಿರೋದು ನೀವು ಅಷ್ಟೇ. ಅದು ದಿವಸ ತಿನ್ನೋದ್ರಿಂದ ಅದೇ ಬೇಕು ಅಂತ ಅನಿಸುತ್ತೆ ನಿಮಗೆ. ಸೇಮ್ ಥಿಂಗ್, ಯು ಆರ್ ಗೆಟಿಂಗ್ ಅಡಿಕ್ಷನ್. ಆ ಟ್ಯಾಬ್ಲೆಟ್ ಇಲ್ಲದೆ ನಿಮಗೆ ಬಿ ಪಿ ಸರಿ ಇಲ್ಲ ಅಂತ ಅನಿಸುತ್ತಲ್ವಾ, ಹಂಗೇನೆ ಕುಕ್ಕರಲ್ಲಿ ಎಲ್ಲ ಹಾಕಿ ಬೇಯಿಸಿದ್ದು ತಿಂದ್ರೇ ಆರಾಮ್ ಅಂತ ಅನಿಸುತ್ತೆ ನಿಮಗೆ, ಬಿಕಾಸ್ ಯು ಆರ್ ಗಾಟ್ ಯೂಸ್ ಟು ದಟ್. ನವೀನ್ ಸರ್, ಇನ್ನೂ ಪ್ರಶ್ನೆಗಳು ಭಾಳಷ್ಟು ಇದೆ ಅಂತ ಅನಿಸ್ತಾ ಇದೆ, ಬಟ್ ಸಮಯ ಮೀರ್ತಾ ಇದೆ. ನೆಕ್ಸ್ಟ್ ಪ್ರಶ್ನೆಗಳು ತಗೋಬೋದು ಸರ್, ಇನ್ನೊಂದು ಲಾಸ್ಟ್ ಒಂದು 5 ಪ್ರಶ್ನೆ ತಗೋದಾ ಸರ್? ಸ್ಪೆಸಿಫಿಕ್ ಆಗಿರೋದು ಏನಾದ್ರು ಇದ್ರೆ ದಯವಿಟ್ಟು ಅಪಾಯಿಂಟ್ಮೆಂಟ್ ತೊಗೊಂಡೋಗಿ ಕಾಣಿ, ಜನರಲ್ ಆಗಿರೋಂಥದನ್ನ ಉತ್ತರ ಕೊಡೋದು ಪ್ರಯತ್ನ ಮಾಡ್ತಾರೆ. ಮತ್ತೆ ಒಂದು ಸತಿ ಹೇಳ್ತೀನಿ, ಸರಿ ಸಂಖ್ಯೆ ಇದ್ದ ತಿಂಗಳು ಕೊನೆ ಭಾನುವಾರ, ಫೆಬ್ರವರಿ, ಏಪ್ರಿಲ್, ಜೂನ್, ಆಗಸ್ಟ್, ಅಕ್ಟೋಬರ್, ಡಿಸೆಂಬರ್, ಈ 6 ತಿಂಗಳ ಕೊನೆ ಭಾನುವಾರದಲ್ಲಿ ಬೆಳಗ್ಗೆ 8-10 ಗಂಟೆಗೆ 2 ಫೋನ್ ನಂಬರಲ್ಲಿ ಅಪಾಯಿಂಟ್ಮೆಂಟ್ ಕೊಡ್ತೇವೆ. 9480193445, 9448561472.
ಈ ಎರಡು ಫೋನು, ಎಲ್ಲ ಗೂಗಲಲ್ಲಿ ಎಲ್ಲ ಇದೆ, ಇನ್ಫಾರ್ಮೇಷನ್ ಇದೆ. ಯು ಕ್ಯಾನ್ ಕಾಲ್ ಆನ್ ದೋಸ್ ಪರ್ಟಿಕ್ಯುಲರ್ ಡೇಸ್ ಆ್ಯಂಡ್ ಪರ್ಟಿಕ್ಯುಲರ್ ಟೈಮ್. ನಾವು ಅಪಾಯಿಂಟ್ಮೆಂಟ್ ಕೊಡ್ತಾ ಹೋಗ್ತೀವಿ, ಯಾವಾಗ ಮುಗಿಯುತ್ತೋ ಆವಾಗ ಕ್ಲೋಸ್ ಮಾಡ್ತೀವಿ. ಕ್ಯಾನ್ಸರು, ಡಯಾಬಿಟೀಸು, ಸಿ ಕೆ ಡಿ ಇಂಥ ಪ್ರಾಬ್ಲಮ್ಸ್ಗೆಲ್ಲ ಗುಂಪು ಗುಂಪು ಮಾಡಿ ಒಂದು ಕ್ಲಾಸ್ ಮಾಡ್ತೀವಿ. ಒಂದು 25 ಪೇಷಂಟ್ಸನ್ನು ಕೂರಿಸಿ ಅವ್ರ ಫ್ಯಾಮಿಲೀಸನ್ನು ಕೂರಿಸ್ಕೊಂಡು ನಮ್ಮ ಕ್ಲಿನಿಕ್ಕಲ್ಲಿ, ಅದಾದಮೇಲೆ ಒಬ್ಬೊಬ್ಬರಿಗೆ ಔಷಧಿನೂ ಕೊಟ್ಟು ಕಳಿಸ್ತೀವಿ. ಸೊ ಈ ಥರ ತುಂಬ ಜನ ವಾಸಿ ಮಾಡ್ಕೋತಾ ಇದ್ದಾರೆ. ಬಟ್ ಆ ಪ್ರೋಟೋಕಾಲ್ ಬಳಸಿ ವಾಸಿ ಮಾಡಿಕೊಂಡಿರೋರು ನಮ್ಮ ಕ್ಲಿನಿಕ್ ಬಂದು ವಾಸಿ ಮಾಡುವವರಿಗಿಂತ 10 ಪಟ್ಟು ಹೆಚ್ಚಿದ್ದಾರೆ. ಸೊ ಪ್ಲೀಸ್, ಯು ಕ್ಯಾನ್ ಡೂ ಇಟ್ ಯುವರ್ ಸೆಲ್ಫ್, ಯು ಡೋಂಟ್ ನೀಡ್ ಟು ಕಮ್ ಟು ಅಸ್. ಆ್ಯಂಡ್ ನೀವು ಬಳಸ್ತಾ ಇರೋ ಔಷಧಿಗಳನ್ನು ನಿಧಾನವಾಗಿ ಹಂತ ಹಂತದಾಗಿ ಬಿಟ್ಟು ವಾಸಿ ಮಾಡಿಕೊಳ್ಳಿ. ದಿಢೀರಂತ ಬಿಡೋಕ್ಕೂ ಹೋಗಬೇಡಿ. ಈಗ 5 ಟ್ಯಾಬ್ಲೆಟ್ ಬಳಸ್ತಾ ಇದ್ದೀರಾ ಎವ್ರಿ ಡೇ. ಸೊ 6 ದಿವಸ ಬಳಸ್ರಿ, 7ನೇ ದಿವಸ ಬಳಸಬೇಡಿ. ಆ ಥರ ಒಂದು 5 ವಾರ ಮಾಡಿ. ನೆಕ್ಸ್ಟ್ 5 ವೀಕ್ಸ್ 5 ದಿವಸ ಬಳಸ್ರಿ, 2 ದಿವಸ ಬಳಸಬೇಡ್ರಿ. ಯಾಕೆಂದರೆ ಈ 6 ವಾರದಲ್ಲಿ ನೀವು ಕರೆಕ್ಟಾಗಿ ಪ್ರೋಟೋಕಾಲ್ ಮಾಡಿರೋದ್ರಿಂದ ನಿಮಗೆ ಶಕ್ತಿ ಬರುತ್ತೆ, ತಡ್ಕೊಳಕ್ಕಾಗತ್ತೆ. ಸೊ ಆ ಥರ 6 ತಿಂಗಳಲ್ಲಿ ನೀವು ಬಳಸ್ತಾ ಇರೋ ಎಲ್ಲ ಔಷಧಿಗಳನ್ನು ಕಳ್ಸ್ಕೊಂಬಿಡ್ಬಿಡು, ನೋ ಪ್ರಾಬ್ಲಮ್ ಅಟ್ ಆಲ್. ತುಂಬ ಜನ ಈ ಥರ ಮಾಡಿಕೊಂಡಿದ್ದಾರೆ. ಹಲೋ ಸರ್, ನಮಸ್ತೆ ಸರ್. ನನ್ನ ಮಗಳಿಗೆ ಅಡಿನೋಯ್ಡ್ಸ್ ಪ್ರಾಬ್ಲಮ್ ಇದೆ. ಸೊ ಅಡಿನೋಯ್ಡ್ಸ್ ಸೊ ಇದರಿಂದ ಅವಳಿಗೆ ಸ್ಲೀಪ್ ಡಿಸ್ಟರ್ಬ್ಡ್ ಸ್ಲೀಪ್, ಮತ್ತು ಉಸಿರಾಟದ ಪ್ರಾಬ್ಲಮ್ಮು, ಮತ್ತು ಫ್ರೀಕ್ವೆಂಟಾಗಿ ಕೋಲ್ಡ್ ಮತ್ತು ಫೀವರ್ ಅಟ್ಯಾಕ್ ಆಗ್ತಾ ಇರುತ್ತೆ. ಹಾಲು ಕೊಡೋದು ನಿಲ್ಲಿಸಿ ತೆಂಗಿನಕಾಯಿ ಹಾಲು ಕೊಡ್ರಿ, 6 ವಾರದಲ್ಲಿ ಆರಾಮಾಗತ್ತೆ. ಓಕೆ, ಬೇರೆ ಏನಾದರೂ ಮೂಗಲಾಗೋ ಹಾಕೊಳ್ಳೋಕೆ ಏನಾದರೂ ಅಂತೆಲ್ಲ ಮಾಡೋಕ್ಕೆ ಹೋಗಬೇಡಿ. ಇಷ್ಟು ಮಾಡಿರಿ ಸಾಕಾಗತ್ತೆ, ಪುಸ್ತಕದಲ್ಲಿ ಪ್ರೋಟೋಕಾಲ್ ಇದೆ. ಓಕೆ, ಬಳಸಿ. ಓಕೆ ಸರ್, ಥ್ಯಾಂಕ್ ಯು. ಬಟ್ ಬೇಸಿಕ್ ಪ್ರಾಬ್ಲಮ್ ಮಿಲ್ಕ್. ಹಲೋ, ನಮಸ್ತೆ ಸರ್. ನಮಸ್ತೆ. ನನ್ನ ಹೆಸರು ಸಾಗರ್ ಅಂತ, ನವೀನ್ ಅವರ ಫ್ರೆಂಡ್, 17 ವರ್ಷದಿಂದ ಫ್ರೆಂಡ್. ನಿಮ್ಮ ಯೂಟ್ಯೂಬ್ ಚಾನಲ್ ನೋಡಿ ನಾನು ಮಿಲೆಟ್ಸ್ ಬಗ್ಗೆ ಕಲ್ತ್ಕೊಂಡೆ. ನನ್ನ ಮಗಳಿಗೆ ಚಪಾತಿ ಕೊಡ್ತಿದ್ರು ಮನೆಯಲ್ಲಿ, 7 ವರ್ಷದ ಮಗು ನನ್ನ ಮಗಳು, ಚಪಾತಿನ ತಿನ್ನಿಸ್ತಿದ್ರು. ಇಲ್ಲಿ ನಾಮದರಸ್ ಅಂತ ಶಾಪ್ ಇದೆ ಜಯನಗರಲ್ಲಿ, ಅಲ್ಲಿಂದ ಪರ್ಲ್ ಮಿಲೆಟ್ ಎಲ್ಲ ತೊಗೊಂಡು ಹೋಗ್ತಿದ್ದೆ ನಾನು. ಅವಳಿಗೊಂದ್ಸಲ ಕೊಡಬೇಕಾದ್ರೆ ಮನೇಲಿ ಹೇಳ್ತಿದ್ರು ಇದು ಟೇಸ್ಟ್ ಇಲ್ಲ, ಚೆನ್ನಾಗಿಲ್ಲ ಅಂತೆಲ್ಲ ಬೈತಿದ್ರು, ಡಯಾಬಿಟಿಸ್ ತಿನ್ನೋರು ಅಂತೆಲ್ಲ ಬೈತಿದ್ರು. ಬಟ್ ಈಗ ನನ್ನ ಮಗಳು ಅವಳೇ ಚಪಾತಿ ಬಿಟ್ಬಿಡ್ದಾಳೆ, ಅವಳು ಚಪಾತಿ ತಿನ್ನೋದಿಲ್ಲ, ಪರ್ಲ್ ಮಿಲೆಟಿಂದ ಮಾಡಿದ್ರೆ ಅವಳು ರುಚಿಯಾಗಿ ತಿಂತಾಳೆ. ನನ್ನ ಕ್ವೆಶನ್ ಏನಿದೆ ಅಂದರೆ, ನನಗೆ ಸ್ವಲ್ಪ ಜನ ಪರಿಚಯ ಇದ್ದಾರೆ, IBS ಮತ್ತು IBD ಇಶ್ಯೂಸ್ ಇದೆ. ಅವರು ಆ್ಯಂಟಿಬಯೋಟಿಕ್ಸ್ ಎಲ್ಲ ತೊಗೊಂಡಿದ್ದಾರೆ, ಸರ್ಜರಿ ಮಾಡಿಸ್ಕೊಂಡು ಏನೋ ಮಾಡಿಸ್ಕೊಂಡು ಆ್ಯಂಟಿಬಯೋಟಿಕ್ಸ್ ಎಲ್ಲ ತೊಗೊಂಡಿದ್ದಾರೆ, ಅದರಿಂದ ಅವ್ರದ್ದು ಗಟ್ ಮೈಕ್ರೋಬಯಮ್ ಎಲ್ಲ ಹಾಳಾಗಿ IBS IBD ಇನ್ನೂ ಇದೆ. ಬಟ್ ಮ್ಯಾನೇಜ್ ಮತ್ತು ಕ್ಯೂರಿಂಗ್ ಇಲ್ಲ ಅಂತ ಕಲ್ತ್ಕೊಂಡಿದ್ದೆ ನಾನು ಬುಕ್ಸಿಂದ. ಬಟ್ ಮ್ಯಾನೇಜಿಂಗ್ ರಿಲೇಟೆಡ್ ಏನಾದರೂ ನಿಮ್ಮಿಂದ ಏನಾದರೂ? IBS ಕ್ರಾನ್ಸು, ಗ್ಯಾಸ್ಟ್ರಿಕ್ಕು, ಜರಡು ಇವೆಲ್ಲ 3 ತಿಂಗಳಲ್ಲಿ ಹಿಂಗೆ ವಾಸಿಯಾಗತ್ತೆ. ಅಂಬಲಿ ಕುಡೀರಿ ಸಾಕು, 3 ಹೊತ್ತು ಅಂಬಲಿ 6 ವಾರ ಕುಡಿದ್ರೆ ಈ ಪ್ರಾಬ್ಲಮ್ಸ್ ಎಲ್ಲ ಮಾಯ ಆಗುತ್ತೆ, ಕಂಪ್ಲೀಟ್ಲಿ ಡಿಸಪಿಯರ್ಸ್ ಫ್ರಮ್ ಯುವರ್ ಲೈಫ್. ಅಂಬಲಿ ಮೈಕ್ರೋಬ್ಸ್, ದೇ ಆರ್ ದ ಒನ್ಸ್ ವಿಚ್ ವಿಲ್ ಕ್ಯೂರ್ ಯು. ಅಂಬಲಿ ಕುಡಿದು ಆ ಪ್ರೋಟೋಕಾಲ್ ಇದೆ, ಜರಡು, IBS ಕ್ರಾನ್ಸು, 1000 ಜನ ವಾಸಿ ಮಾಡಿಕೊಂಡಿದ್ದಾರೆ. ಇಟ್ ಈಸ್ ಸಚ್ ಎ ಸಿಂಪಲ್ ಆ್ಯಂಡ್ ಸಿಲ್ಲಿ ಪ್ರಾಬ್ಲಮ್. ನಮಸ್ತೆ ಗುರುಜಿ, ನಮ್ಮ ಹೆಸರು ಲಕ್ಷ್ಮಣ್ ರೆಡ್ಡಿ ಅಂತ ಹೇಳಿಬಿಟ್ಟು. ನನಗೆ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಇತ್ತು, 49 ಇಯರ್ಸು. 49 ಇಯರ್ಸಿಂದನೂ ಹೆವಿ ಕೆಲಸ ಮಾಡ್ತಾಯಿದೆ. ಸೊ ರೀಸೆಂಟಾಗಿ ಒನ್ ಇಯರ್ ಬ್ಯಾಕಲ್ಲಿ ಸ್ವಲ್ಪ ನನಗೆ ಉಪ್ಸ ಥರ ಬಂತು. ಸೊ ಆವಾಗ ಚೆಕ್ ಮಾಡಿಸ್ದಾಗ ಅಪೋಲೋ ಹಾಸ್ಪಿಟ್ಲ್ಗೆ ಹೋದೆ, ಜಯದೇವಗೂ ಹೋದೆ, ಫೋರ್ಟಿಸ್ಗೂ ಹೋದೆ. ಅವರೆಲ್ಲ ಆಪ್ರೇಷನ್ ಮಾಡಬೇಕು, ನೀನು ಓಡಾಡ್ತಾ ಇರೋದೇ ನಿನ್ನ ಕಷ್ಟ, ಸೊ ಹಂಗೆ ಹೇಳಿಬಿಟ್ರು. ಸೊ ಆಪ್ರೇಷನ್ಗೆ ಹೋಗಿಬಿಟ್ರೆ ನಾವು ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ನಾಗರತ್ನ ಮೇಡಮ್ ಹತ್ರ ಹಿಂಗೆ ಕನ್ಸಲ್ಟಿಂಗ್ ಮಾಡಿಕೊಂಡು, ಸೊ ಯೋಗ ಇದಕ್ಕೆ ಹೋದಾಗ ಸ್ವಲ್ಪ ನಾನು ಕಂಟ್ರೋಲಲ್ಲಿ ಇದ್ದೀನಿ. ಸೊ ನಮ್ಮ ಸಿರಿಧಾನ್ಯದಿಂದ ಏನಾದರೂ ಸೊಲ್ಯೂಷನ್ ಆಯ್ತು ಗುರುಜಿ? ಏನಾದರೂ ಅಲ್ಲ, ನಿಮಗೆ ವಾಸಿ ಆಗಬೇಕಂದ್ರೆ ವಾಲ್ಸು ರೀಪ್ಲೇಸ್ಮೆಂಟ್ ಮಾಡಬೇಕು. ಏನು ಮಾಡೋ ಅಗತ್ಯ ಇಲ್ಲ, ನಾಳೆಯಿಂದನೇ ಪ್ರೋಟೋಕಾಲ್ ಇದೆ, ಲಕ್ಷಾಂತರ ಜನ ವಾಸಿ ಮಾಡಿಕೊಂಡಿದ್ದಾರೆ. ಕ್ವಿಕ್ ರೆಸ್ಪಾನ್ಸ್, ಕ್ವಿಕ್ ರಿಸಲ್ಟ್ಸ್ ಬೇಕು ಅಂದರೆ ಬೂದುಗುಂಬಳಕಾಯಿ ಜ್ಯೂಸು, ಸೋರೆಕಾಯಿ ಜ್ಯೂಸು, ಸೌತೆಕಾಯಿ ಜ್ಯೂಸು ಬೆಳಗ್ಗೆ ರಾತ್ರಿ ಊಟ ಮಾಡೋ ಮುಂಚೆ ಕುಡೀರಿ, ಅದಕ್ಕೆ ಮುಂಚೆ ಅಂಬಲಿ ಕುಡೀರಿ. ಸೊ ಇದರಲ್ಲಿ ಲಿಕ್ವಿಡ್ ಹೆಚ್ಚಾಗಿ ತಗೊಂಡ್ಬಾರ್ದು, 1 ಲೀಟರ್ ಮೇಲೆ ನೀವು ನೀರು ಕುಡಿದ್ರೆ ನೀವು ಓಡಾಡೋದೇ ಕಷ್ಟ. ಅವರು ಹೇಳ್ತಾ ಇರ್ತಾರೆ ನೀವು ಕುಡೀರಿ, ಡೋಂಟ್ ವರಿ.
ಜ್ಯೂಸ್ ಕುಡೀರಿ, ಅಂಬಲಿ ಕುಡೀರಿ, ಅದಾದಮೇಲೆ ಊಟ ಮಾಡಿರಿ, ಅದರದ್ದೇ ಧಾನ್ಯದ್ದು ಅಡುಗೆ ಮಾಡಿಕೊಂಡು. 6 ವಾರದಲ್ಲಿ ನಿಮಗೆ ವ್ಯತ್ಯಾಸ ಗೊತ್ತಾಗತ್ತೆ. 6 ತಿಂಗಳಾದಮೇಲೆ ಅವ್ರ ಹತ್ರ ಹೋಗಿ ಟೆಸ್ಟ್ ಮಾಡಿಸ್ಕೊಳ್ರಿ, ನಿಮಗೆ ಏನು ತೊಂದರೆ ಇಲ್ವಲ್ಲ ಅನ್ನ ಅವರೇ ಹೇಳ್ತಾರೆ. ಸೊ ಇ ಎಫ್ 25 ಐತೆ, ಎಲ್ಲ 32 ಇ ವಿ ಎಫ್ ಇದ್ದವ್ರಿಗೂ 60 ಬಂದ್ಬಿಡುತ್ತೆ, ಏನು ತೊಂದರೆ ಇಲ್ಲ. ಈ 3 ಥರ ಇದೆ ಹಾರ್ಟ್ ಪ್ರಾಬ್ಲಮ್ಸು. ಒಂದು ಹಾರ್ಟ್ ಮಸಲ್ಸ್ ನಾಟ್ ಏಬಲ್ ಟು ಗಿವ್ ದಟ್ ಎಲೆಕ್ಟ್ರಿಕ್ ಸಿಗ್ನಲ್ಸ್, ಹೊಡ್ಕೊಳಕ್ಕೆ ಆಗದೆ ತೊಂದರೆ ಆಗುತ್ತೆ. ಇನ್ನೊಂದು ಆ ಧಮನಿಗಳ ತಿರುವುಗಳಲ್ಲಿ ಬ್ಲಾಕ್ಸ್ ಆಗೋಕ್ಕೆ ಈ ಕೊಬ್ಬು ಅದೆಲ್ಲ ಸೇರ್ಕೊಳ್ಳೋದು, ಹಾರ್ಟ್ ಬ್ಲಾಕ್ಸ್ ಪ್ರಾಬ್ಲಮ್ ಆಗಿದೆ. ಇನ್ನೊಂದು ರಕ್ತ ಮಂದ ಆಗಿ ಬಿ ಪಿ ಹೆಚ್ಚಾಗೋದು. ಸೊ ಈ 3 ಪ್ರಾಬ್ಲಮ್ಸ್ಗೂ ಸೊಲ್ಯೂಷನು ಆ ಹಾರ್ಟ್ ಪ್ರೋಟೋಕಾಲಲ್ಲಿದೆ. ಯಾವ ಥರ ಪ್ರಾಬ್ಲಮ್, ಇನ್ಫ್ಯಾಕ್ಟ್ ಹಾರ್ಟ್ ಪೇಸರು ಅದು ಇದು ಇಡ್ತಾರೆ, ಅವೆಲ್ಲನೂ ಬೇಕಾಗಿಲ್ಲ ನೀವು ಈ ಪ್ರೋಟೋಕಾಲ್ ಫಾಲೋ ಮಾಡಿದ್ರೆ. ನವೀನ್ ಸರ್ ಜರ್ಮನಿಯಿಂದ ಲೈವ್ ನೋಡ್ತಾ ಇದ್ದಾರೆ ಯೂಟ್ಯೂಬ್ ಚಾನಲಲ್ಲಿ, ಅವರು ಒಂದು ಪ್ರಶ್ನೆ ಕೇಳಿದ್ದಾರೆ ಸರ್, ಲೈವ್ ನೋಡ್ತಾ ಇದ್ದಾರೆ, ಜರ್ಮನಿಯಿಂದ ಪ್ರಶ್ನೆ ಕೇಳ್ತಾ ಇದ್ದಾರೆ, ಈಸ್ ಗೀ ಸೂಟಬಲ್ ಟು ಕುಕ್ ವಿತ್ ಸಿರಿಧಾನ್ಯ ಅಂತ ಕೇಳಿದ್ದಾರೆ ಸರ್. ಏನು ಗೀ? ಗೀ ಯಾ ಇಫ್ ಇಟ್ ಈಸ್ ರೈಟ್ ಗೀ, ನಿಮ್ಮ ಮನೆಯಲ್ಲಿ ನೀವು ನಿಮ್ಮ ಕೈಯಲ್ಲಿ ಮಾಡಿಕೊಂಡಿರೋದು, ಮೊಸರು ಮಾಡಿ, ಮಜ್ಜಿಗೆ ಮಾಡಿ, ಕವದಿಂದ ತಿರ್ಕೊಂಡು ಬೆಣ್ಣೆ ತೆಗೆದು ಗೀ ಮಾಡಿದ್ರೆ, ತುಪ್ಪ ಮಾಡಿದ್ರೆ ಬಳಸ್ರಿ, ತುಂಬ ಒಳ್ಳೆಯದದು, ಏನು ತೊಂದರೆ ಇಲ್ಲ. ಅದು ಅದ್ಭುತವಾದ ಕೊಬ್ಬು ನಮಗೆ, ಎಸ್ಪೆಷಲಿ ನಮಗೆ ಎಲ್ಲಿ ಅದು ಬಳಕೆ ಆಗುತ್ತೆ ಅಂದರೆ, ಹೆಚ್ಚಾಗಿರೋ ಕೊಬ್ಬನ್ನು ಕರಗಿಸೋದಕ್ಕೆ ಅದೇ ಬೇಕು. ಸೊ ನೀವು ತುಂಬ ದಪ್ಪ ಆಗಿದ್ದೀರಾ ಅಂತ ಇದ್ರೆ ಸಿರಿಧಾನ್ಯ ಅಂಬಲಿ ಕುಡಿತಾ ತುಪ್ಪ ಹಾಕ್ಕೊಂಡು ಕುಡೀರಿ, ನಿಮಗೆ ಬೇಗ ಸುಖವಾಗಿ ಯಾವ ರೋಗ ಇಲ್ಲದೆ ಸಣಗಾಗ್ತಾರೆ. ಆಮೇಲೆ ಕಿಡ್ನಿ ಪ್ರಾಬ್ಲಮ್ಸ್, ಯೂರಿಕ್ ಆ್ಯಸಿಡ್ ಹೆಚ್ಚಾಗ್ತಾ ಇದೆ, ಪ್ರೋಟೀನ್ ಲೀಕ್ ಆಗ್ತಾ ಇದೆ ಅಂಥವ್ರಿಗೂ ಈ ಎಣ್ಣೆ ಇದು ತುಪ್ಪ ತುಂಬ ಒಳ್ಳೆಯದು. ಆ್ಯಂಡ್ ಬ್ರೈನ್ ಪ್ರಾಬ್ಲಮ್ಸ್, ಮೆದುಳು. ಸರ್ ತುಪ್ಪ ಫ್ಯಾಟ್ ಅಂತ ಹೇಳ್ತೀರಾ ಸರ್, ಅದು ತುಪ್ಪ ತಿಂದರೆ ಫ್ಯಾಟ್ ದಪ್ಪ ಆಗ್ತಾರೆ? ಇಲ್ಲ, ಅದು ಇಟ್ಸ್ ಎ ಮಿತ್ ಕ್ರಿಯೇಟೆಡ್ ಬೈ ದಿಸ್ ಆಯಿಲ್ ಬಿಸ್ನೆಸಸ್. ಕೊಲೆಸ್ಟ್ರಾಲ್ ಫ್ರೀ ಆಯಿಲ್ ಇದು ಆಯಿಲ್ ನಾನ್ ಸೆನ್ಸ್. ಆ್ಯಂಡ್ ಇನ್ನೂ ಒಂದು ಮೋಸ ಇದೆ ಇದರಲ್ಲಿ, ಹಾಂ, ತುಂಬ ಒಮೇಗಾ 3 ಆ್ಯಸಿಡ್ ಇಲ್ಲ, ಅದು ಜಾಸ್ತಿ ಇದೆ, ಇದು ಕಮ್ಮಿ, ಎಲ್ಲ ಬಕ್ವಾಸ್. ನಮ್ಮ ಮೈಕ್ರೋಬ್ಸ್ ಸರಿಯಾಗಿದ್ದರೆ ನಿಮಗೆ ಯಾವ ಆ್ಯಸಿಡ್ ಬೇಕೋ ಅದನ್ನು ರೆಡಿ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಬೇಸಿಕ್ಸನ್ನು ನೀವು ಸರಿ ಮಾಡ್ಕೊಳ್ಳಿ, ಮೈಕ್ರೋಬಿಯಲ್ ಬ್ಯಾಲೆನ್ಸ್, ಗ್ಲೂಕೋಸ್ ಬ್ಯಾಲೆನ್ಸ್, ಹಾರ್ಮೋನಲ್ ಬ್ಯಾಲೆನ್ಸ್, ಆ್ಯಂಡ್ ಇವತ್ತು ನಾನು ನಿಮ್ಗೆ ಹೇಳಿದ್ದ ಎನರ್ಜಿ ಬ್ಯಾಲೆನ್ಸ್. ಎನರ್ಜಿ ಬ್ಯಾಲೆನ್ಸಲ್ಲೇ ಸೂರ್ಯ ನಮಸ್ಕಾರ ಇದೆಲ್ಲ ಬರುತ್ತೆ. ಆ ಮೈಟೊಕಾಂಡ್ರಿಯಾನ್ ಯಂಗ್ ಆಗಿ ಇಟ್ಕೊಳ್ಳೋದಕ್ಕೆ ಇವೆಲ್ಲ 4 ಅಂಶಗಳು ಪೂರಕವಾಗಿ ನಾವು ಸಂಯೋಜನೆ ಮಾಡಿಕೊಂಡ್ರೆ ಯಾವ ಕಾಯಿಲೆನೂ ಇರೋದಿಲ್ಲ. ನೀವು ದಪ್ಪ ಆಗಬೇಕು ಅಂದರೂ ಆಗೋದಿಲ್ಲ, ಸಣ್ಣ ಆಗಬೇಕು ಅಂದ್ರೂ ಆಗೋದಿಲ್ಲ. ಮಿಲ್ಲೆಟ್ಸ್ ರೆಗ್ಯುಲೇಟ್ ಯುವರ್ ವೆಯ್ಟ್, ಯು ಡೋಂಟ್ ಲೂಸ್ ಯುವರ್ ಫ್ಯಾಟ್ ಅಲೋನ್, ದೇ ರೆಗ್ಯುಲೇಟ್. ಈಗ ನಾನು ಹಿಂಗೆ ಇದ್ದೀನಿ 40 ವರ್ಷ, ಇಷ್ಟೇ ಇದ್ದೀನಿ. ಒಂದೊಂದು ಸತಿ ತುಂಬ ಪ್ರಯಾಣ ಮಾಡಿದರೆ ಎಲ್ಲಾದರೂ ಬೇರೆ ತಿನ್ನಬೇಕಾದ್ರೆ ಸ್ವಲ್ಪ ದಪ್ಪ ಆಗ್ತೀನಿ, ಮತ್ತೆ ಮನೆಗೆ ಬಂದರೆ ಮತ್ತೆ ನಾರ್ಮಲ್ ಆಗ್ತೀನಿ. ಅದೇ ನಾನು ಹೇಳಿದ್ದು, ಫಸ್ಟ್ ಕಂಡೀಷನ್ ಇಫ್ ಯು ಗೆಟ್ ದಟ್ ಅಂತ ಹೇಳಿದ್ದು. ಗೀ ತಿನ್ನಬಾರ್ದ ತಿನ್ನಬಹುದಾ ಅಂತ ಕೇಳಿದ್ದಕ್ಕೆ ತಿನ್ನಬಹುದು, ಯಾಕಂದರೆ ಅದು ಫರ್ಮೆಂಟ್ ಆಗಿ ಎಲ್ಲ ಇದೆಲ್ಲ ಆಗಿರೋದ್ರಿಂದ. ಬಟ್ ಅದು ಸಿಗುತ್ತಾ ಇಲ್ಲ ಅನ್ನೋದು ಸೆಕೆಂಡ್ ಪ್ರಶ್ನೆ. ಸರ್, ನಂದು ಕ್ವೆಶನ್ ಇದ್ದಿದ್ದು ರಿಲೇಟೆಡ್ ಟು ಗೀ ಅಂತಾನೆ, ತುಪ್ಪದ ಬಗ್ಗೆನೇ ಕ್ವೆಶನ್ ಇದ್ದಿದ್ದು. ಇವಾಗ ನೀವೊಂದು ಇವಾಗ ಸ್ವಲ್ಪ ಆನ್ಸರಲ್ಲಿ ನನಗೊಂಚೂರು ತಿಳಿಯಿತು. ಹಾಗೆ ಹಾಲು ಕುಡಿಯೋದು ಸರಿ ಇಲ್ಲ ಅಂತ ಹೇಳ್ತೀರಾ, ಸೊ ತುಪ್ಪ ತಿನ್ನೋದು ಒಳ್ಳೇದು ಅಂತ ಹೇಳಿ. ತುಪ್ಪ ಈಸ್ ಓಕೆ ಬಿಕಾಸ್ ಇಟ್ ಗೆಟ್ಸ್ ಫರ್ಮೆಂಟೆಡ್, ಬಟ್ ಹಾಲು ನೆವರ್ ಓಕೆ, ನೆವರ್ ಎವರ್ ಓಕೆ. ಮಜ್ಜಿಗೆ ಈಸ್ ಓಕೆ ಫರ್ಮೆಂಟೆಡ್. ಸರ್, ಹಾಗೆ ಪನ್ನೀರ್ ಬಗ್ಗೆ ಏನು ಹೇಳ್ತೀರಾ, ಯಾಕಂದ್ರೆ ಡಯಟ್ ಮಾಡೋರ್ಗೆ ಮುಟ್ಟಲೇಬೇಡಿ, ಮುಟ್ಟಲೇಬೇಡಿ, ಇಟ್ಸ್ ಎ ಕಾನ್ಸಂಟ್ರೇಟೆಡ್ ಮಿಲ್ಕ್ ಅಷ್ಟೇ. ಸರ್, ಈ ಹಾಲು ಈ ಬೆಣ್ಣೆ ತುಪ್ಪ ಬಂದು ನಾಟಿ ಹಸುದ ಎಚ್ ಎಫ್ ಜರ್ಸಿದ ಅದು ಒಂದು ಪ್ರಶ್ನೆ. ಅದೇ ನಾಟಿ ಹಸುಗಳು IVF ಇಲ್ಲದೆ ಕರುವನ್ನ ಹಾಕೊಂಡಿರೋದಾದ್ರೆ ಆ ಹಾಲು ನಿಜವಾದ ಹಾಲು, ಅದು ಕರು ಕುಡಿದು ಮಿಕ್ಕಿದ್ದ ಅಲ್ಲಪ್ಪ. ನಮ್ಮ ಬಸವಣ್ಣ ಹೇಳಿದ್ದಾರೆ 11ನೇ ಶತಮಾನದಲ್ಲಿ, ನದಿ ಉದಕವನ್ನ ನದಿಗೆ ಅರ್ಪಿತ ಮಾಡಿ, ಮರ ಹೂವನ್ನ ಮರಗೇರಿಸಿ, ತಾಯಿನ ಕಟ್ಟಿ ಕರುವನ ಮರಿಸಿ, ಮಲವಾಲ ನೆನಬೇಡವೋ ಕೂಡಲ ಸಂಗಮ ದೇವ,
ಹಲವರ ಬಾಯಿ ತೆಣದೇ ಹೋಯಿತು. ಹಂಗೂ ಕುಡಿದ್ರೆ ನೀನು ಆ ಥರ ಹಾಲು ಆಟೋ ಇಮ್ಯೂನ್ ಡಿಸೀಸ್ ಬರುತ್ತೆ ಅಂತ ಹೇಳಿದ್ದಾನೆ. ಹಲವರ ಬಾಯಿ ತೆಣದೇ ಹೋಯಿತು ಅಂದರೆ ಬಾಯಿ ಹುಣ್ಣು ಬರುತ್ತೆ ಅಂತ. ಬಾಯಿ ಹುಣ್ಣು ಈಸ್ ನಥಿಂಗ್ ಬಟ್ ಒನ್ ಆಫ್ ದ ಆಟೋ ಇಮ್ಯೂನ್ ಡಿಸೀಸಸ್. ಏನು ಅಂತಂದರೆ ವಿಟಮಿನ್ ಬಿ ಟ್ವೆಲ್ವ್ ಇಲ್ಲ ಅಂತ. ವಿಟಮಿನ್ ಬಿ ಟ್ವೆಲ್ವ್ ಎಲ್ಲಿಂದ ಬರುತ್ತೆ? ಹೊಟ್ಟೆಯಲ್ಲಿ ಮೈಕ್ರೋಬ್ಸ್ ಇದ್ದರೆ ಬರುತ್ತೆ. ಅಂದರೆ ನೀವು ಈ ಹಾಲು ಕುಡಿಯೋದ್ರಿಂದ ಹೊಟ್ಟೆಯಲ್ಲಿದ್ದ ಮೈಕ್ರೋಬ್ಸನ್ನು ನೀವು ಸಾಯಿಸ್ತೀಯಾ ಅಂತ. ವೆರಿ ಸಿಂಪಲ್. ಅದನ್ನು ಮಜ್ಜಿಗೆ ಮೊಸರು ಮಾಡಿದ್ರೆ ಲ್ಯಾಕ್ಟೋಬ್ಯಾಸಿಲಸ್ ಅಂತ ಎನರೋಬಿಕ್ ಬ್ಯಾಕ್ಟೀರಿಯಾನ ನೀವು ಹೊಟ್ಟೆ ತುಂಬ್ತೀರಾ, ಅದು ನಿಮಗೆ ಒಳ್ಳೇದು ಮಾಡುತ್ತೆ. ಇಷ್ಟೇ ವ್ಯತ್ಯಾಸ. ಅಂದರೆ ಹಾಲು ಮಾಂಸಾಹಾರ, ಮಜ್ಜಿಗೆ ಶಾಖಾಹಾರ. ಸಿಂಪಲ್ ಸೈನ್ಸ್ ಇದು. ಬಟ್ ಎಲ್ಲಿಂದ ಬರುತ್ತೆ ಮಜ್ಜಿಗೆ ಅನ್ನೋದು ನೀವು ನೋಡ್ಕೋಬೇಕು. ಸರ್, ನಮಗೆ ಜನರಲ್ ಆಗಿ ಎರಡು ಕ್ವೆಶನ್ಸ್ ಬರ್ತಾ ಇದೆ. ಒಂದು ಬಂದ್ಬಿಟ್ಟು ಸಿರಿಧಾನ್ಯಗಳನ್ನ ನೆನೆಸಿ ಒಣಗಿಸಿ ಇಟ್ಕೊಂಡು ಇಮಿಡಿಯೇಟ್ ಆಗಿ ಕುಕ್ ಮಾಡಿ ಯೂಸ್ ಮಾಡ್ಬೋದಾ? ಅಂದ್ರೆ ಒಂದೇ ಸಲ ನೆನೆಸಿ ಅದನ್ನ ಒಂದು ಎರಡು ದಿವಸ ಬಿಸಿಲಲ್ಲಿ ಒಣಗಿಸಿಟ್ಟು ಆಮೇಲೆ ಅದನ್ನ ಡೈರೆಕ್ಟ್ ಆಗಿ ಕುಕ್ ಮಾಡ್ಬೋದಾ? ಇಲ್ಲಪ್ಪ, ಒಂದ್ಸತಿ ನೆನೆಸಿದ್ದು ಒಣಗಿಸಿದ್ರ ಅಂದ್ರೆ ಏನು? ಒಣಗಿಸಿದ್ರ ಅಂದ್ರೆ ಅದರಲ್ಲಿ ನೀರಿಲ್ಲ ಅಂತ ಆಯ್ತು ಅಲ್ವಾ? ನೀರಿಲ್ಲ ಅಂದಮೇಲೆ ಮತ್ತೆ ಅದನ್ನ ನೀವು ನೆನೆಸಲೇಬೇಕು. ಓಕೆ, ಮೇ ಬಿ ಪೂರ್ತಿ ನೀರು ಹೋಗಿರೋದಿಲ್ಲ. ಇನ್ಸ್ಟೆಡ್ ಆಫ್ 8 hours ಯು ಕ್ಯಾನ್ ಸೋಕ್ 2 hours. ಅಷ್ಟು ಮಾಡಬೇಕಾಗಬಹುದು. ಸರ್, ಮತ್ತೆ ಇನ್ನೂ ಒಂದು ಪ್ರಶ್ನೆ. ಈಗ ಪ್ರಾದೇಶಿಕವಾಗಿ ಮೊದಲು ನಮ್ಮ ನೇಟಿವ್ಸ್ನಲ್ಲಿ ಹಲವಾರು ರೀತಿಯ ರೈಸ್ಗಳನ್ನ ಬೆಳೀತಾ ಇದ್ರು. ಅಂದ್ರೆ ಇವಾಗ ತಮಿಳ್ನಾಡು ಕಡೆ ಹೋದ್ರೆ ಸಾಂಬಾರ್ ವೆರೈಟಿ ಬರುತ್ತೆ, ಇಲ್ಲಿ ರಾಜ್ಮುಡಿ ಅಂತ ಬರುತ್ತೆ. ಸೊ ಅದು ನೈಸರ್ಗಿಕವಾಗಿ ಬೆಳೆದದನ್ನ ಯೂಸ್ ಮಾಡಬಹುದಾ ಅಥವಾ ಎಷ್ಟು ಬಾರಿ ಯೂಸ್? ಇಲ್ಲ, ರೈಸ್ ಈಸ್ ಬ್ಯಾಡ್ ವೆದರ್ ಇಟ್ ಈಸ್ ಪ್ರಾದೇಶಿಕ. ಬಿಕಾಸ್ ರೈಸ್ ಬೆಳೆಯೋದು ಅಪರೂಪ, ಜಾಸ್ತಿ ಬೆಳೆಯಕ್ಕಾಗೋದಿಲ್ಲ. ಅದಕ್ಕೆ ಬೇಕಾಗಿದ್ದ ತುಂಬಾ ಅಂಶಗಳನ್ನ ಒದಗಿಸಬೇಕು. ಹಂಗೆ ಹೇಳಿದ್ರೆ ನಮ್ಮ ನವಣೆಯಲ್ಲಿ 28 ಪ್ರಭೇದಗಳಿದೆ. ಹಾಲ್ ನವಣೆ, ಕೆಂಪು ನವಣೆ, ಕಪ್ಪು ನವಣೆ, ರೊಬ್ಬ ನವಣೆ, ಈ ಥರ ತುಂಬ ಇದೆ. ಸೊ ಸಿರಿಧಾನ್ಯಗಳು ಒಂದೊಂದು ಬಗೆಬಗೆಯವಾಗಿವೆ. ಆರ್ಕ, ಛತ್ತೀಸ್ಗಢದಲ್ಲಿ ಆರ್ಕಾನೆ 8 ಥರ ಇದೆ. ಹಿಮಾಚಲ ಪ್ರದೇಶದಲ್ಲಿ ಆರ್ಕ 16 ಥರ ಇದೆ. ನಮ್ಮ ಆಂಧ್ರ ಕಡೆ ಹೋದರೆ 26 ಥರ ಆರ್ಕ ಇದೆ. ಸೊ ಒಟ್ಟರೆ 58 ಥರ ಆರ್ಕಾನೆ ಇದೆ. ಈಗ ನೀವು ಅಕ್ಕಿ, ಕೆಂಪಕ್ಕಿ, ಈ ಅಕ್ಕಿ, ರಾಜಮುಡಿ ಅಕ್ಕಿ ಇವೆಲ್ಲ ಇವೆ. ಕಪ್ಪಕ್ಕಿನೂ ಸಿಗುತ್ತೆ ನಿಮಗೆ. ಎಲ್ಲದರಲ್ಲೂ ನಾರಿನ ಅಂಶ 1% ಗಂಟೆ ಜಾಸ್ತಿ ಇಲ್ಲ. 0.2 grams ಇಸ್ ಆವರೇಜ್ ಅದು. ಸೊ ನಾರು ಇಲ್ಲದ ಧಾನ್ಯ ನಮಗೆ ಓವರ್ ಎ ಪೀರಿಯಡ್ ಆಫ್ ಟೈಮ್ ಒಳ್ಳೇದು ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಂಡ್ ರಚನೆ, ಆ ನಾರು ಎಲ್ಲಿದೆ? ಮೇಲ್ಪದರದಲ್ಲಿ ಮಾತ್ರ ಇರೋದು ಭತ್ತಕ್ಕೆ. ಈ ಧಾನ್ಯಗಳಲ್ಲಿ ಒಳಗಡೆ ಪದರ ಪದರಗಳಲ್ಲಿ ಕಾನ್ಸೆಂಟ್ರಿಕ್ ಸರ್ಕಲ್ಸ್ ಅಲ್ಲಿ ದೇವರು ರೆಡಿ ಮಾಡಿದ್ದಾರೆ. ಅಂದ್ರೆ ನೀವು ಇದು ಹಿಟ್ಟು ಮಾಡಿದ್ರೂ ನಾರು ಹೋಗೋದಿಲ್ಲ ಅಂತ ಅರ್ಥ ಆಗ್ತಾ ಇದೆಯಾ? ಸೊ ಅದಕ್ಕೆ ಹಿಟ್ಟು ಮಾಡಿದ್ರೂ ನೆನೆಸಬೇಕು ಅಂತ ಹೇಳೋದು ನಾನು. 8 ಗಂಟೆ ನೆನೆಸ್ಬೇಕಾಗಿಲ್ಲ, ಕನಿಷ್ಠ 2 ಗಂಟೆ ಆದ ನೀರನ್ನು ಹೀರ್ಕೋಬೇಕು. ಸೊ ನೀರಿಲ್ಲದೆ ನಾರು ವಿಕಸನ ಕೊಡೋದಿಲ್ಲ, ಅರಳಬೇಕು. ಅರಳದಾಗಲೇ ಅದು ಬೇಯೋದು ಸರಿಯಾಗಿ. ಸೊ ಇನ್ನೊಬ್ಬರು ಪ್ರಶ್ನೆ ಕೇಳಿದ್ರಲ್ಲ, ನೆನೆಸ್ಬಿಟ್ಟು ಹಂಗೆ ಅಡುಗೆ ಮಾಡ್ಬೋದಾ ಅಂತ. ನೆನೆಸಿ ಒಣಗಿಸಿ ಅಂತ. ನೆನೆಸಿ ಒಣಗಿಸಿದ ಮೇಲೆ ನೀರು ಇಲ್ಲ ಅಂತ ಆಯ್ತು ಅಲ್ಲಿ. ಸೊ ಮತ್ತೆ ಒಂದು 1/2 ಗಂಟೆ ಆದರೂ ನೆನೆಸ್ಬೇಕಾಗತ್ತೆ. ಈಗ ರವೆ ಮಾಡಿಕೊಂಡೇನೆ ನೀವು 4 ಗಂಟೆ ನೆನೆಸ್ಬೇಕು. ನೆನೆಸೋದು ಕಡ್ಡಾಯ ಇದರಲ್ಲಿ, ಯಾಕಂದರೆ ನಾರು ಅರಳಬೇಕು, ಆವಾಗಲೇ ಅದು ಬೇಯಕ್ಕಾಗೋದು. ಸೊ ನೀವು ಅಕ್ಕಿಯಲ್ಲಿ ನಾರು ಮೇಲ್ಪದರದಲ್ಲಿ ಮಾತ್ರ ಇರೋದು, ಅದು ಯಾವುದೇ ಜಾತಿ ಯಾವುದೇ ಪ್ರಭೇದ ತಗೊಂಡ್ರು ಅದೇ ಸ್ಟ್ರಕ್ಚರ್, ಅದೇನು ಬದಲಾವಣೆ ಆಗೋದಿಲ್ಲ. ಒರೈಸ ಸಟೈವ ಪೀರಿಯಡ್, ಅದು ಗಾಡ್ ಗಿವನ್ ಜೆನೆಟಿಕ್ ಮ್ಯಾಪಿಂಗ್, ಅದನ್ನು ಬದಲಾವಣೆ ಮಾಡೋಕ್ಕಾಗೋದಿಲ್ಲ. ವ್ಯತ್ಯಾಸಗಳು ನಿಮ್ಮ ಭೌಗೋಳಿಕ ಪರಿಸ್ಥಿತಿಗಳಲ್ಲಿ, ಆ ಲವಣಾಂಶಗಳು, ಆ ನೀರಿನ ಕೊರತೆ ಅಥವಾ ಲಬ್ಧಿ ಮೇಲೆ ಸ್ವಲ್ಪ ಇಳುವರಿ ಜಾಸ್ತಿ ಇಳುವರಿ ಕಮ್ಮಿ ಆಗುತ್ತೆ ಹೊರತು ಈ ಬೇರೆ ಏನು ಚೇಂಜ್ ಆಗಲ್ಲ ಅಲ್ವಾ? ಸೊ ಅಕ್ಕಿ
ಈಗ ಏನು ಸಿಗ್ತಾ ಇಲ್ಲ ಅನ್ನೋದು ಯಾಕೆ ಗೊತ್ತಾ, ಇದನ್ನೆಲ್ಲ ನಾವು ಬಿಟ್ಟಿರೋದ್ರಿಂದ ಅದನ್ನ ಬೆಳೀತಾ ಇಲ್ಲ. ಸೊ ಇದನ್ನ ಬಿಡ್ತಾ ಬಿಡ್ತಾ ಅದನ್ನ ಬೆಳೀತಾ ಬೆಳೀತಾ ನಾವು ಅದನ್ನೇ ತಿಂತಾ ಇದೀವಿ ಅಂತ ಅನ್ಕೊಂಡ್ವಿ. ವಿ ಆರ್ ಟಾಕಿಂಗ್ ಅಬೌಟ್ 150 ಇಯರ್ಸ್ ಹಿಸ್ಟ್ರಿ. 150 ಇಯರ್ಸ್ ಹಿಂದಕ್ಕೆ ಹೋದ್ರೆ ಭತ್ತನೂ ಇರಲಿಲ್ಲ, ಯಾಕಂದ್ರೆ ಅಲ್ಲಿ ಸಾಗೋಳಿ ಇರ್ತಾ ಇರಲಿಲ್ಲ, ನಮಗೆ ನೀರು ಕಟ್ಟೋ ವ್ಯವಸ್ಥೆ ಇರಲಿಲ್ಲ. ಈ ಡ್ಯಾಮ್ಗಳು ಬಂದ ಮೇಲೆ ನೀರು ಕಟ್ಟಕ್ಕೆ ಶುರು ಆಯಿತು. ಅದಕ್ಕೆ ಮುಂಚೆ ಕೆರೆ ಗುಂಟೆ ಇದ್ದ ಜಮೀನ್ದಾರರು ಮಾತ್ರ ಈ ಭತ್ತವನ್ನು ಬೆಳೀತಾ ಇದ್ರು. ಅದು ಎಷ್ಟು ಬೆಳೀತಾ ಇದ್ರು, ಆ ನೀರು ಸಿಕ್ಕಿದಾಗ ಒಂದು ಸೀಸನ್ನಲ್ಲಿ ಒಂದು 10 ಕ್ವಿಂಟಲ್ ಬೆಳೆಯೋರೇನೋ, ಒಂದು 5-6 ಎಕರೆ ಇದ್ರೆ ಅಲ್ವಾ. ಸೊ ದೀಸ್ ಆರ್ ನಾಟ್ ಸಸ್ಟೈನಬಲ್ ಫುಡ್ ಮೆಟೀರಿಯಲ್ಸ್. ಇತ್ತು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಯಾವುದು ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಆರ್ ವಿ ಲುಕಿಂಗ್ ಅಟ್ ಸಸ್ಟೈನಬಲ್ ಫುಡ್ ಅಂಡ್ ಫುಡ್ ಸೆಕ್ಯೂರಿಟಿ? ಟೆಕ್ನಿಕಲಿ ಥಿಯರಿಟಿಕಲಿ ಇಟ್ ಈಸ್ ಪಾಸಿಬಲ್ ಓನ್ಲಿ ಥ್ರೂ ದೀಸ್, ನಾಟ್ ಬೈ ರೈಸ್ ಅಂಡ್ ವೀಟ್. ಈಗಾಗಲೇ 38% ರೈಸ್ ಅಂಡ್ ವೀಟ್ ಇಳುವರಿ ಕಮ್ಮಿ ಆಗಿದೆ ಭೂಮಿ ಮೇಲೆ, ಡೆಸ್ಪೈಟ್ ಆಲ್ ಯುವರ್ ಟೆಕ್ನಾಲಜಿ, ಡೆಸ್ಪೈಟ್ ಕೆಮಿಕಲ್ ಫಾರ್ಮಿಂಗ್. ದೇರ್ ಇಸ್ ನೋ ಸೊಲ್ಯೂಷನ್. ಇನ್ಫ್ಯಾಕ್ಟ್ ಐ ಹ್ಯಾವ್ ಮೇಡ್ ಎ ಸ್ಮಾಲ್ ವಿಡಿಯೋ, ಈ ಇಂಗ್ಲೀಷು ಹಿಂದಿಯಲ್ಲಿ ಮಾಡಿದ್ದೀವಿ, ಫುಡ್ ಸೆಕ್ಯೂರಿಟಿ ಅಂಡ್ ಅಂತ. ಅದನ್ನು ನೋಡ್ರಿ ನೀವು, ದ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ತುಂಬ ಇದೆ, ತುಂಬ ಕಾಂಪ್ರಿಹೆನ್ಸಿವ್ ಆಗಿ ಒಂದು ವಿಡಿಯೋ ಮಾಡಿದ್ದೀವಿ. ಬಟ್ ಈಗ ಪ್ರಾಬ್ಲಮ್ ಏನು ಗೊತ್ತಾ ನನಗೆ, ಎಲ್ಲರೂ ಆರೋಗ್ಯ ಈ ಕಾಯಿಲೆ ಆ ಕಾಯಿಲೆ ಅಂತಲೇ ಯೋಚನೆ ಮಾಡ್ತಾ ಇದ್ದಾರೆ, ಬಟ್ ಮಿಲೆಟ್ಸ್ ಆರ್ ಆಫರಿಂಗ್ ಸೊಲ್ಯೂಷನ್ಸ್ ಟು ಮೆನಿ ಮೋರ್ ಪ್ರಾಬ್ಲಮ್ಸ್ ಆಫ್ ದ ಹ್ಯೂಮನ್ ರೇಸ್. ಆ್ಯಕ್ಚುಲಿ ಐ ಹ್ಯಾವ್ ಬೀನ್ ಅಟ್ ಡಿಸ್ಅಡ್ವಾಂಟೇಜ್ ಬಿಕಾಸ್ ಪೀಪಲ್ ಆರ್ ನಾಟ್ ಗೋಯಿಂಗ್ ಬಿಯಾಂಡ್ ಡಯಾಬಿಟೀಸ್, ಬಿಯಾಂಡ್ ಹಾರ್ಟ್ ಪ್ರಾಬ್ಲಮ್. ಇವೆಲ್ಲ ತುಂಬ ಚಿಕ್ಕ ಪ್ರಾಬ್ಲಮ್ಸ್, ವಿ ಕೆನ್ ಸಾಲ್ವ್ ದಮ್, ಬಟ್ ಬಿಗರ್ ಪ್ರಾಬ್ಲಮ್ಸ್ ಆರ್ ದೇರ್ ಫಾರ್ ವಿಚ್ ಸೊಲ್ಯೂಷನ್ಸ್ ಆರ್ ರೆಡಿ. ವಿ ಆಲ್ ನೀಡ್ ಟು ಥಿಂಕ್ ಇನ್ ದೋಸ್ ಲೈನ್ಸ್. ಸರ್, ಸಮಯ ಮೀರ್ತಾ ಇದೆ, 2:30 ಆಗಿದೆ, ಕೊನೆಯ ಪ್ರಶ್ನೆ. ರೆಸ್ಪೆಕ್ಟೆಡ್ ಸರ್, ನಂದು 2 ಪ್ರಶ್ನೆಗಳಿದೆ. ಮೊದಲನೇದಾಗಿ ನಾನು 64 ವರ್ಷ ವಯಸ್ಸು ನಂದು, 40 ವರ್ಷದಲ್ಲೇ ಇದು 20 ವರ್ಷದಲ್ಲಿ ನನಗೆ ಸೋರಿಯಾಸಿಸ್ ಆಗಿತ್ತು, ಅದರಿಂದ ಭಾಳ ಅರಳ್ತಿದ್ದೆ. ನಾನು ಇಂಗ್ಲೀಷ್ ಮೆಡಿಸಿನ್ ತಗೊಂಡೆ, ಅದಾದಮೇಲೆ ಬಿಟ್ಟು ತಿರ್ಗಿ ಆಯುರ್ವೇದಿಕ್ ಹೋದೆ ಕೊಟ್ಟೆಕಲ್ಲಿಂದ, ಅದು ಒಂದು 4 ವರ್ಷ ತಿಂದೆ ಕಮ್ಮಿ ಆಗಿತ್ತು, ಅದು ಪ್ರೋಟೋಕಾಲ್ ಫಾಲೋ ಮಾಡ್ತಿದ್ದೆ ಅವ್ರವ್ರದ್ದು. ಅದಾದಮೇಲೆ ತಿರ್ಗಿ ಇದು ಕ್ರಾಪ್ ಅಪ್ ಆಗಿದೆ. ಆಮೇಲೆ ತಿರ್ಗಿ ನಾನು ಡಾಕ್ಟರ್ ಸ್ವರೂಫ್ ಇದಾರಲ್ಲ ಅವರಿಂದ ಲೇಟೆಸ್ಟಾಗಿ ವಯಸ್ಸಿಂದ ವೆಲ್ನೆಸ್ ಇದು ಸ್ಕೀಮಿಂದ ಅವ್ರದ್ದು ಪ್ರೋಟೋಕಾಲ್ ಫಾಲೋ ಮಾಡ್ತಾಯಿದ್ದೀನಿ, ಈಗ ಸಿರಿಧಾನ್ಯ ಎಲ್ಲ ತಿಂತಾ ಇದ್ದೀನಿ. ಬಟ್ ನನ್ನ ಬಿ ಪಿನೂ ಇತ್ತು ಸರ್, ನನಗೆ 4 ವರ್ಷದಿಂದ ಬರ್ತಿತ್ತು ಹೋಗ್ತಿತ್ತು, ಅದು ಕೆಲವು ಸಲ ನಾರ್ಮಲ್ ಇರುತ್ತೆ ಕೆಲವು ಸಲ ಹೈ ಆಗುತ್ತೆ, ಇದು ಅರ್ಥ ಆಗ್ತಾ ಇಲ್ಲ ನನಗೆ. ಪುಸ್ತಕದಲ್ಲಿ ಚರ್ಮ ಸಮಸ್ಯೆ ಅಂತ ಒಂದು ಪ್ರೋಟೋಕಾಲ್ ಇದೆ ಸರ್, ಅದನ್ನ ಅಚ್ಚುಕಟ್ಟಾಗಿ ಫಾಲೋ ಮಾಡಿದ್ರೆ ನಿಮ್ಮ ಪ್ರಾಬ್ಲಮ್ ಪೂರ್ತಿ ಸಾಲ್ವ್ ಆಗುತ್ತೆ. ಇನ್ಫ್ಯಾಕ್ಟ್ ಇಕ್ಟಿಯೋಸಿಸ್ ಅಂತ ಒಂದು ಕಾಯಿಲೆ ಇದೆ ಚರ್ಮದ್ದು, ಅಂದ್ರೆ ಮೀನು ಚರ್ಮ ತರ ರಾತ್ರಿ ಮಲ್ಕೊಂಡ್ರೆ ಬೆಳಗ್ಗೆ ಬೆಡ್ಡಲ್ಲಿ 1.5 ಕೆಜಿ ಮೀನು ಹುಲ್ಲು ಬರುತ್ತಲ್ಲ ದರ್ದ ಅಂತ, ಆ ಥರದ್ದು ಬರೋ ರೋಗ ಸಮೇತ ನಾವು ಆ ಪ್ರೋಟೋಕಾಲಿಂದ ವಾಸಿ ಮಾಡಿದ್ವಿ. ದೀಸ್ ಆರ್ ಆಲ್ ಸೋ ಕಾಲ್ಡ್ ಇನ್ಕ್ಯೂರಬಲ್ ಡಿಸೀಸಸ್. ಸೊ ಮಿಲೆಟ್ಸ್ ಅಲ್ಲಿ ಎಸ್ಪೆಷಲಿ ಕೊರಲೆ ಮತ್ತು ತ್ವಚದ್ದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅಂಬಲಿ ಕುಡಿಯೋಕ್ಕೆ ಶುರು ಮಾಡ್ರಿ, ಪುಸ್ತಕದಲ್ಲಿ ಬರೆದಿದ್ದೀವಿ. ಅಂಬಲಿ ಇಲ್ಲದೆ ಯಾವ ಕಾಯಿಲೆ ವಾಸಿ ಆಗಲ್ಲ. ಆಕ್ಚುಲಿ ಈ ಥರ ಕ್ರಾನಿಕ್ ಪರ್ಮನೆಂಟ್ ಡಿಸೀಸಸ್ ಅಂತ ಹೇಳ್ತೀವಿ, ಅಂಬಲಿ ಒಂದು ಹೊತ್ತು ಪ್ರತಿಯೊಬ್ಬರೂ ಕುಡಿಯಲೇಬೇಕು. ಇನ್ಫ್ಯಾಕ್ಟ್ ನನಗೆ ಐ ಹ್ಯಾವ್ ನಾಟ್ ಸೀನ್ ಎ ಡಾಕ್ಟರ್ ಬಿಕಾಸ್ ಐ ಟೇಕ್ ಅಂಬಲಿ. ಮನೆಯಲ್ಲಿ ಇದ್ದರೆ ಅಂಬಲಿ ಇಲ್ಲದೆ ಊಟ ಇಲ್ಲ, ಅಂಬಲಿ ಇಲ್ವಾ ಊಟನೇ ಬೇಡ ಪರವಾಗಿಲ್ಲ, ಕುಡಿಯ ತಿಂದೇ ಇದ್ರೂ ಅಡ್ಡಿಲ್ಲ. ಸೊ ದಟ್ಸ್ ದ ಕೈಂಡ್ ಆಫ್ ಅಂಬಲಿ ಅಂದರೆ ಅದು ಗಂಜಿ ಥರ ಅಷ್ಟೇ ಸರ್? ಗಂಜಿ ಥರ ಅಲ್ಲ, ಗಂಜಿ ಮಾಡಿದ ಮೇಲೆ ಮಣ್ಣಿನ ಮಡಿಕೆಯಲ್ಲಿ ಬಟ್ಟೆ ಕಟ್ಟಿ 8 ಗಂಟೆ ಇಡಬೇಕು, ಫರ್ಮೆಂಟೇಷನ್ ಆಗತ್ತೆ. ಇಟ್ ಈಸ್ ನಾಟ್ ಅನರೋಬಿಕ್, ಏರೋಬಿಕ್ ಫರ್ಮೆಂಟೇಷನ್. ಸೊ ಅದ್ಭುತವಾದ ವೈವಿಧ್ಯಮಯವಾದ ಸೂಕ್ಷ್ಮ ಜೀವಿಗಳು ಬಂದು ಸೇರ್ಕೊಳ್ಳೋದನ್ನು ಅಂಬಲಿ ಅಂತೀವಿ. ತಿಳಿ ಗಂಜಿ ಅಂದರೆ ಒಂದು ಟೇಬಲ್ ಸ್ಪೂನು ಅಕ್ಕಿ ತರಿ ಅಥವಾ ಹಿಟ್ಟು ಅಥವಾ ಅಕ್ಕಿ ತಗೊಂಡು 8 ಗಂಟೆ ನೆನೆಸ್ಬೇಕು 1/2 ಲೀಟರ್ ನೀರಿನಲ್ಲಿ, ಅಂದರೆ ತುಂಬ ತಿಳಿ ಇರಬೇಕು. ಅದನ್ನು ಒಂದು 15 ನಿಮಿಷ ಕುದಿಸ್ಬೇಕು 8 ಗಂಟೆ ಆದಮೇಲೆ. ಕುದಿಸಿದ ಮೇಲೆ ತಣ್ಣಗಾಗ್ತಾ ಇದ್ದಂಗೆ ಬಟ್ಟೆ ಕಟ್ಟಿ ಇಡಬೇಕು. ಕಟ್ಟಿ ಇಟ್ಟ ಮೇಲೆ 8 ಗಂಟೆ ಮಿನಿಮಮ್ ಆಗುತ್ತೆ ನನಗೆ ಮೈಸೂರು ಬೆಂಗಳೂರಲ್ಲಿ.
ಅದೇ ನೀವು ವಿಜಯವಾಡಕ್ಕೆ ಹೋದರೆ 6 ಗಂಟೆಗೆ ರೆಡಿ ಆಗುತ್ತೆ, ಮಂಗಳೂರಿಗೆ ಹೋದರೆ 5 ಗಂಟೆಗೆ ರೆಡಿ ಆಗುತ್ತೆ. ಇನ್ಫ್ಯಾಕ್ಟ್ ಮಂಗಳೂರಲ್ಲಿ ನೀರು ದೋಸೆ ಯಾಕೆ ಮಾಡ್ತಾರೆ, ಫರ್ಮೆಂಟೇಷನ್ ಮಾಡದೆ ಯಾಕೆ ಮಾಡ್ತಾರೆ ಅಂದರೆ, ಅಲ್ಲಿ ನೀವು ಉದ್ದಿನ ಹಿಟ್ಟು ಅಕ್ಕಿ ಜೊತೆ ಸೇರಿಸಿಟ್ರೆ 3 ಗಂಟೆಗೆ ಹುಳಿ ಬಂದ್ಬಿಡುತ್ತೆ, ಅವ್ರು ದೋಸೆ ಹಾಕ್ಕೊಳ್ಳೋಕ್ಕೆ ಆಗಲ್ಲ ಅಷ್ಟು ಹುಳಿ ಆಗುತ್ತೆ. ಅದಕ್ಕೆ ಅಲ್ಲಿ ನೀರು ದೋಸೆ ಮಾಡ್ತಾರೆ. ಅಂದರೆ ಹುಳಿಯಾಗಿರೋ ಆ ತುಂಬ ಹುಳಿಯಾಗಿದ್ದ ಹಿಟ್ಟನ್ನು ನೀರು ತುಂಬ ಸೇರಿಸ್ಬಿಟ್ಟು ಹಾಕ್ತಾರೆ. ಅದೇ ನಾವು ಮೈಸೂರು ಕಡೆ ಈ ಕಡೆ ಬಂದರೆ ಸೆಟ್ ದೋಸೆ ಇಷ್ಟಿಷ್ಟು ದಪ್ಪ ದೋಸೆ ಮಾಡ್ಕೋತೀವಿ, ಯಾಕಂದರೆ ನಮ್ಮದು ಹುಳಿ ಬರೋದಿಲ್ಲ, ದೋಸೆ ಹಿಟ್ಟು ಅಷ್ಟು ಹುಳಿ ಬರೋದಿಲ್ಲ. ಸೊ ದೀಸ್ ಆರ್ ಆಲ್ ಥಿಂಗ್ಸ್ ಡಿಪೆಂಡಿಂಗ್ ಅಪಾನ್ ನೇಚುರಲ್ ಪ್ಲೇಸಸ್ ವಿ ಹ್ಯಾವ್ ಡೆವಲಪ್ಡ್ ಇವನ್ ದ ಅವರ್ ಅಡುಗೆಯನ್ನು ಬದಲಾವಣೆ ಆಗುತ್ತೆ. ಇದು ನೈಸರ್ಗಿಕವಾಗಿ ವೈಜ್ಞಾನಿಕವಾಗಿ ನಡೆದಂಥ ಒಂದು ವಿಷಯ. ಸೊ ಅಂಬಲಿ ಅನ್ನೋದು 8 ಗಂಟೆ ಇಟ್ಟರೆ ನಿಮಗೆ ಸೂಕ್ಷ್ಮ ಜೀವಿಗಳು ಒಂದು ಸೇರ್ತವೆ. 2 ದಿವಸಕ್ಕೊಮ್ಮೆ ನೀವು ಈ ನಾರನ್ನು ಬದಲಾವಣೆ ಮಾಡ್ತಾ ಇದ್ರೆ ನಿಮ್ಮ ಹೊಟ್ಟೆಯಲ್ಲಿ 1800 ಥರ ಇರೋ ಸೂಕ್ಷ್ಮಜೀವಿಗಳು ಸೇರಿಸಿಕೊಂಡಾಗ ಯಾವ ರೋಗಕ್ಕೂ ಔಷಧಿಯನ್ನು ಅವು ತಯಾರು ಮಾಡಿ ನಿಮಗೆ ಕೊಡ್ತಾರೆ. ಬಹಳ ಧನ್ಯವಾದಗಳು ಸರ್. ಧನ್ಯವಾದಗಳು ಸರ್. ಒಂದು ಫಾರ್ಮುಲಾ ಒಂದು ಮುಗಿಸ್ಬೋಣ. ಲಾಸ್ಟ್ ಸಿರಿಧಾನ್ಯನೇ ರೆಗ್ಯುಲರ್ ಆಗಿ ಬಳಸ್ಬೇಕಾ, ಒಂದು ಹೊತ್ತು ಬರೀ ಹಣ್ಣುಗಳು ತಿನ್ಕೊಂಡಿರ್ಬೋದಾ ಅನ್ನೋದು ಒಂದೇ ಒಂದು ಪ್ರಶ್ನೆ ಹೇಳಿ. ಒಂದು ಹೊತ್ತು ಹಣ್ಣುಗಳನ್ನು ತಿನ್ಕೊಂಡಿರೋದು ಸರಿಯಾದ ವಿಷಯ ಅಲ್ಲ. ಫಸ್ಟ್ ಹಣ್ಣುಗಳು ಸಾವಯವವಾಗಿ ಬೆಳೆದಿರಬೇಕು. ಯಾವಾಗಲೂ ಒಂದು ಹೊತ್ತು ಹಣ್ಣು ತಿನ್ನೋದಕ್ಕಿಂತ ಸುಮ್ಮನೆ ಉಪವಾಸನೂ ಇರ್ಬೋದು, ಏನು ತೊಂದರೆ ಇಲ್ಲ. ಅಂದರೆ ಹಣ್ಣು ತಿನ್ನಬಾರ್ದು ಅಂತ ಹೇಳ್ತಾ ಇಲ್ಲ. ಮೇಕ್ ಶ್ಯೂರ್ ದ ಫ್ರೂಟ್ಸ್ ಆರ್ ಆರ್ಗ್ಯಾನಿಕಲಿ ಗ್ರೋನ್. ಸಾವಯವವಾಗಿ ಬೆಳೆದಿರದ ಹಣ್ಣುಗಳನ್ನು ಎಷ್ಟಾದರೂ ತಿನ್ನಿ, ಊಟ ಮಾಡದೇ ತಿನ್ನಿ, ಊಟ ಮಾಡಿದ ಮೇಲೇ ತಿನ್ನಿ, ಏನೂ ತೊಂದರೆ ಇಲ್ಲ. ಬಿಕಾಸ್ ದೇ ಡೋಂಟ್ ಆ್ಯಡ್ ಯುವರ್ ಕ್ಯಾಲರೀಸ್. ಅದರಲ್ಲಿ ಫ್ರಕ್ಟೋಸ್ ಅಂಶ ಹೆಚ್ಚಿರುತ್ತೆ, 95% ನೀರಿರುತ್ತೆ. ಒಂದೇ ಮಾವಿನ ಹಣ್ಣು ತಿನ್ಬೇಕಾ, 2 ತಿನ್ಬೇಕಾ, ಅಲ್ಲ 5 ಮಾವಿನ ಹಣ್ಣು ತಿನ್ನಿ, ಏನು ತೊಂದರೆ ಇಲ್ಲ. ಇಷ್ಟು ಹಲಸಿನ ಹಣ್ಣು ತಿನ್ನಿ, ತೊಂದರೆ ಇಲ್ಲ. ಇಷ್ಟು ಬಾಳೆಹಣ್ಣು ತಿನ್ನಿ, ತೊಂದರೆ ಇಲ್ಲ. ಬಟ್ ಸಿ ದಟ್ ದೇ ಆರ್ ಆರ್ಗ್ಯಾನಿಕಲಿ ಗ್ರೋನ್. ಸಾವಯವವಾಗಿ ಬೆಳೆದಿರೋ ಹಣ್ಣುಗಳು ಯಾವಾಗಾದರೂ ಎಷ್ಟಾದರೂ ತಿನ್ನಿ, ಏನು ತೊಂದರೆ ಇಲ್ಲ. ಅದು ಎಷ್ಟು ದಿವಸ ಆದರೂ ತಿನ್ನಿ, ಏನು ತೊಂದರೆ ಇಲ್ಲ. ಬಟ್ ಮಾರ್ಕೆಟಲ್ಲಿ ಬರ್ತಾ ಇರೋ ಹಣ್ಣು ಮೋಸ್ಟ್ಲಿ ನೋಡೋಕ್ಕೆ ಹೋಗಬೇಡಿ, ಅಷ್ಟಂತೂ ಗ್ಯಾರಂಟಿ ಹೇಳಬಲ್ಲೆ ನಾನು. ಹಣ್ಣು ತಿನ್ನಿರಿ, ಏನು ತೊಂದರೆ ಇಲ್ಲ. ಮೇಕ್ ಶ್ಯೂರ್ ದೇ ಆರ್ ಆರ್ಗ್ಯಾನಿಕ್. ನಿಮ್ಮ ಊರಲ್ಲಿ ದ್ರಾಕ್ಷಿ ಸಿಗುತ್ತೆ ಅಂದರೆ 1 ಕೆಜಿ ತಿನ್ಬಿಡ್ರಿ, ಏನು ತೊಂದರೆ ಇಲ್ಲ. ತಿಂದ ಮೇಲೆ ಮತ್ತೆ ಹಶುವ ಆಗುತ್ತೆ, ಒಂದು 1/2 ಗಂಟೆ ಹೋಗಿ ಊಟ ಮಾಡಿರಿ, ಏನು ತೊಂದರೆ ಇಲ್ಲ. ಅಬ್ಸಲ್ಯೂಟ್ಲಿ ನೋ ಪ್ರಾಬ್ಲಮ್. ಹಣ್ಣುಗಳ ಬಗ್ಗೆ ಯೋಚನೆ ಮಾಡಬೇಡಿ, ಯಾವಾಗಾದರೂ ತಿನ್ನಿ, ಒಳ್ಳೇದು ಸಿಕ್ಕಿದೆಯಾ ತಿನ್ನಿ, ಊಟ ಮಾಡಿದ ಮೇಲೆ ತಿನ್ನಿ, ಊಟ ಮಾಡೋಕ್ಕೆ ಮುಂಚೆನೂ ತಿನ್ನಿ, ಏನು ತೊಂದರೆ ಇಲ್ಲ ಅದರಿಂದ. ಸೊ ಇಲ್ಲಿ ನಾಗರಾಜ್ ಸರ್ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಹಲೋ, ತಾವು ತುಪ್ಪದ ವಿಷಯ ಹೇಳಿದ್ರಿ, ಮನೆಯಲ್ಲಿ ಹೆಪ್ಪ ಹಾಕಿ ಬೆಣ್ಣೆಯನ್ನು ತೆಗೆದು ಅದರಲ್ಲಿ ಮಾಡಿದಂಥ ತುಪ್ಪ ಒಳ್ಳೇದು ಅಂತ ಹೇಳಿದ್ರಿ. ಒಳ್ಳೇದು. ಈಗ ನಮಗೆ ಬೆಂಗಳೂರು ಡೈರಿ ಬರ್ತಕ್ಕಂಥ ತುಪ್ಪ ಅವ್ರು ಯಾವ ರೀತಿ ತಯಾರು ಮಾಡ್ತಾರೆ ಸರ್? ಅವ್ರನ್ನ ಕೇಳಬೇಕು, ನಾನು ಹೇಳಕ್ ಹೋದ್ರೆ ನನಗೆ ತೊಂದರೆ ಆಗುತ್ತೆ. ಅಲ್ಲ, ಅದು ತುಪ್ಪನೇ ಅಲ್ಲ, ಅಷ್ಟು ಮಾತ್ರ ಹೇಳ್ತೀನಿ. ಅನಿಸಿಕೆ ಏನು ಅಂದ್ರೆ ಅವರು ಕೂಡ ಅದೇ ರೀತಿ ಮಾಡ್ತಾರೆ ಅನ್ಕೊಂಡು ನಾವು ತಿಂತಾ ಇರ್ತೀವಿ. ಅದೇ ಅದೇ ನೀವು ಅನ್ಕೊಂಡಿದ್ರೆ ಅದು ನಿಮ್ ದೊಡ್ಡತನ ಅಷ್ಟೇ. ಸರಿ, ಥ್ಯಾಂಕ್ ಯು ಸರ್. ಪ್ಲೀಸ್ ಡೋಂಟ್ ಯೂಸ್ ಪ್ರೊಸೆಸ್ಡ್ ಫುಡ್ಸ್. ಬೇಡ, ಬೇಡಲೇ ಬೇಡ. ಆ ತುಪ್ಪ ತುಪ್ಪ ಅಲ್ಲ ನನ್ನ ಲೆಕ್ಕದಲ್ಲಿ. ಹಾಗೆ ವಾಸುದೇವ್ ಸರ್ ಪ್ರಶ್ನೆ. ಡಾಕ್ಟ್ರೆ, ಹಾಂ ಕೇಳ್ತಿದೆ ಸರ್, ಮಾತ್ರ ಕೇಳ್ತಿದೆ, ಕೇಳಿಸ್ತಾ ಇದೆ. ಎಸ್ ಸರ್. ಸರ್, ಭಾಳ ಚೆನ್ನಾಗಿತ್ತು. ಈಗ ಇನ್ನೊಂದು ಪ್ರಶ್ನೆ ಭಾಳ ಜನದ ಮನಸ್ಸಿನಲ್ಲಿದೆ, ಕೇಳಿದ್ರೆ ತಪ್ಪಾಗುತ್ತೆ ಅನ್ನೋ ಅನ್ಕೊಂಡು ಸಿದ್ಬಿಡೋದು. ತಿಂದ ಮೇಲೆ ಗುಂಡಾಕ್ಬೋದಾ ಸರ್? ಅಲ್ಲ, ಕೂತ್ಕೊಳ್ಳಿ ಡಾಕ್ಟ್ರೆ, ದಯವಿಟ್ಟು ಕ್ಷಮಿಸ್ಬೇಕು. ಭಾಳ ಜನದಲ್ಲಿ ನಾನಂತೂ ಗುಂಡಾಕ್ತವನಲ್ಲ, ಹಾಕಿಲ್ಲ, ಹಾಕೋದು ಇಲ್ಲ. ಬಟ್ ಗುಂಡಾಕೋರ್ ಈ ಪ್ರಶ್ನೆ ಅವ್ರ ಮನಸ್ಸಿನಲ್ಲಿದೆ. ಇದಕ್ಕೆ ಇದೆಲ್ಲ ಸಿರಿಧಾನ್ಯ ತಗೊಂಡ್ಮೇಲೆ ಗುಂಡಾಕಿದ್ರೆ ಇದ್ರ ಎಫೆಕ್ಟ್ ಇರುತ್ತಾ? ಇದ್ರ ಅದ್ರ ಎಫೆಕ್ಟ್
ಎಲ್ಲ ಕಾಯಿಲೆಗೂ ಸಾರಾಯ ಮದ್ದು ಅಂತಿದೆ. ಅದಕ್ಕೆ ಸ್ವಲ್ಪ ದಯವಿಟ್ಟು ವಿವರಣೆ ಕೊಡಿ ಡಾಕ್ಟರ್. ಸರ್, ಸಾವಯವ ಗುಂಡು ಸಿಗಲ್ಲ ನಿಮಗೆ. ಸರ್, ಸಾವಯವ ಗುಂಡು ಸಿಕ್ಕಿದ್ರೆ ಹಾಕ್ರಿ ಒಂಚೂರು. ಇಲ್ಲ, ದೇರ್ ಈಸ್ ನಥಿಂಗ್ ಇಸ್ ಗುಡ್ ಅಬೌಟ್ ಆಲ್ಕಹಾಲ್. ಸಿ, ಆಲ್ಕಹಾಲ್ ಇಸ್ ನಾಟ್ ಗುಡ್. ಐ ಟೆಲ್ ಯು ದ ಸೈಂಟಿಫಿಕ್ ರೀಸನ್. ದ ರೀಸನ್ ಈಸ್ H2O. ಜೀವ ಹುಟ್ಕೊಂಡು ಬಂದಿರೋದು ನೀರಿನಲ್ಲಿ. OH, OH, H. ಈ ಹೆಚ್ಚನ್ನು ತೆಗೆದು C2H5 ಈಸ್ ಆಲ್ಕಹಾಲ್. ಸೊ ಆದ್ದರಿಂದ ಏನಾಗತ್ತೆ, ಮೋಸ ಮೋಸ ಏನು ಗೊತ್ತಾ, ವೆನ್ ಯು ಡ್ರಿಂಕ್ ಆಲ್ಕಹಾಲ್, ಜೀವಕೋಶಗಳು ವಾಟರ್ ಅಂದ್ಕೊಂಡು ಅದನ್ನು ತುಂಬ ಕಡೆ ಬಿಟ್ಕೊಡ್ತವೆ. ಬಟ್ ಇಟ್ ಈಸ್ ನಾಟ್ ವಾಟರ್, ಇಟ್ ಈಸ್ C2H5OH. ಸೊ ಆ ಓ ಸಿ ಬಾಂಡ್ ಎನರ್ಜಿ ಈಸ್ ಡಿಫರೆಂಟ್ ದೆನ್ ಓ ಹೆಚ್ ಬಾಂಡ್ ಎನರ್ಜಿ. ಸೊ ಆ ಎಲೆಕ್ಟ್ರಾನ್ಸ್ ಆಕ್ಸಿಜನ್ ಕಡೆ ಜಾಸ್ತಿ ಇರಬೇಕಾಗಿದ್ದು ನೀರಲ್ಲಿ, ಈಗ ಕಾರ್ಬನ್ ಆಕ್ಸಿಜನ್ ಮಧ್ಯದಲ್ಲಿರ್ತವೆ. ಸೊ ಆ ಎನರ್ಜಿ ಇಂಬ್ಯಾಲೆನ್ಸಿಂದ ಏನಾಗತ್ತೆ, ನಮ್ಮ ಜೀವಕೋಶದಲ್ಲಿ ಮೈಟೋಕಾಂಡ್ರಿಯ ಸರಿಯಾಗಿ ಕೆಲಸ ಮಾಡೋದಿಲ್ಲ. ಸೊ ಎನರ್ಜಿ ಇಂಬ್ಯಾಲೆನ್ಸ್ ಶುರು ಆಗ್ತಾ ಇದ್ದಾಗ ಆ ನೆಗೆಟಿವ್ ಎನರ್ಜಿ ಕಿಕ್ ಕೊಡುತ್ತೆ ನಿಮಗೆ. ಸೊ ಅದು ಅಡಿಕ್ಷನ್ ಆಗೋದು. ಎಸ್ಪೆಷಲಿ ಲಿವರ್ ಆ್ಯಂಡ್ ಪ್ಯಾಂಕ್ರಿಯಾಸು ಬೇಗ ಹಾಳಾಗ್ತವೆ. ಅಫ್ಕೋರ್ಸ್ ಇಟ್ ಟೇಕ್ಸ್ ಟೈಮ್, ಬೇಗ ಅಂದರೆ ಮೇ ಬಿ 10 years, 15 years. ಬಟ್ ಒನ್ಸ್ ಯು ಆರ್ ಅಡಿಕ್ಟೆಡ್, ಯು ಆರ್ ಶೋರ್ ಟು ಗೋ ಇನ್ ದಟ್. ಸೊ ಆಲ್ಕಹಾಲ್ ಅಡಿಕ್ಟೆಡ್ ಲಿವರ್ ಡಿಸೀಸಸ್ಸು 18% ಆಫ್ ಫಾರಿನರ್ಸ್ ಆರ್ ಡೈಯಿಂಗ್ ರೈಟ್ ನೌ. 18% ಹೈಯೆಸ್ಟ್ ಇನ್ ದ ವರ್ಲ್ಡ್. ಬೆಂಗಳೂರಿನಲ್ಲಿ ಏನಿರ್ಬೋದು ಸರ್? ಬೆಂಗಳೂರಲ್ಲಿ ಇಪ್ಪುಡು 8% ಬಂದಿದ್ದೀವಿ ಆಲ್ಕಹಾಲ್ ಇಂಡ್ಯೂಸ್ಡ್ ಲಿವರ್ ಡಿಸೀಸಸ್ ಇಂದ. ನರಳೋರಲ್ಲ ನಾನು ಹೇಳ್ತಾ ಇರೋದು, ಸಾಯ್ತಾ ಇರೋರು. ಲಿವರ್ ಸಿರೋಸಿಸ್ ಅನ್ನೋದು ಅತಿ ಮುಖ್ಯವಾದ ಅಂತಿಮ ಅವಸಾನ ದಶ. ಅಂಡ್ ಒನ್ಸ್ ಯು ಎಂಟರ್ ದಟ್ ಅಸೆಟಿಸ್ ಆಗತ್ತೆ. ಸಿ, ಸಾಯೋದು ಸಾಯ್ಬೋದು ಸರ್, ನಾನು ಸಾಯ್ತೀನಿ ನೀವು ಸಾಯ್, ಬಟ್ ನರಕ. ನೀರು ಕುಡಿಬೇಕು ಅಂದ್ರೂ ಕುಡಿಯಕ್ಕಾಗಲ್ಲ ನೋಡ್ರಿ. ಸೊ ಆಲ್ಕಹಾಲ್ ಇಸ್ ಎ ಡೇನ್ ಫಾರ್ ನಾಟ್ ಓನ್ಲಿ ಹ್ಯೂಮನ್ಸ್, ಇನ್ಕ್ಲೂಡಿಂಗ್ ಸೋ ಕಾಲ್ಡ್ ಸುರರು. ಅವರು ಕುಡಿತಾ ಇದ್ದಾರೆ ಅಂತ ನಾವು ಕುಡಿಯೋಕೆ ಶುರು ಮಾಡಿದ್ದು. ಸುರಾಪಾನ ಅಂತ ಅದರ ಹೆಸರು ಅಂದರೆ ಸೂಕ್ಷ್ಮವಾಗಿ ಸೊಫಿಸ್ಟಿಕೇಟೆಡ್ ಆಗಿ ಹೇಳೋದಾದರೆ. ಬಟ್ ಅವ್ರು ಕಳ್ಳರು, ಯಾಕಂದರೆ ಅವ್ರಿಗೆ ಆಗ್ತಾ ಇರೋ ಅನಾಹತವನ್ನು ವಾಸಿ ಮಾಡ್ಕೊಳ್ಳೋಗೋಣ ಅವ್ರಿಗೆ ಇದೆ. ಅವನು ಹುಮ್ ಅಂದರೆ ಅದು ವಾಸಿ ಆಗ್ತಾ ಇತ್ತು, ನಮ್ಗೆ ಹುಮ್ ಅಂದರೆ ನಾವು ಬಿದ್ದೋಗ್ತೀವಿ ಅಷ್ಟೆ. ಸೊ ವಿ ಆರ್ ನಾಟ್ ರೀಚ್ ದಟ್ ಸ್ಟೇಜ್. ಅದಕ್ಕೆ ಸಾಧನೆ ಬೇಕು. ಈಗ ತುಂಬ ಸಾಧು ಸಂತರು ವಿಷ ತಿಂದ್ರೂ ಆರಾಮಾಗಿ ಇರ್ತಾರೆ, ಬಿಕಾಸ್ ದೇ ಹ್ಯಾವ್ ಬ್ಯಾಲೆನ್ಸ್ ದೆಮ್ಸೆಲ್ಫ್ ಇನ್ ದ ಎನರ್ಜಿ ಲೆವೆಲ್. ಆ ಮಟ್ಟಕ್ಕೆ ಎಲ್ಲ ಸಾಮಾನ್ಯರು, ಆಮ್ ಆದ್ಮಿ ಹೋಗೋಕ್ಕಾಗೋದಿಲ್ಲ. ಸೊ ವಿ ಹ್ಯಾವ್ ಟು ಫಾಲೋ ನ್ಯಾಚುರಲ್ ಪ್ರಿನ್ಸಿಪಲ್ಸ್ ಅಷ್ಟೆ. ಅದಕ್ಕೆ ನಾವು ಹೇಳೋದು, ಆಲ್ಕಹಾಲ್ ಈಸ್ ವೆರಿ ಡೇಂಜರಸ್ ಫಾರ್ ದಿಸ್ ಸಿಂಪಲ್ ಕೆಮಿಕಲ್ ಸ್ಟ್ರಕ್ಚರ್ ಆಫ್ ದ ವಾಟರ್ ಮಾಲಿಕ್ಯೂಲ್ ಅಂಡ್ ಆಲ್ಕಹಾಲ್ ಮಾಲಿಕ್ಯೂಲ್. ಮೆಥನಾಲ್ ಆದರೆ ಸಾಯಿಸಿಬಿಡ್ತೇನೆ ನಿಮ್ಮನ್ನು ಇಮ್ಮಿಡಿಯೇಟ್ ಆಗಿ. ದಟ್ ಈಸ್ ಆಲ್ಸೋ ಎಕ್ಸಾಕ್ಟ್ಲಿ ಲುಕಿಂಗ್ ಲೈಕ್ ವಾಟರ್ ಮಾಲಿಕ್ಯೂಲ್. ಅದು ಡೇಂಜರ್, ಇನ್ನೂ ಮೋರ್ ಡೇಂಜರ್. ಅರ್ಥ ಆಗ್ತಾ ಇದೆಯಾ? ಸೊ ದ ಮೋರ್ ಕಾರ್ಬನ್ಸ್ ಯು ಆ್ಯಡ್, ದ ಟಾಕ್ಸಿಸಿಟಿ ಡಿಕ್ರೀಸಸ್. ಒಂದು ಕಾರ್ಬನ್ ಇಂದ ಮೆಥನಾಲ್ ವಿಲ್ ಕಿಲ್ ಯು, ಆಲ್ಕಹಾಲ್ ವಿಲ್ ಮೇಕ್ ಯು ಸ್ಲೋಲಿ ಡೈ. ಇನ್ನೊಂದು ಪರವಾಗಿಲ್ಲಪ್ಪ, ಆ ಥರ ಅದು. ಸೊ ಯು ನೋ ದ ಕೆಮಿಕಲ್ ಸ್ಟ್ರಕ್ಚರ್, ಯು ನೋ ವಾಟ್ ಟು ಅವಾಯ್ಡ್, ವಾಟ್ ನಾಟ್ ಅವಾಯ್ಡ್. ಸೊ ನೀರಿನಲ್ಲಿ ಜೀವ ಇದು ಆ್ಯಡ್ ಮಾಡ್ತಾ ಇದ್ದ ಹಾಳಾಗ್ತಾ ಹೋಗ್ತೀವಿ. ಈಗ ಬ್ಯೂಟೇನು ಅವೆಲ್ಲನೂ ತೊಂದರೆ ಮಾಡ್ತವೆ, ಸ್ವಲ್ಪ ನಿಧಾನ ಆಗುತ್ತೆ ಅಷ್ಟೆ. ಥ್ಯಾಂಕ್ ಯು ಸರ್. ಸಿಂಪಲಿಯನ್ನು ಮಾಡ್ಕೊಳ್ತಕ್ಕಂಥ ವಿವರಣೆ ತಮ್ಮ ಇದು ಪುಸ್ತಕದಲ್ಲಿ ಇದೆಯಾ ಸರ್? ಅದು ಯಾವುದು ಸರ್? ಪ್ರೋಟೋಕಾಲ್ ಅಂಬಲಿ, ಅಂಬಲಿಗಳು. ಹಾಂ, ಅಂಬಲಿ ಬಗ್ಗೆ ತುಂಬ ಇದೆ. ಈಗ ಅಂಬಲಿ ಇಸ್ ನನ್ನ ಲೆಕ್ಕದಲ್ಲಿ ಮಾನವ ಜಾತಿಗೆ ಅಮೃತ. ಧನ್ಯವಾದಗಳು. ಊಟದ ಬಗ್ಗೆ ತಿಳ್ಕೊಳ್ಳಿಕ್ಕೆ, ಏನು ತಿನ್ನಬೇಕು ಏನು ತಿನ್ನಬಾರ್ದು ತಿಳ್ಕೊಳ್ಳಿಕ್ಕೆ, ಇನ್ನೂ ಕೂಡ ಊಟ ಮಾಡೋದಲ್ಲೇ ಕಾಯ್ತಾ ಇರುವಂಥ ನಿಮ್ಮ ಪೇಷನ್ಸ್ಗೆ ಧನ್ಯವಾದ ಅಂತ ತಿಳಿಸ್ತಾ ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬಂದಿದ್ದೀವಿ. ವಂದನಾರ್ಪಣೆ ದೇಸಿರಿಯ ಸಹಸಂಸ್ಥಾಪಕರಾದಂಥ ಮಹೇಶ್ ಅವರು ವಂದನಾರ್ಪಣೆ ನೆರವೇರಿಸ್ಕೊಳ್ಬೇಕಾಗಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ಆಲ್ರೆಡಿ 2:37 ಆಯಿತು, ನಾನು ತುಂಬ ಮಾತಾಡಿ ನನ್ನ ಸಮಯನ ವ್ಯರ್ಥ ಮಾಡಲ್ಲ, ಎಲ್ಲರೂ ಊಟಕ್ಕೆ ಹೋಗ್ಬೇಕಾಗಿರೋದಂತ. 2017 ಡಾಕ್ಟರ್ ಖಾದ್ ನಾವು ಕೆಲಸ ಬಿಟ್ಟು ಹೋಗುವಾಗ ಡಾಕ್ಟರ್ ಖಾದರ್ ಅವ್ರಿಗೆ ಅವ್ರು ಹೇಳ್ತಾಯಿದ್ರು, ಅವರು ಎಷ್ಟೋ ಜನ ಅವರ ಮಾತುಗಳನ್ನ ಕೇಳಿರ್ಬೋದು, ಸ್ಫೂರ್ತಿ ಪಡೆದಿರ್ಬೋದು. ಇದೇ ರೀತಿ ನಾವು ಒಂದಷ್ಟು ಅವ್ರ ವೀಡಿಯೋಗಳನ್ನ ನೋಡಿ ಎಲ್ಲ ಮಾಡಿ ಕೆಲಸ ಬಿಟ್ಟು ಹೋಗೋಣ ಅಂತ ಆಚೆ ಬರುವಾಗ ಅವ್ರನ್ನ ಹೋಗಿ ಕೇಳಿದ್ವು, ಈ ರೀತಿ ನಾವು ಕೆಲಸ ಬಿಟ್ಬಿಡ್ತಿದ್ದೀವಿ, ಒಂದಷ್ಟು ಯಾವುದೋ ಒಂದು ವರ್ಕ್ ಮಾಡ್ತಾಯಿದ್ದೀವಿ ಅಂದಾಗ ಅವರು ಫಸ್ಟ್ ಹೇಳಿದ್ದು, ಎದುರ್ಕೋಬೇಡಿ, ಆಗುತ್ತೆ, ಯು ಡೂ ಬಟ್ ನೀವು ಒಳ್ಳೇದು ಮಾಡ್ತಾಯಿದ್ದೀರಾ, ಆಗುತ್ತೆ ಅಂತ ಹೇಳಿದ್ದು ನಮಗೆ. ಸೊ ಆ ಇಂಟೆನ್ಷನಲ್ಲಿ ಅವರು ಎತ್ತಿನಗಾಣೆ ಎಣ್ಣೆಗಳನ್ನ ಶುರು ಮಾಡೋದಕ್ಕೆ ನಮಗೆ ಪ್ರೋತ್ಸಾಹ ಕೊಟ್ಟರು, ಗೈಡ್ ಮಾಡಿದ್ರು. ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವ್ರು ಮಾಡಿದ್ದಂಥ ಉಪನ್ಯಾಸಗಳನ್ನ ಕೇಳಿ ಎಷ್ಟೋ ಜನ ಅವರ ರೋಗ ರುಜಿನಗಳನ್ನ ವಾಸಿ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ಹಾಗೆ ನನಗೆ ಇಲ್ಲಿ ಎಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಟ್ಟಂಥ ಮಹೋದಯರಿಗೆಲ್ಲ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಕಾರ್ಯಕ್ರಮನ ಫಾರ್ಮಲ್ ಆಗಿ ವೈಂಡ್ ಅಪ್ ಮಾಡೋದಕ್ಕೆ ತಮ್ಮೆಲ್ಲರ ಪರ್ಮಿಷನ್ನ ಕೇಳ್ತೀನಿ. ಥ್ಯಾಂಕ್ ಯು.